नमः श्रीमदानंद तीर्थ गुरुत्पादाचार्यभ्यो नमः भारती नमः सरस्वती नमः वायुवे नमः ब्रह्मणे नमः महालक्ष्मी नमः तत्तन्मंत्र देवताय नमः मुक्ति प्रदायक वासुदेवाय नमः हरे नमः श्री कृष्णाय नमः हरि ओम सुमति वरनमेयम् शुभ्रकायम् सकायम् सुखमयमनपायम् मुक्तिपायम् विमायम् ग्रहयमहममेयम् ध्येयमाम्नायगेयम् सदयमसदजेयम् श्रीसहायम् भजेयम् श्रीवेङ्कटलसच्छैलवासी दासीकृतामराः छायया पातु माम् नित्यम् श्रीनिवाससुरद्रुमाः आनन्दतीर्थवरदे दानवारण्यपावके ज्ञानदायिनि सर्वेशे श्रीनिवासेऽस्तु मे मनः कनकपीतचेलः केवलानन्दलीलः कलुषहरणशीलः कञ्चमन्दारमालः कविजनपरिपालः कालमेघौघनीलः करिगिरिशिखराग्रे भातिश्रीलक्ष्मीलोलः अमानमृदस्थानसरसीकुलसङ्कुले रमः कोल्लापुरक्षेत्रे वसतीति किमद्भुतं प्रथमो हनुमन्नाम द्वितीयो भीमेव च पूर्णप्रज्ञतृतयस्तु भगवत्कार्यसाधकः गुरुमखिलगुणज्ञं सद्गुणैकाधिवासं शमतमपरिनिष्ठं सत्यनिष्ठं वरिष्ठं सकलसुनभीष्टं नित्यनिर्धूतकष्टं हयमुखपदनिष्ठं मां भजन्तु प्रपन्नाः भवतु यदनभावादेडमूकोऽपि वाग्मी जडमतिरभजन्तुर्जायते प्राज्ञमौलिः सकलवचनचेतो देवता भारती सा मम वचसि निदत्तां सन्निधिं मानसे च सोमेश्वराय सितभूतिविकस्वराय प्रेमप्रहृदगिरिजां हृदिवास्वराय तुङ्गूलसत्पवनपावितवंशपल्ली मङ्गल्यहेतुचरिताय नमः शिवाय मिथ्यासिद्धान्तदुद्वान्तविद्वंसनविचक्षणाः जयतीर्थाख्यतरुणीः भासतां नो ऊर्ध्वम्बरे पुरुषोत्तमपादाब्जो हृदयशास्त्रकोविदाः पुरुषोत्तमतीर्थाख्यो गुरुर्भूयादभीष्टदाः कंसद्वंसिपदाम्भोजसंसक्तो हंसपुङ्गवाः ब्रह्मण्यतीर्थगुरुराजाख्यो वर्तता मम मानसे तं वन्दे नृसिंहतीर्थनिलयं श्रीव्यासराट्पूजितं ध्यायन्तं मनसा नृसिंहचरणं श्रीश्रीपादराजं गुरुम् अर्थिकल्पितकल्पोऽयं प्रत्यर्थिगजकेसरी व्यासतीर्थगुरुर्भूया अस्मदिष्टार्थसिद्धे भक्तानां मानसां भोजपानवे कामधेनवे नमतां कल्पतरुवे जैन्द्रगुरुवे नमः प्रणमत्कामधेनुं च भजत्सुरतरूपमं श्रीभावबोधकृत्पादचिन्तामणिपास्मेः वन्दारुकल्पतरुवे वादिकैर्वभानवे श्रीरामचन्द्रगुरुवे नमत्कारुण्यसिन्धवे दूर्वादिद्वान्तरवये वैष्णवेन्दीवरेन्दवे श्रीराघवेन्द्रगुरुवे नमोऽत्यन्तदयालवे श्रीराघवेन्द्रकरुणासमुद्रो भक्तार्तिनिर्नाशनबद्धदीक्षा करोतु तापत्रयनाशनं मे त्वत्पादयुग्मं सततं नमामि सर्वसर्वशेषात् सत्सपात् सुवितपा विराट् सर्वदा सर्वतो भूयाद् रघुनाथमुनीश्वरः विद्वत्पङ्कजमहर्ताण्डः वादिमत्तेव केसरी जगन्नाथगुरुर्भूयाद् ज्ञायिसे शैसि मम यस्य प्रचण्डतपसा श्रुतिगीतवृत्तत्तुष्टोरिकिलं मदमापमाप श्रीमद्वसन्मतपयोनिधिपूर्णचन्द्राः श्रीविष्णुतीर्थमुनिराट् मदमातनोतु हयग्रीवपदासक्तां हंसेन्द्रैरपि मानितां देवेन्द्रदेशिकान् वन्दे द्वैततत्त्वार्थसिद्धे आपादमूलपर्यन्तं गुरूणामाकृतिं स्मरेत् तेन विघ्नाः प्रणश्यन्ति सिद्ध्यन्ति च मनोरथाः स्वस्तिस्सदाम् अशेषसन्मङ्गलानि भवन्तु सम्यक् श्लोकैकां श्रवणपठनमात्रेण वक्तुश्च शोत्रूणां निखिलकलिकृतकल्मषापनोदनपटुतरे धर्माद्यकलार्थसाधिनीभूते श्रीमद्गरुडपुराणान्तर्गतप्रीतकाण्डे किञ्चित् पूर्वकथानुवाद हरिओं धर्मदृढबद्धमूल वेदस्कन्दो पुराणशाखाढ्यः कृतकुसुममोक्षफलो मधुसूदनपादपूजयति अपादमूलपर्यन्तं गुरूणामाकृतिं स्मरेत् तेन विघ्नाः प्रणश्यन्ति सिद्ध्यन्ति च मनोरथाः स्वस्तिस्सदा अशेषसन्मङ्गलानि भवन्तु अविधानोमि ಬಹಳ ದೊಡ್ಡ ಪರ್ವದಿನ ಜೊತೆಯಲ್ಲಿ ನಮ್ಮ ವಿದ್ಯಾಗುರುಗಳಾಗಿರ್ತಕ್ಕಂಥ ಶ್ರೀಮದ್ ದೇವೇಂದ್ರ ತೀರ್ಥ ಶ್ರೀಪಾದಂಗಳವರ ಆರಾಧನಾ ಮಹೋತ್ಸವ ಆದ್ದರಿಂದ ಎರಡು ಕಾರ್ಯಗಳು ಕೂಡ ಬಹಳ ವಿಶೇಷವಾಗಿ ನಡೆದಿದೆ ನಡೆಯೋ ಕಡೆ ಅವಿಧಾನೋಮಿಗಳು ನಡೆದಿದೆ
ವಿಶೇಷವಾದ ದಿನ. ಗುರುಗಳ ಆರಾಧನೆ ಎಂಬತಕ್ಕಂಥದ್ದು ಮುಳುಬಾಗಿಲಿನ ನರಸಿಂಹತೀರ್ಥದಲ್ಲಿ ಶ್ರೀಪಾದರಾಜರ ಸನ್ನಿಧಾನದಲ್ಲಿ ವಿರಾಜಮಾನರಾಗಿರ್ತಕ್ಕಂಥ ಗುರುಗಳ ಆರಾಧನಾ ವಿಶೇಷವಾಗಿ ನಡೆದಿದೆ. ನಮ್ಮಿಂದಲೂ ಕೂಡ ಯಥಾಶಕ್ತಿಯಾಗಿ ಮನೆಯಲ್ಲಿ ಆರಾಧನಾ ವಿಶೇಷ ನಡೆದಿದೆ. ಅವರ ವಿಶೇಷ ಅನುಗ್ರಹದಿಂದ, ಅವರ ವಿಶೇಷವಾದ ಕಾರುಣ್ಯದಿಂದ ಇವತ್ತು ಏನು ನಾನು 35 ವರ್ಷಗಳಿಂದ ಈ ಒಂದು ಪ್ರವಚನ ಶೈಲಿ ಅಥವಾ ಪ್ರವಚನ ಮಾರ್ಗ ಅಥವಾ ನಮ್ಮ ಸ್ವಂತ ಪ್ರವಚನದ ರೂಪದ ಸಾಧನ ಏನು ನಡೀತಾ ಇದೆ ಅದೆಲ್ಲವೂ ಶುಭಾನ್ ಧ್ಯಾಯಂತಿ ಏಕಾಮಾನ್ ಗುರುದೇವ ಪ್ರಸಾದಿತ ತದ್ದಿತರಾನ್ ಆತ್ಮಪಾಪೋತ್ಥಾನ್ ಗುರುಗಳ ವಿಶೇಷ ಅನುಗ್ರಹದಿಂದ ನಡೀತಿದೆ ಎಂಬುದಾಗಿ ತಿಳಿದು ಪ್ರಾರಂಭ ಮಾಡ್ತಾ ಇದ್ದೇನೆ. 15 ದಿನಗಳ ಕಾಲ ಪಿತೃಪಕ್ಷ ಅಂತಲೇ ಕರೀತಕ್ಕಂಥದ್ದಾಗತ್ತೆ. ಪಿತೃದೇವತೆಗಳಿಗೆ ವಿಶೇಷ ಪ್ರಿಯವಾಗಿರ್ತಕ್ಕಂಥ ಕಾಲ. ಸಾಂವತ್ಸರಿಕ ಶ್ರಾದ್ದಕ್ಕಿಂತ ಈ ಮಹಾಲಯ ಪಕ್ಷ ಮಾಸ ಅನ್ನೋದು ವಿಶೇಷ ಅನ್ನೋದು ಕಾರಣ ಯಾಕೆ ಅಂದರೆ, ಸಾಂವತ್ಸರಿಕ ಶ್ರಾದ್ದದಲ್ಲಿ ಕೇವಲ 3 ಪಿಂಡಗಳು, 3 ತಲೆ ಮಾತ್ರ ಬರ್ತದೆ ವಂಶದ್ದು. ಈಗ ಹಾಗಲ್ಲ, ಅದರ ಜೊತೆಯಲ್ಲಿ ನಮಗೆ ಸಂಬಂಧಪಟ್ಟ ಪಿಂಡಕ್ಕೆ ಯೋಗ್ಯರಾದಂಥ ಯಾರ್ಯಾರು ಬರ್ತಾರೋ ಅವರೆಲ್ಲರೂ ಬರ್ತಾರೆ ಪಕ್ಷ ಮಾಸದಲ್ಲಿ. ಆದ್ದರಿಂದ ಅವರೆಲ್ಲರಿಗೂ ಪಿಂಡ ತರ್ಪಣಾದಿಗಳನ್ನ ಕೊಟ್ಟು ಆಶೀರ್ವಾದವನ್ನು ಸಂಪಾದನೆ ಮಾಡ್ತಕ್ಕಂಥ, ಪಿತೃದೇವತೆಗಳ ಅನುಗ್ರಹವನ್ನು ಸಂಪಾದನೆ ಮಾಡ್ತಕ್ಕಂಥ ಶುಭ ಒಂದು ಪರ್ವಕಾಲವನ್ನು ಭಗವಂತ 15 ದಿನಗಳ ಕಾಲ ಕೊಟ್ಟಿದ್ದಾನೆ. ಆದ್ದರಿಂದ ಅಂತಹ ಒಂದು ವಿಶೇಷವಾಗಿರ್ತಕ್ಕಂಥ ಕಾಲದಲ್ಲಿ ಯಾರು ಗರುಡ ಪುರಾಣದ ಶ್ರವಣವನ್ನು ಮಾಡ್ತಾರೋ, ಕೆಟ್ಟ ಅಭಿಪ್ರಾಯ ಬಂದುಬಿಟ್ಟಿದೆ ಜನಗಳಲ್ಲಿ. ಸತ್ತಾಗ ಮಾತ್ರ ಇದು ಹೇಳ್ತಕ್ಕಂಥ ಪುರಾಣ, ಸತ್ತಿರೋರ ಮನೆಯಲ್ಲಿ ಮಾತ್ರ ಹೇಳ್ತಕ್ಕಂಥ ಪುರಾಣ, ಸತ್ತ ಕಾಲದಲ್ಲಿ ಮಾತ್ರ ಕೇಳುವಂಥ ಪುರಾಣ ಅಂತ ತಪ್ಪಲ್ಲ. ಸತ್ತಿರೋರ ಮನೆಯಲ್ಲೂ ಹೇಳಬೇಕು, ಸತ್ತಿರೋನ ಕೇಳಿಸ್ಬೇಕು, ಅದಕ್ಕೋಸ್ಕರ ಹೇಳ್ತಾರೆ. ಎಷ್ಟು ಜನಕ್ಕೆ ಲಭ್ಯವಾಗುತ್ತೆ? ಆದ್ದರಿಂದ ನಮ್ಮ ಗುರುಗಳು ಹೇಳಿದ್ರು, ಒಂದು ತಪ್ಪು ಕಲ್ಪನೆ ಜಗತ್ತಲ್ಲಿ ಬಂದುಬಿಟ್ಟಿದೆಯಪ್ಪ. ಆದ್ದರಿಂದ ಗರುಡ ಪುರಾಣದ ಶ್ರವಣ ಅನ್ನೋದು ಎಷ್ಟು ಅವಶ್ಯಕ ಅನ್ನೋದು ಈ ಪುರಾಣ ನೋಡಿದ್ರೆ ಗೊತ್ತಾಗುತ್ತೆ. ಭಾಗವತ ಬೇಕಾದ್ರೂ ಶ್ರವಣ ಮಾಡಿ ಅರ್ಥವನ್ನು ಹೇಳಿ ಗೆಲ್ಲಬಹುದು, ಗರುಡ ಪುರಾಣವನ್ನು ಹಾಗೆ ವ್ಯಾಖ್ಯಾನ ಮಾಡೋದು ಅಷ್ಟು ಸುಲಭ ಅಲ್ಲ. ಅಂದರೆ ಸಾಕ್ಷಾತ್ ಭಾಗವತಕ್ಕೆ ಸಮಾನವಾಗಿರ್ತಕ್ಕಂಥದ್ದು ಅನ್ನೋ ವಾಕ್ಯಗಳನ್ನು ಕೂಡ ಕೊಡ್ತಾರೆ. ಆದ್ದರಿಂದ ವೇದವ್ಯಾಸದೇವರು 18 ಪುರಾಣಗಳನ್ನು ರಚನೆ ಎಂಬತಕ್ಕಂಥದ್ದು ಮಾಡಿ, ವೈಷ್ಣವೀಯಂ ನಾರದೀಯಂ ಚ ತಥಾ ಭಾಗವತಂ ಶುಭಂ ಗಾರುಡಂ ಚ ತಥಾ ಪಾದ್ಮ್ಯಂ ವರಾಹಂ ಶುಭದರ್ಶನೆ ಸಾತ್ವಿಕಾನಿ ಪುರಾಣಾನಿ ವಿಜ್ಞೇಯಾನಿ ಶುಭಾನಿ ವೈ. ಈ 6 ಪುರಾಣಗಳು ಸಾತ್ವಿಕ ಪುರಾಣ ಅಂತ ಕರೆಸ್ಕೊಂಡಿದೆ. ಅದರೊಳಗೆ ವಿಷ್ಣು ಪುರಾಣ, ನಾರದೀಯ ಪುರಾಣ, ಭಾಗವತ, ಗರುಡ ಪುರಾಣ, ಪಾದ್ಮ ಪುರಾಣ, ವರಹ ಪುರಾಣ, ಇಷ್ಟು ಕೂಡ ಸಾತ್ವಿಕ ಪುರಾಣ ಅಂತ ಕರೆಸ್ಕೊಂಡಿದೆ. ಸಾತ್ವಿಕ ಪುರಾಣ ಅಂದ್ರೇನು ಅಂದರೆ, ಸಾತ್ವಿಕ ಭಾಗದ ಅಂಶವೇ ವಿಶೇಷವಾದ ಪ್ರಾಚುರ್ಯ ಇರತಕ್ಕಂಥ ಪುರಾಣ. ಅದರಲ್ಲಿ ಗರುಡ ಪುರಾಣ ಸೇರಿದೆ ಅಂದರೆ ಪಿತೃಕಲ್ಪ ಪ್ರೇತಕಲ್ಪವಾಗಿರತಕ್ಕಂಥ ಎರಡು, ಪಿತೃಕಲ್ಪ ಪ್ರೇತಕಲ್ಪ. ಪಿತೃಕಲ್ಪ ಅಂದರೆ ಬ್ರಹ್ಮಾಂಡ, ಅಂದ್ರೇನ ಪ್ರೇತಕಾಂಡ ಬ್ರಹ್ಮಕಾಂಡ ಅಂತ ಎರಡು ಗರುಡ ಪುರಾಣದಲ್ಲಿ. ಪಿತೃಕಾಂಡ ಅಂದರೆ ಬ್ರಹ್ಮಕಾಂಡ, ಪ್ರೇತಕಾಂಡ ಅಂದರೆ ಈ 12 ದಿನಗಳ ಸಪಿಂಡೀಕರಣವರೆಗೆ ನಡೀತಕ್ಕಂಥ ಕಾಲದಲ್ಲಿ ಜೀವನ ಸರ್ವ ವಿಷಯವನ್ನು ಹೇಳ್ತಕ್ಕಂಥದ್ದು, ಅದನ್ನು ಪ್ರೇತಕಾಂಡ ಅಂತ ಕರೀತಕ್ಕಂಥವರಾಗುತ್ತಾರೆ. ಈ ಎರಡು ಕಾಂಡಗಳು ಕೂಡ ಅತ್ಯಂತ ಪುಣ್ಯಪ್ರದವಾದ ಸಾತ್ವಿಕ ಪ್ರಾಚುರ್ಯವಾಗಿರ್ತಕ್ಕಂಥದ್ದು ಅನ್ನೋದು ಈ ಪುರಾಣದಲ್ಲಿ ಸೇರಿಸಿದ್ದಾರೆ. ಇಲ್ಲದೇ ಇದನ್ನು ರಾಜಸದಲ್ಲೋ ತಾಮಸದಲ್ಲೋ ಹಾಕಬೇಕಾಗಿತ್ತು ಆ ಪುರಾಣ ಆಗಿದ್ದರೆ. ಬರೀ ಪಿಂಡ ಶವ ಅದು ಮಡಿಕೆ ಕುಡಿಕೆ ಅಗ್ನಿ ನಿನ್ನ ಪಿಂಡ ಅಂತ ಬೈತಾರಲ್ಲ ಹಾಗೆ ಅಂತ ಅಂತ ಹಾಗೆ ಕೆಟ್ಟ ಅಭಿಪ್ರಾಯ ಬಂದುಬಿಟ್ಟಿದೆ. ಆದ್ದರಿಂದ ಸಾತ್ವಿಕ ಪ್ರಾಚುರ್ಯದ ಪುರಾಣ. ಬ್ರಹ್ಮಾಂಡಂ ಬ್ರಹ್ಮವೈವರ್ತಂ ಮಾರ್ಕಂಡೇಯಂ ತಥೇಯಚ ಭವಿಷ್ಯಂ ವಾಮನಂ ಬ್ರಾಕ್ಯಂ ರಾಜಸಾನಿ ನಿಬೋಧಮೇ. ಬ್ರಹ್ಮಾಂಡ ಪುರಾಣ, ಬ್ರಹ್ಮವೈವರ್ತ, ಮಾರ್ಕಂಡೇಯ, ಭವಿಷ್ಯ, ವಾಮನ, ಬ್ರಾಹ್ಮ್ಯ, ಇಷ್ಟು ಪುರಾಣಗಳು ರಾಜಸ ಪ್ರಾಚುರ್ಯವಾದಂಥದ್ದು. ಇನ್ನು ಮಾತ್ಸ್ಯಂ ಕೌರ್ಯಂ ತಥಾ ಲೈಂಗ್ಯಂ ಶೈವಂ ಸ್ಕಾಂದಂ ತಥೈವ ಚ ಆಗ್ನೇಯಂಚ ಷಡೈತಾನಿ ತಾಮಸಾನಿ ನಿಬೋಧಮೇ. ಅದು ತಾಮಸ ಅಲ್ಲ, ತಾಮಸದ ಗುಣ ಪ್ರಾಚುರ್ಯವಾಗಿ ಕಾಣುತ್ತೆ, ಅದರಲ್ಲಿ ಸಾತ್ವಿಕ ಇಲ್ಲ ಅಂತ ತಿಳ್ಕೋಬಾರದು. ಹೀಗೆ 18 ಪುರಾಣಗಳು ವೇದವ್ಯಾಸದೇವರು ಬರೀತಕ್ಕಂಥವರಾಗಿ ಒಟ್ಟು ಪುರಾಣದ ಶ್ಲೋಕ ಕಿವಿ ಮೇಲೆ ಬಿದ್ದಿರಲಿ ಅಂತ 400,000 ಅಂದರು.
4,00,000 ಇದೆ ಎಂದೆ. ಒಂದು ಜೀವಮಾನದಲ್ಲಿ 4,00,000 ಶ್ಲೋಕಗಳನ್ನು ಅಧ್ಯಯನ ಮಾಡಿ ಸಮನ್ವಯ ಮಾಡಿಕೊಳ್ಳೋ ಯೋಗ್ಯತೆ ಒಂದು ಜನ್ಮದಲ್ಲಿ ಬರ್ತದ? ಆದ್ದರಿಂದನೇ ಪುರಾಣ ಕೆಲವನ್ನು ಮಾತ್ರ ನೋಡಿಬಿಟ್ಟು ಎಲ್ಲ ಪುರಾಣ ಗೊತ್ತು ಅಂದ್ಬಿಡ್ತಾರೆ. ಅದಕ್ಕೋಸ್ಕರನೇ ನಮ್ಮಲ್ಲಿ ಸೂಕ್ಷ್ಮ ಪ್ರಮೇಯಗಳ ಕೊರತೆ ಕಾಣುತ್ತೆ. ಶಾಸ್ತ್ರಗ್ರಂಥಗಳಲ್ಲಿ ಗುಣವನ್ನು ಪ್ರತಿಪಾದನೆ ಮಾಡುತ್ತೆ, ಸೂಕ್ಷ್ಮವಾದ ಪ್ರಮೇಯದ ವಿಷಯಗಳನ್ನು ಪುರಾಣ ಸ್ಥಾಪನೆ ಮಾಡುತ್ತೆ. ಅದಕ್ಕೋಸ್ಕರ ವೇದವ್ಯಾಸ ದೇವರು ಹೇಳ್ತಾರೆ, ಯೋ ವಿದ್ಯಾಶ್ಚತುರೋ ವೇದಾನ್ ಸಾಂಗೋಪನಿಷದ್ ದ್ವಿಜ ನಚೇತ್ ಪುರಾಣ ಸಂವಿದ್ಯಾನ್ ನೈವ ಸಸ್ಯಾದ್ವಿಚಕ್ಷಣ. 4 ವೇದಗಳು, ಷಡಂಗ ಶಾಸ್ತ್ರಗಳು ಅಂದರೆ ವೇದದ ಅಂಗಶಾಸ್ತ್ರಗಳು ಯಾವುದು ಓದಿದ್ರು ಪುರಾಣವನ್ನು ಯಾರು ಅಧ್ಯಯನ ಮಾಡಿಲ್ಲ, ಪುರಾಣದ ವಿಷಯಗಳನ್ನು ಯಾರು ನೋಡಿಲ್ಲ, ಅವರು ಹೇಳ್ತಕ್ಕಂಥ ಜ್ಞಾನ ಪರಿಪೂರ್ಣವಾದ ಜ್ಞಾನವಲ್ಲ. ನಾಮಲ್ಲ ಹೇಳ್ತಾ ಇರೋದು ವೇದವ್ಯಾಸದೇವರು. ಇಲ್ಲ ಇಲ್ಲ, ಅವರು ಪುರಾಣ ಬರೆದಿದ್ದಾರೆ, ಅವ್ರಿಗೆ ಬೇಜಾರಾಗತ್ತೆ ಅಲ್ವಾ? ದೇವರು ವೇದ ಬರೆದಿಲ್ಲ, ಪುರಾಣ ಬರೆದಿದ್ದಾನೆ. ಅವನು ಬರೆದಿರೋದು ನೋಡದೇ ಇದ್ರೆ ಅವನಿಗೊಂದು ಥರ ಆಗತ್ತೆ, ಅದಕ್ಕೆ ಬರ್ಕೊಂಡಿದ್ದಾನೆ ಅಂತ ವ್ಯಾಖ್ಯಾನ ಮಾಡೋದಲ್ಲ. ಯಾರು ವೇದೈಕ ಸಮಧಿಗಮ್ಯನಾದ ವೇದ ಪ್ರತಿಪಾದ್ಯನಾದ ಭಗವಂತ ವೇದಾರ್ಥಗಳ ಪ್ರತಿಪಾದಕದಂತೆ ಇರ್ತಕ್ಕಂಥ ಪುರಾಣಗಳನ್ನು ರಚನೆ ಮಾಡಿ ತೋರಿಸಿದ್ದಾನಾದ್ದರಿಂದ ವೇದ ಏನು ಹೇಳುತ್ತೋ ಅದು ಪುರಾಣ ಹೇಳುತ್ತೆ. ವೇದದಲ್ಲಿ ಏನಿದೆಯೋ ಅದು ಪುರಾಣದಲ್ಲಿದೆ. ವೇದದಲ್ಲಿ ಅರ್ಥವಾಗದೇ ಇರತಕ್ಕಂಥ ವಿಷಯಗಳನ್ನು ಪುರಾಣದಲ್ಲಿ ಕಥಾ ನಿರೂಪಣೆಯ ಮೂಲಕ ಸದೃಷ್ಟಾಂತವಾಗಿ ಸರಳವಾಗಿ ಭಗವಂತ ತಿಳಿಸ್ತಾನೆ. ಆದರೆ ಪುರಾಣವೇ ಪ್ರದಾನ ಮಾಡಬಹುದಲ್ಲ ಅಂದರೆ ಪ್ರಾಚುರ್ಯ ಭಾವದ ತತ್ವಗಳಿಂದ ತ್ರಿವಿಧ ಜೀವರಾಶಿಗಳಿಗೆ ಸಾಧನೆಯ ಮಟ್ಟವನ್ನು ಇದರಲ್ಲಿ ಇಟ್ಟುಬಿಟ್ಟಿದ್ದಾನಾದ್ದರಿಂದ ಅದು ಹಕ್ಕರಿಸ್ಕುತ್ತೆ ಅಷ್ಟೇ. ನಿಂತ ಸಾತ್ವಿಕರೂ ಸಾಧನೆ ಮಾಡ್ತಾರೆ ಭಗವಂತನ ಬಗ್ಗೆ, ರಾಜಸರೂ ಮಾಡ್ತಾರೆ, ತಾಮಸರೂ ಮಾಡ್ತಾರೆ. ತಾಮಸರು ಭಗವಂತನ ಅಸ್ತಿತ್ವವನ್ನೇ ಒಪ್ಪಲ್ಲ, ಒಪ್ಪಿದ್ರೂ ದ್ವೇಷ ಮಾಡ್ತಾರೆ. ತಾಮಸರು ಭಗವಂತನ ಒಪ್ಪಲ್ಲ ಅಂದ್ಬಿಡಿ, ಅದು ನಾಸ್ತಿಕವಾದ ಬೇರೆ. ತಾಮಸರು ಭಗವಂತನ ಅಸ್ತಿತ್ವವನ್ನು ಒಪ್ತಾರೆ, ಎಷ್ಟು ಒಪ್ತಾರೋ ಅಷ್ಟು ದ್ವೇಷ ಮಾಡ್ತಾರೆ. ಸಾತ್ವಿಕರು ಎಷ್ಟು ಒಪ್ತಾರೋ ಅಷ್ಟು ಭಕ್ತಿ ಮಾಡ್ತಾರೆ. ರಾಜಸರು ಎಷ್ಟು ಒಪ್ತಾರೋ ಅಷ್ಟು ವ್ಯವಹಾರ ಮಾಡ್ತಾರೆ. ಇದು ದೇವರು ಮಾಡಿದ್ರೆ ಪಂಚಾಮೃತ, ಈ ದೇವರು ನನಗೆ ಅನುಕೂಲಕರವಾದರೆ ಕಲ್ಯಾಣೋತ್ಸವ, ದೇವರು ನನಗೆ ಈ ಕೇಸನ್ನು ಗೆಲ್ಲಿಸ್ಕೊಟ್ರೆ ಅವನಿಗೊಂದು ಗುಡಿ ಕಟ್ಟಿಸ್ಕೊಡ್ತೀನಿ, ನನಗೆ 8 ಕೋಟಿ ರೂಪಾಯಿಂದಿದೆ ಕೇಸ್ ಗೆದ್ದುಕೊಟ್ರೆ 1 ಕೋಟಿ ರೂಪಾಯಿಂದ ಗುಡಿ ಕಟ್ಟಿಸ್ಕೊಡ್ತೀನಿ. ವ್ಯವಹಾರ ದೇವರಲ್ಲೇ ವ್ಯವಹಾರ, ನಂಬಿಕೆ ಇಲ್ಲ ಅಂತ ಇರ್ತವಲ್ಲ. ದೇವರು ಮಾಡಿಸಿದ್ರೆ, ನನ್ನ ಕಾರ್ಯ ಮಾಡಿದ್ರೆ, ನಾನು ನಿನಗಿದ್ದರೆ ನೀ ನನಗೆ, ಅದು ಭಕ್ತಿ ಹೆಂಗಾಗುತ್ತೆ? ನೀ ನಂಗೆ ಸಹಾಯ ಮಾಡಿದ್ರೆ ನಾನು ಹಿಂಗೆ ಸಹಾಯ ಮಾಡ್ತೀನಿ. ದೇವರಿಗೆ ನೀ ಸಹಾಯ ಮಾಡೋದು ದೇವಸ್ಥಾನ ಕಟ್ಟಿಸ್ಕೊಟ್ಬಿಟ್ಟು. ಅದಕ್ಕೆ ಬುದ್ಧಿಜೀವಿಗಳು ನಮ್ಮನ್ನು ನಾಶ್ಯ ಮಾಡೋದು, ಎಲ್ಲೋ ಬಿದ್ದಿದ್ದ ಕಲ್ಲನ್ನು ಕಡಿದುಬಿಟ್ಟು ಯಾರೋ ತಂದುಕೊಡ್ತಾರೆ, ಅದನ್ನು ಪ್ರತಿಷ್ಠಾಪನೆ ಮಾಡಿ ದುಡ್ಡು ಕಿತ್ಕೊಂಡು ದೇವರಿದಾನೆ ಇಲ್ಲಿ ಅಂತ ಮಂಗಳಾರತಿ ಎತ್ತಿ ಟೋಪಿ ಹಾಕೋರು ಹಾರವಯ್ಯ ಅಂತ. ಆಯ್ತಾ? ದೇಗುಲದಿ ಬಂಧಿಸಿದನು, ಕಲ್ಲಿನಲ್ಲಿ ಕೆತ್ತಿದನು ಶಿವನ, ಅವನ ದೇಗುಲದಲ್ಲೇ ಬಂಧಿಸಿದನು ಡ್ಯಾಶ್ ಡ್ಯಾಶ್. ಹಾರವನು ಬಂದಾಗ ಜನಿವಾರವಿತ್ತೆ, ಶಿವಭಕ್ತ ಬಂದಾಗ ಶಿವದಾರವಿತ್ತಿ ಅಂತ ಮಾಡಿಟ್ಟುಬಿಟ್ಟಿದ್ದಾರೆ. ಕಲ್ಲ ಏನ್ರಿ ದೇವರು ಅಲ್ಲಿ ಏನು ಮಾತಾಡುತ್ತೆ? ಪಂಚಾಮೃತ ಮಾಡಿದ್ರೆ ಕಲ್ಲು ಕುಡಿತೀಯೇ, ಸುಖವಾಗಿ ಹಂಚ್ಕೊಂಡು ಕುಡಿತಾರೆ ಟಾನಿಕ್ನ ಅಂತಾರೆ. ಯಾವ ಟಾನಿಕ್ಕು ಕೊಡದೇ ಇರುವಂಥ ಶಕ್ತಿಯನ್ನು ಕೊಡುತ್ತೆ ಪಂಚಾಮೃತ? ಅದು ನಮ್ಮನೇಲಿ ಮಾಡ್ಕೊಂಡು ಕುಡಿಯಾಗರೆ ಅದಿಲ್ಲ. ಮನೆಯಲ್ಲಿ ಹಾಲು ಮೊಸರು ಬಾಳೆಹಣ್ಣೆಲ್ಲ ಕಿವುಚಿಬಿಟ್ಟು ಕುಡಿದ್ರೆ ಶೀತ ರೋಗ ಬಡ್ಕೊತ್ತೆ, ಕಫ ಜಾಸ್ತಿ ಆಗುತ್ತೆ. ಗೊತ್ತಾಯ್ತಾ? ಹರಿವಾಯುಗಳಿಗೆ ರಾಘವೇಂದ್ರ ಸ್ವಾಮಿಗಳು ಮಾಡಿದ ಪಂಚಾಮೃತ 2 ಚೊಂಬ್ ಕುಡಿತಾರೆ ತಮ್ಗೆಗಳು, ಏನೂ ಆಗಲ್ಲ, 4 ಗಂಟೆ ತನಕ ಆರಾಮಾಗಿದ್ದು ಚೆನ್ನಾಗಿ ಪಕಡದಸ್ತಾಗಿ ಊಟ ಹೊಡಿತಾರೆ. ಅದ್ಯಾಕೆ? ಮನೇಲಿ ಕಿಂಚಿದ ಪಂಚಾಮೃತಕ್ಕೂ ಈ ಕಲ್ಲಿಗೆ ಹಾಕಿದ ಪಂಚಾಮೃತಕ್ಕೂ ವ್ಯತ್ಯಾಸ ನೋಡಯ್ಯ, ಅನುಭವಿಸಿ ಮಾತಾಡಯ್ಯ ಅದನ್ನು ಹೇಳ್ತಾ ಇರೋದು. ಅದನ್ನು ಅನುಭವಿಸ್ತಾರೆ, ಆದರೆ ಒಪ್ಕೊಳ್ಳೋಕೆ ರೆಡಿ ಇಲ್ಲ. ಯಾಕದು? ತಾಮಸ ಪ್ರಾಚುರ್ಯದ ಗುಣ. ಆದ್ದರಿಂದ 3 ರೀತಿಯ ಜೀವರಾಶಿಗಳು ಮೂಲದಲ್ಲೇ ಇದ್ದಾರೆ, ಇದು ಮಧ್ವಮತ. ಇದ್ದಾರಾ ಇಲ್ವಾ ಅನ್ನೋದನ್ನು ಚೆಕಪ್ ಮಾಡಿಕೊಂಡ್ರೆ ಗೊತ್ತಾಗುತ್ತೆ. ನನ್ನ ಮನಸ್ಸು ಯಾಕೆ ದೇವರ ಕಡೆ ಹೋಗಲ್ಲ, ನನ್ನ ಮನಸ್ಸು ಒಂದು ಸರಿ ಹೋಗುತ್ತೆ ಒಂದು ಸರಿ ಯಾಕೆ ಹೋಗಲ್ಲ, ನನ್ನ ಮನಸ್ಸು ಹೋಗೋದೇ ಇಲ್ಲ ಯಾತಕ್ಕೆ, ಚೆಕಪ್ ಮಾಡ್ಕೊಳ್ಳಿ. ಇನ್ನೊಬ್ಬರನ್ನು ಕೇಳುವಂಗಿಲ್ಲ, ಆಚಾರೆ ದೇವರ ಹತ್ರ ನನ್ನ ಮನಸ್ಸು ಹೋಗ್ತಿಲ್ಲ ಯಾಕೆ ಅಂತ ಕೇಳ್ತಾರ. ಆಗ ನಾನು ಕೇಳ್ತೀನಿ, ಆಚಾರೆ ನಾ ಮದುವೆ ಮಾಡ್ಕೊಳ ಅಂತ ಯಾರಾದ್ರು ಕೇಳ್ತಾರ? ನಿಂಗೆ ತಾಕತ್ತಿದ್ರೆ ಮಾಡ್ಕೋ, ಇಲ್ದ್ರೆ ಬಿಡಪ್ಪ ಅಂತಾರೆ. ಸಂಪಾದನೆ ಮಾಡಬೇಕು, ಇರಬೇಕು, ಸಂಬಳ ಸಂಬರಬೇಕು, ನಿಂಗೆ ಮಾಡ್ಕೋಬೇಕು ಅನ್ನೋ ಹುಚ್ಚಿ ಹಿಡ್ಕೋಬೇಕು, ಹುಡ್ಕೊಂಡು ಹೋಗ್ತೀಯ ಆವಾಗ
ಅಪ್ಪ ಅಮ್ಮ ಮಾಡದೇ ಇದ್ರು ಲವ್ ಮ್ಯಾರೇಜ್ ಮಾಡ್ಕೊಂಡು ಹೋಗ್ತೀಯ, ಯಾರು ಸಿಗದೇ ಇದ್ರೆ ಯಾರು ಸಿಗ್ತಾರೋ ಅವ್ರನ್ನ ಮಾಡ್ಕೊತೀಯ. ನಿಂಗಿರ್ಬೇಕು ಅದು, ಯಾರನ್ನೂ ಪಕ್ಕದ ಮನೆಯವ್ರನ್ನ ಕೇಳಲ್ಲ ನಾ ಮಾಡ್ಕೊಳ, ಅಥವಾ ಸಿಕ್ಕ ಸಿಕ್ಕದವ್ರನ್ನೆಲ್ಲ ಕೇಳಿದ್ರೆ ನಿಮ್ಮ ಅನ್ಸ್ಕಾಕು ಅಂತ ನಮ್ಮ ಮದುವೆ ಮಾಡ್ಕೊಳ ನಮ್ಮ ಮದುವೆ ಮಾಡ್ಕೊಳ ಅಂತ ಮೂರು ಜನ ಕೇಳಿ ಏನು ಅವ್ನು ಯಾರು ಲೂಸ್ ಆವನು ಅಂತಾರೆ ಅಂತ ಯಾರಿಗೆ ಕೇಳ್ತಾರೆ? ಹಾಗೆ ನಾನು ದೇವ್ರ ಭಕ್ತ ಆಗ್ಬೋದಾ, ನಾನು ದೇವ್ರ ಭಕ್ತ ಆಗ್ಬೋದಾ ಅಂತ ಯಾರು ಅಂತಾರ? ಅಥವಾ ಯಾರು ಹಿಂಗೆ ನೋಡಿಬೇಕಾರೆ ದೇವರಿಲ್ಲ ರೀ ದೇವರಿಲ್ಲ ರೀ ಅಂತ ಇದ್ದ ಅಂದರೆ ಅವನ ಮಾತಕ್ಕೂ ಬೆಲೆ ಇಲ್ಲ. ಯಾಕಿಲ್ಲ? ಆಚಾರ ಒಂದು ಮಾತು ಹೇಳ್ತಾರೆ, ನಚ ಅನುಭವವಿರುವುದೇ ಆಗಮಸ್ಯ ಪ್ರಾಮಾಣ್ಯ. ಇದು ಮಧ್ಯಮತದ ವೈಶಿಷ್ಟ್ಯತೆ ಅಲ್ಲ, ಜಗತ್ತಿನಲ್ಲಿರ್ತಕ್ಕಂಥ ತತ್ವ ಒಪ್ಕೊಳ್ಳೋಕ್ಕೆ ಮನಸ್ಸಿಲ್ಲ ಅಷ್ಟೇ. ಶಿವದಾಚಾರ್ಯ ಹೇಳಿರ್ತಕ್ಕಂಥ ಮಾತನ್ನು ಒಪ್ಕೊಳ್ಳದೇ ಇದ್ದರೂ ನಡೀತಾ ಇದೆ ಆಡಳಿತ. ತ್ರಿವಿಧ ಜೀವರಾಶಿಗಳ ಅಸ್ತಿತ್ವ ಪ್ರಪಂಚದಲ್ಲಿದೆ ಅಲ್ವೇ? ನೋಡ್ಲಿಲ್ವೇ ಮೊನ್ನೆ ಎಲ್ಲ ಬುದ್ಧಿಜೀವಿಗಳು ಮಾತಾಡ್ತಾ ಇರೋದು, ಅದನ್ನು ಸುಡ್ಬೇಕು ಇದು ಸುಡ್ಬೇಕು, ರಾಮ ಯಾರು ಅವನ ಅಪ್ಪಂಗೆ ಹುಟ್ಟಿಲ್ಲ, ಕೃಷ್ಣ ಯಾರು ಅವನು ಸರಿ ಇಲ್ಲ, ಇನ್ಯಾರು ಸರಿ ಇದ್ದಾರೆ, ನಾವು ನೀವು ಸರಿ ಇದ್ದೀವಿ, ನಾವು ನೀವು ಸರಿ ಇಲ್ಲ, ಅವರೇ ಸರಿ ಇಲ್ಲದಿದ್ಮೇಲೆ. ಕೃಷ್ಣಾಷ್ಟಮಿ ಉದ್ಘಾಟನೆ, ಕೃಷ್ಣ ಬೇಡ. ರಾಮಾಯಣದ ಪುಸ್ತಕ ಉದ್ಘಾಟನೆ, ರಾಮಾಯಣ ಬೇಡ. ಈಗೆಲ್ಲ ನೋಡ್ತಿಲ್ವೇ ಎಲ್ಲ ಅಸ್ತಿತ್ವ ಪ್ರಪಂಚದಲ್ಲಿ ಇರೋದನ್ನು ಶ್ರೀಮದ್ ಆಚಾರ್ಯ ಹೇಳಿರೋದು. ತಾರತಮ್ಯ ಇದೆ, ತಾರತಮ್ಯ ಇದೆ. ಒಂದು ಆಫೀಸ್ಗೆ ಹೋದರೆ ತಾರತಮ್ಯ ಇದೆ, ಜವಾನ ಇದ್ದಾನೆ, ದಿವಾನ ಇದ್ದಾನೆ, ಮ್ಯಾನೇಜರ್ ಇದ್ದಾನೆ, ಪಿಯೋನ್ ಇದ್ದಾನೆ, ಮಧ್ಯದಲ್ಲಿ ಎಫ್ ಡಿ ಸಿ ಎಸ್ ಡಿ ಸಿ ಎಲ್ಲ ಕೂತಿವೆ, ಅದರಲ್ಲಿ ಎ ಓ ಇದ್ದಾನೆ, ಎ ಓ ಇದ್ದಾನೆ, ಅವ್ರಿಗೆಲ್ಲ ಕೊಟ್ಟು ಇವನು ಎ ಓ, ಅವನು ಎ ಓ ಅಸಿಸ್ಟೆಂಟ್ ಅಡ್ಮಿನಿಸ್ಟ್ರೇಟಿವ್ ಆಫೀಸರು, ಎ ಓ ಅಡ್ಮಿನಿಸ್ಟ್ರೇಟಿವ್ ಆಫೀಸರ್, ತಿರ್ಗಿ ಅವರವ್ರಿಗೆ ಮ್ಯಾನೇಜರು, ಡೆಪ್ಟಿ ಮ್ಯಾನೇಜರು, ಡಿವಿಷನಲ್ ಮ್ಯಾನೇಜರು, ರೀಜನಲ್ ಮ್ಯಾನೇಜರು, ಆಮೇಲೆ ಎಮ್ ಡಿ, ಅವನು ಎಲ್ಲ ಇಲ್ಲಿಂದನೇ ಹೋಗಿರೋದು, ಎಲ್ಲ ಅನುಭವಗಳನ್ನ ತಂದ್ಕೊಂಡೇ ಹತ್ತಿರೋದು. ಎಲ್ಲಿಲ್ಲ ತಾರತಮ್ಯ, ತಾರತಮ್ಯ ಇದೆ, ಭೇದ ಇದೆ, ಸತ್ಯತ್ವ ಇದೆ, ಎಲ್ಲ ಕಾಣ್ತಾ ಇದೆ ಪ್ರಪಂಚದಲ್ಲಿ. ಒಪ್ಕೊಳ್ಳಲ್ಲ, ಯಾಕೆ ಒಪ್ಕೊಳ್ಳಲ್ಲ ಅಂದರೆ ಅದೇ ಜೀವಿ ಯೋಗ್ಯತೆ ಅಂತ ಆಚಾರ ಹೇಳಿದ್ದು. ಅಲ್ಲಾಯ್ತಾ, ನಾನು ಬೆಂಗಳೂರಿಂದ ಬರ್ತಾ ಇದ್ದೆ, ಕೆಂಗೇರಿ ಹತ್ರ ಬಂದಿಟ್ಟಿಗೆ ನನ್ನ ಪಕ್ಕದವನು ವಾದ ಮಾಡ್ತಾ ಇದ್ದ, ನಾಸ್ತಿಕ ವಾದ, ಏನೂ ಉತ್ತರ ಕೊಡಲಿಲ್ಲ, ಸುಮ್ಮನೆ ಕೂತಿದ್ದೆ, ಮೂಗು ಮುಚ್ಚಿಕೊಟ್ಟ. ಯಾಕಪ್ಪ ಅಂದೆ, ಕೆಟ್ಟ ವಾಸನೆ ಹೋಗ್ತಾ ಇದೆ ನೋಡಿ ಕೆಟ್ಟ ನದಿಯಿಂದ, ಇದೇ ಪಾ ಮಧ್ವಾಚಾರ್ಯ ಹೇಳಿದ್ದು ಅಂದೆ. ಅಷ್ಟು ಹಾ, ಏನು ಅಂದ, ಡ್ರಿಂಕಿಂಗ್ ವಾಟರ್ ಮಹಿಮಾ ಗೊತ್ತಾಗಬೇಕಾದ್ರೆ ಈ ಡ್ರೈನೇಜ್ ವಾಟರ್ ಮಹಿಮಾ ತಿಳ್ಕೊಂಡಿರ್ಬೇಕು ಅಂತ ಹೇಳಿದ್ರಪ್ಪ ಆ ಟೈಮಿಗೆ. ಏನೂ ಇಲ್ಲ, ಏನು ಉತ್ತರ ಕೊಡ್ತಾನೆ, ಇದು ಪ್ಯೂರಿಫೈ ಮಾಡ್ಬೋದಲ್ಲ ಅಂದ. ಮಾಡ್ಬೋದಪ್ಪ, ಇಲ್ಲ ಅಂತಲ್ಲ, ಮಾಡಿ ಕುಡಿ ಆಮೇಲೆ ನೋಡೋಣ. ಇರೋ ಪ್ಯೂರ್ ವಾಟರ್ನೆಲ್ಲ ಡರ್ಟಿ ವಾಟರ್ ಮಾಡಿ ಪ್ಯೂರ್ ಮಾಡಿ ಕುಡಿತಾರೆ ಯಾರು ಪ್ರಪಂಚದಲ್ಲಿ? ಪಾಯಸ ಮಾಡಿಬಿಡೋದು, ಅದಕ್ಕೆ ಒಂದು ಎರಡು ಇಡೀ ಉಪ್ಪು ಹಾಕ್ಬಿಡೋದು, ಆಮೇಲೆ ಕೆಲವು ಪ್ರೋಸೆಸ್ಸಿನಿಂದ ವೈಜ್ಞಾನಿಕವಾಗಿ ಆ ಉಪ್ಪಿನ ಕಂಟೈನ್ಸನ್ನೆಲ್ಲ ತೆಗೆದು ಪಾಯಸವನ್ನು ಕುಡಿಯಲಾಯಿತು ಅಂದರೆ ಯಾರಾದರೂ ನಿಮಾನ್ಸ್ಕಾಕುತ್ತಾರೆ, ಮಾಡ್ತಾರೇನ್ರಿ ಯಾರು? ಪ್ಯೂರ್ ಅನ್ನೋದು ಪ್ಯೂರೇ, ಇಂಪ್ಯೂರ್ ಅನ್ನೋದು ಇಂಪ್ಯೂರೇ, ಇಂಪ್ಯೂರು ವಿಧಿಲ್ಲದೆ ಆಗುತ್ತೆ. ಪ್ಯೂರ್ನ ದೈವದತ್ತ, ಅದು ನದಿ ಬಾವಿ ಬೋರು ನೀರು ಸಿಗುತ್ತಲ್ಲ ಅದು ದೈವದತ್ತ. ಆಮೇಲೆ ನಾವು ಅದನ್ನು ಇಂಪ್ಯೂರ್ ಮಾಡೋದು, ಮುಖ ತೊಳ್ಕೊಂಡು ಬಾಯಿ ಮುಕ್ಕುಳಿಸಿ ಮೈ ತೊಳ್ಕೊಂಡು ಅಲ್ವೇ ಹರ್ಕೊಂಡು ಹೋಗುತ್ತಲ್ಲ ಎಲ್ಲ ಸಿಸ್ಟಮ್ಗೆ ನಾವು ಕಾಸು ಕಟ್ತೀವಲ್ಲ ಅದೆಲ್ಲ ಇಂಪ್ಯೂರ್ ಯಾರು ಮಾಡೋದು ಅಂದರೆ ಕೃತಕ, ನೈಜ ಕೃತಕ ಅಂತ ಆಯ್ತಾ. ನೈಜ ವಸ್ತುಗಳ ವಿಷಯವನ್ನು ಮಧ್ವಾಚಾರ ಮಾತಾಡೋದು, ಕೃತಕ ವಸ್ತುಗಳ ಬಗ್ಗೆ ಮಾತಾಡಲ್ಲ ಅವರು. ಯಾಕೆ ಮಾತಾಡಲ್ಲ ಅಂದರೆ ಸರ್ವರ ಅನುಭವ ಅದು. ಪ್ಯೂರ್ ವಾಟರ್ ಸಿಗ್ತಾ, ಸೀನೀರು ಸಿಗ್ತಾ ಬೋರ್ ಹಾಕಿದ್ರೆ ಅಂತ ಕೇಳ್ತಾರೆ, ಏವಿನ ಬೋರ್ ಹಾಕಿದ್ರೆ ಏನು ಡ್ರೈನೇಜ್ ವಾಟರ್ ಸಿಗ್ತಾ ಅಂತಾರ ಯಾರು? ಯಾರು ಅನ್ನೋದಿಲ್ಲ, ನೈಜವನ್ನು ಶ್ರೀಮದ್ ಆಚಾರ ಮಾತಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ನಿಜ ಅನುಭಾವ ವರ್ಜಿತ ಹರಿರನುಗ್ರಹೋರ್ಜಿತ ಶ್ರೀಮದ್ ಆಚಾರ, ನಿಜದ ವಸ್ತುವಿನ ನಿಜವಾದ ಸತ್ಯವಾದ ಅನುಭವ ಈ ಜೀವ ಸಂಬಂಧಕ್ಕೆ ಬರ್ತಾ ಇರುವಾಗ ಪ್ರಯತ್ನ ಪಟ್ಟು ಆ ವಸ್ತುವನ್ನು ಹೊಂದೋ ಬದಲು ವಸ್ತುವೇ ಇಲ್ಲ, ಎಲ್ಲ ಮಾಯವೋ ಎಲ್ಲ ಮಾಯವೋ ಅಂದರೆ ಹುಚ್ಚ ಅಂತಾರೆ. ತಿಂತಾ ಇರೋದು ನಿಜ, ಹಸಿವು ಇಂಗ್ತಿರೋದು ನಿಜ, ಬಾಯಾರಿಕೆ ಇಂಗ್ತಿರೋದು ನಿಜ, ಶಕ್ತಿ ಬರ್ತಾ ಇರೋದು ನಿಜ. ಆಚಾರ್ಯ ಮೂರು ದಿನದ ಊಟ ಇಲ್ಲ, ಮಲಗಿಬಿಟ್ಟಿದ್ದ, ಜ್ವರ ಬಂದು ಇವತ್ತೊಂದಿಷ್ಟು ಇಷ್ಟಪ್ಪ ಅನ್ನ ತಿಂದಿದ್ದಾನೆ, ನಡ್ಕೊಂಡು ಓಡಾಡ್ತಾ ಇದ್ದಾರೆ, ಶಕ್ತಿ ಬಂದಿರೋದು ಕಾಣಲ್ಲ, ಓಡಾಡ್ತಾ ಇಲ್ಲ ಮೂರು ದಿನ, ಕೇಳಲ್ಲ ನಾವು ಪರವಾಗಿಲ್ವಾ ಮನೆ ಮಟ್ಟಕ್ಕೆ ಮಾಡಿಕೊಂಡು ಓಡಾಡ್ಕೊಂಡಿದ್ದಾರ ಅಂತಾರೋ ಇಲ್ವ ಹೇಳ್ರಿ? ಕೇಳ್ತೀವೋ ಇಲ್ವೋ ಅಂದ್ರೆ ಅನ್ನ ತಿಂದಿದ್ದಾನೆ ಅಂತ ಅರ್ಥ. ಸಾಯೋ ಕಡೆಗಾಲದಲ್ಲಿ 15 ದಿನ ಅನ್ನ ಇಲ್ಲ, ತಿನ್ಕೊಂಡು ಮನೆ ಮಟ್ಟಕ್ಕೆ ಓಡಾಡ್ತಾ ಇದ್ದಾರ ಅಂತಾರೆ. ಏನು ತಿಂತಾ ಇದ್ದಾನೆ, ಡ್ರಿಪ್ಸಲ್ಲಿದ್ದಾನೆ ಅಂತಾರೆ, ಯಾವಾಗ ಹೋಗ್ತಾನೋ ಗೊತ್ತಿಲ್ಲ ಅಂತ ಡಾಕ್ಟರ್ ಹೇಳಿದ್ದಾರೆ ಅಂತಾರೆ. ನಿಜವಾದ ನೈಜ ವಸ್ತುವಿನ ಬಗ್ಗೆ
ಶ್ರೀಮದಾಚಾರ್ಯರು ಮಾತಾಡಿದ್ದಾರೆ. ಯಾಕೆ ಮಾತಾಡಿದ್ದಾರೆ? ಅರ್ಥ ಆಯ್ತಾ? ದೈವ ಸತ್ಯ, ಪ್ರಪಂಚ ಸತ್ಯ, ಜೀವಿಗಳ ಸತ್ಯ, ತಾರತಮ್ಯ ಸತ್ಯ, ಭೇದ ಸತ್ಯ, ಸುಖ ದುಃಖಗಳ ಸತ್ಯ, ಅವಸ್ಥೆಗಳ ಸತ್ಯ. ಆದ್ರಿಂದಾನೆ ಇದಕ್ಕೆ ಸತ್ಯ ಮತ ಅಂತಾನೆ ಹೆಸರು, ಭೇದ ಮತ ಅಂತ ಹೆಸರು, ತಾರತಮ್ಯ ಮತ ಅಂತ ಹೆಸರು. ಮತ ಅಂದರೆ ಒಬ್ರಿಗೆ ಸಂಬಂಧಪಟ್ಟಿದ್ದಲ್ಲ, ಜಗತ್ತಲ್ಲಿ ಆ್ಯಸ್ ಇಟ್ ಈಸ್ ಇರೋದು ಅಂತ ಅರ್ಥ. ನಮ್ಮ ಮತ ನಿಮ್ಮ ಮತ ಅಂತಲ್ಲ. ನೀವು ಮನುಷ್ಯರ, ಓ ನೀವೇನಂದ್ರೆ ದೇವನ, ನೀವು ಮನುಷ್ಯರ ಅಂತ ಯಾರು ಕೇಳ್ತಿದ್ದಾರೋ ಇನ್ನೊಬ್ ನೋಡ್ತಿರೋನು ಮನುಷ್ಯನೇ. ಇಲ್ಲ ಆಚಾರ್ಯ, ದೆವ್ವ ಬಂದು ನೀ ಮನುಷ್ಯನ ಅಂತ ಕೇಳ್ತಾ ಎಲ್ಲಾರ, ಅಥವಾ ನಾವು ದೆವ್ವ ನೋಡಿ ನೀ ಮನುಷ್ಯನಾ ಅಂತ ಕೇಳ್ತಾರ ಯಾರು ಪ್ರಪಂಚದಲ್ಲಿ? ಸ್ವಲ್ಪ ಯೋಚನೆ ಮಾಡಿ. ಮನುಷ್ಯರು ಮನುಷ್ಯಗಳು ಮಾತಾಡ್ತಾ ಇದ್ದೀವಿ, ಪಿಶಾಚಿಗಳು ಪಿಶಾಚಿಗಳು ಮಾತಾಡ್ಕೋತೇವೆ, ದೈವ ದೈವಗಳು ಮಾತಾಡ್ಕೋತೇವೆ ಅಲ್ವಾ, ಭಗವಂತನ ರೂಪ ರೂಪಗಳು ಮಾತಾಡ್ಕೋತೇವೆ, ವರಾದೇವ್ರನ್ನ ಶ್ರೀನಿವಾಸ ಮಾತಾಡಿಸ್ತಾ ಶ್ರೀನಿವಾಸನ ವರಾದೇವ್ರು, ಏನಪ್ಪ ವೈಕುಂಠ ಲೋಕದಲ್ಲಿದ್ದಿ ಯಾಕೆ ಬಿಟ್ಬಿಟ್ಟು ಬಂದ್ಬಿಟ್ಟಿ ಅಂದ. ಅಯ್ಯೋ ನನ್ನ ಪಾಡಗ ನಾ ಇದ್ನಪ್ಪ ಏನು ಮಾಡ್ತಿ, ಅವನು ಯಾವನೋ ಬಂದ ಕಣೆ ಯಾವೊಬ್ಬ ಋಷಿ, ಸುಮ್ಮನಿಲ್ಲಾರ್ದೆ ನನ್ನ ಪಾಡಗ ನಾ ಮಲಗಿದ್ದೆ, ನಾನೇನು ತಂಟೆಗೆ ಹೋಗಲಿಲ್ಲ, ಜಾಡ್ದು ನನ್ನ ಎದೆಗೆ ಒದ್ದುಬಿಟ್ಟ, ನನ್ನ ಹೆಂಡತಿಗೆ ಅವಮಾನ ಆಗೋಯ್ತು. ಏನ್ರಿ ಅವನು ಒದ್ರೂ ಕೂಡ ಯಾಕೆ ಒದ್ದಿ ಅಂತ ಕೇಳಲಿಲ್ಲ, ನಿಮಗೆ ಮರ್ಯಾದೆ ಇಲ್ಲದೆ ಇರ್ಬೋದು, ನಂಗೆ ಮರ್ಯಾದೆ ಇಲ್ವೇನ್ರಿ, ನನ್ನ ಗಂಡನ ಯಾರು ಒದ್ದುಬಿಟ್ರೆ ಸುಮ್ಮನಿರೋದೇನ್ರಿ, ಅದಕ್ಕೋಸ್ಕರ ಐ ಆಮ್ ನಾಟ್ ಯುವರ್ ಸರ್ವೆಂಟ್ ಅಂದ್ಲು, ನೀವೆಲ್ಲ ಕೇಳ್ಕೊಂಡಿರೋಕ್ಕಾಗಲ್ಲ, ನಮ್ಮಮ್ಮನ ಮನೆಗೆ ಹೋಗ್ತೀನಿ ಅಂತ ಹೊರಟೋದ್ಲು. ಅದಕ್ಕೆ ಅವಳು ಇಲ್ಲದೆ ಇದ್ಮೇಲೆ ಗೃಹಿಣಿ ಗೃಹ ಮುಚ್ಚತೆ, ನಾನು ವೈಕುಂಠ ಬಿಟ್ಬಿಟ್ಟೆ. ಎಲ್ಲಿಗೆ ಹೋದೆ ಅಂದರೆ ಇನ್ನೆಲ್ಲಿ ಹೋಗ್ಬೇಕಪ್ಪ, ಇಲ್ಲ ನನ್ನ ಹೆಂಡತಿ ಇರೋ ಜಾಗಕ್ಕೆ ಹೋಗ್ಬೇಕು, ಬೇಜಾರಾಗಿ ಹೋಗಿದೆ ಅವಳು ಮೂತಿ ನೋಡಿ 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 ನೋಡಿ. ಮತ್ತು ಎಲ್ಲಿಗೆ ಹೋದ್ರಿ ಅಂದರೆ ನನ್ನ ಭಕ್ತರುಗಳು ಕರಿತಾ ಇದ್ರು, ಬಾ ಶ್ರೀನಿವಾಸ ಬಾ ಬಂದು ನಿಂತೀಗ ನೋಡಿ, ಭೂತಳದಿ ವೆಂಕಟ ಇಂದಿರೆಯ ಒಡಗೂಡಿ, ಕೋಟ್ಯಾಂತರ ನನ್ನ ಭಕ್ತರುಗಳಿದಾರಪ್ಪ, ಬಾ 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 ಭಕ್ತರ ಪ್ರಿಯ ಅಂತ ಕರಿತಾ ಇದ್ರು. ಹೋಗ್ಬಿಟ್ಟೆ ನೋಡಪ್ಪ ಅಲ್ಲಿಗೆ, ಯಾಕೆ ಅಲ್ಲಿಗೆ ನೀನೇ ಬಂದಿದ್ದೆ, ಅಷ್ಟು ಜನ ನನ್ನ ಲೋಕಕ್ಕೆ ಬರೋಕ್ಕಾಗಲ್ಲ ಅವರು, ಅದಕ್ಕೆ ನಾನೇ ಅವ್ರಿಗೆ ಅನುಗ್ರಹ ಮಾಡೋಕ್ಕೆ ಹೋದೆ. ನಾವು ಅಂತೀವಲ್ವ ಲೋಕದಲ್ಲಿ ಸಾಯೋದೆ ಶಯ್ಯ ಮೇಲೆ ಇರೋನ್ನ, ಬರ್ತೀಯ ನಮ್ಮ ಮನೆಗೆ ತಾತ ಅಂದರೆ ನೀನೇ ಬಂದು ಅಲ್ಲಿ ಹೋಗ್ತೀನಿ ಅಂತಾನೆ. ದೇವ್ರ ಕರ್ಕೊಳ್ಳಿ ಅಂತ ಕೂತಿರೋನು ಇನ್ನೇನು ನಿಮ್ಮ ಮನೆಗೆ ಬರ್ತಾನೆ, ಅಯ್ಯೋ ಹೊಸ ಮನೆ ಕಟ್ಟಿದ್ದೀನಿ ತಾತ ಬಂದು ನೋಡ್ಕೊಂಡು ಹೋಗು, ಪಾದ್ದುಳು ಹಾಕು, ಕಾಫಿ ಕೊಡ್ತೀನಿ ಕುಡ್ಕೊಂಡು ಹೋಗು, ಎಲ್ಲಿ ಬರ್ತಾನಪ್ಪ, ಇಲ್ಲೇ ಪ್ಲಾಸ್ಕ್ ಹಾಕ್ಕೊಂಡು ತಗೊಂಬ ಅಂತಾನೆ ಅಷ್ಟೆ. ಆಗತ್ತಾ? ತಾತನ್ನ ನೋಡೋಕ್ಕೆ ಮಗ ಮರಿಮಗ ಬರಬೇಕಿವನ ಅಂತ್ಯಕಾಲದಲ್ಲಿ, ಮರಿಮಗನ ನೋಡೋಕ್ಕೆ ಅಂತ್ಯಕಾಲದಲ್ಲಿ ತಾತ ಹೋಗಲಿಕ್ಕೆ ಬರೋದಿಲ್ಲ, ಮುತ್ತಾತ ಹೋಗಲಿಕ್ಕೆ ಬರೋಲ್ಲ, ಇಲ್ಲ ಅನುಭವ ಅಲ್ವಾ? ಹಾಗೆ ನಮ್ಮ ಸ್ವಾಮಿ ದಯಾಪೂರ್ಣನಾಗಿರ್ತಕ್ಕಂಥ ದಯಾಸಾಂದ್ರನಾಗಿರ್ತಕ್ಕಂಥ ಅವನು ಭೂಮಂಡಲಕ್ಕೆ ಬಂದಿದ್ದಾನೆ, ಭೂವೈಕುಂಠಾಧಿಪತಿ, ಅವನೇ ಕೃಷ್ಣ ಅವನೇ ವೆಂಕಟೇಶ, ನಿಂತ ಸಾಧನೆ ಮಾಡಿಸ್ತಾ ಇದ್ದಾನೆ, ಪುರಾಣಗಳಲ್ಲಿ ನಿಂತು ಬೋಧನೆ ಮಾಡ್ತಾ ಇದ್ದಾನೆ, ಕೃಷ್ಣನ ಅರ್ಜುನನ ನಿಮಿತ್ತ ಮಾಡಿಕೊಂಡು ಇಡೀ ಜಗತ್ತಿನ ನಿಯಮಾವಳಿಗಳನ್ನು ಉಪದೇಶ ಮಾಡಿದ ಗ್ರಂಥವೇ ಕೃಷ್ಣಗೀತ. ಅನೇಕ ಪುರಾಣಗಳು, ಈ ಪುರಾಣಗಳೆಲ್ಲವೂ ಕೂಡ ದೇಹದಲ್ಲಿ ಜೀವ ಇರುವಾಗ ಏನೇನು ಕೇಳಬೇಕು, ಏನು ಸಾಧನೆ ಮಾಡ್ಕೋಬೇಕು, ಹೇಗೆ ನಡಿಬೇಕು, ಇಲ್ಲದ್ರೆ ಏನಾಗುತ್ತೆ ಕಷ್ಟಪಡ್ತಿ ಅಂತ ಹೇಳುತ್ತೆ. ಆದರೆ ದೇಹ ಹೋದ್ಮೇಲೆ ಜೀವಿ ಏನಾಗ್ತಾನೆ, ಎಲ್ಲಿ ಹೋಗ್ತಾನೆ, ಎಲ್ಲ ಅತೀಂದ್ರಿಯ. ಇಂದ್ರಿಯದ ಬಗ್ಗೆ ಸಾವಿರ ಮಾತಾಡ್ಬೋದು, ಅತೀಂದ್ರಿಯ ಬಗ್ಗೆ ಮಾತಾಡೋಕ್ಕೆ ಏನಾಗುತ್ತೆ, ಸಾಧ್ಯವಿಲ್ಲ. ಅತೀಂದ್ರಿಯದ ಬಗ್ಗೆ ಯಾರು ಮಾತಾಡಬೇಕು ಅಂದರೆ, ಯಾರು ದೇಹ ನಿರ್ಮಾಣ ಮಾಡಿದ್ನೋ, ಯಾರು ದೇಹದೊಳಗೆ ಜೀವಿಯನ್ನು ಪ್ರವೇಶ ಮಾಡಿಸಿದನೋ, ಯಾರು ಜೀವಿಯನ್ನು ಈ ದೇಹದಿಂದ ಸಂಬಂಧದಿಂದ ಡೆವಲಪ್ ಮಾಡಿದನೋ, ಅರ್ಥ ಆಯ್ತಾ? ಅದಕ್ಕೆ ಸ್ವಭಾವ ಅಂತ ಇರತಕ್ಕಂಥದ್ದ, ಆ ಸ್ವಭಾವಕ್ಕೆ ಅನುಗುಣವಾಗಿ ಅವನವನ ಇಚ್ಛೆಗೆ ಅನುಗುಣವಾಗಿ ಸಾಧನೆಗೆ ಬೇಕಾದಂಥ ವಸ್ತುಗಳನ್ನು ಒಳಗೆ ಹೊರಗೆ. ಈ ದೇಹದ ವ್ಯವಸ್ಥೆ ನೋಡಿದ್ರೆ ಆಶ್ಚರ್ಯವಾಗುತ್ತೆ. ಒಂದು ನರಮಂಡಲ ತಗೊಳ್ಳಿ, ಒಂದು ಶ್ವಾಸಕೋಶದ ಕೆಲಸ ತಗೊಳ್ಳಿ, ಒಂದು ಹಾರ್ಟನ್ ಕೆಲಸ, ಒಂದು ಹಿಡೀರಿ ಹಾರ್ಟು, ಒಂದೇ ಒಂದು ಹಿಡಿ ಅವನ ಮುಷ್ಟಿ ಅಷ್ಟಿರುತ್ತಂತೆ. ಆದರೆ ಎಷ್ಟು ಕೆಲಸ ಮಾಡುತ್ತೆ ಅಂದರೆ ಲಬ್ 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 ಡಬ್, ನಿಂತೋಯ್ತು ಅಂದರೆ ಮುಗಿದೋಯ್ತು, ಹೊರಗಾಕಿ ಅಂತ ಅನ್ನಷ್ಟು. ತಿರ್ಗಾ ಯಾರೂ ಓಪನ್ ಮಾಡೋಕ್ಕಾಗಲ್ಲ ನೋಡ್ರ, ಶ್ವಾಸೋಚ್ಛ್ವಾಸ ನಿಂತೋದ್ರೆ ಓಪನ್ ಮಾಡೋಕ್ಕಾಗಲ್ಲ, ನರಮಂಡಲ ಸ್ಟ್ರೋಕ್ ಹೊಡೆದ್ರೆ ಓಪನ್ ಮಾಡೋಕ್ಕಾಗಲ್ಲ, ಈ ದೇಹದಲ್ಲಿರ್ತಕ್ಕಂಥ ಮಲಮೂತ್ರಗಳನ್ನೆಲ್ಲ ಬೇರೆ ಮಾಡ್ತಾ ಇದೆ ತಿಂಡ ಪದಾರ್ಥಗಳಲ್ಲಿ. ಅದಕ್ಕೆ ನಾವು ಪೀಠಕ್ಕೆ ಹಾಕಿದ್ದೀಗ ನೈಜ ಕೃತಕ, ನೈಜ ಯಾವುದು ಅನ್ನ ತಿಂತೇವೆ, ಮಾರ್ಪಾಡು ಯಾವುದಾಯಿತು, ದೇಹದಲ್ಲಿರ್ತಕ್ಕಂಥ ಕಲ್ಮಶಗಳನ್ನೆಲ್ಲ ಆಚೆಗೆ ಹಾಕೋಕ್ಕೆ ವ್ಯವಸ್ಥೆ ಮಾಡಿದ್ದಾನೆ ಅಲ್ವೇ. ಅದೇ ಕಿಡ್ನಿ, ಕಿಡ್ನಿ ಫೇಲ್ಯೂರ್ ಆದರೆ ಹೋಯ್ತು, ಚೂರು ವರ್ಕ್ ಆಗ್ತಿದ್ರೆ
ಏನೂ ಆಗಲಿಲ್ಲ ಅಂದರೆ ಹಾಕೋಣವರೆಗೆ ಅಂತ ಆಗುತ್ತಾ. ಯಾವುದು ಬ್ರೈನ್ ಹೆಮ್ರೇಜ್, ಒಂದೊಂದಕ್ಕೊಂದೊಂದು ಭಾಗಕ್ಕೆ ಒಂದೊಂದು ರೋಗದ ಹೆಸರು, ಅದೆಲ್ಲ ಇಲ್ಲಿ ಹೇಳ್ತಾ ಇದ್ದರು. ಯಾಕಾಗತ್ತೆ ಅಂತ ಹೇಳ್ತಾ ಇದ್ದಾರೆ ಎಂದು. ಯಾಕಾಗತ್ತೆ? ದೇವನ ನಿರ್ಮಾಣ ಮಾಡಿ ಯಾರು ಈ ವಸ್ತುಗಳನ್ನು, ಇದು ಹೇಗೆ ಪ್ರಫುಲ್ಲತೆ ಹೊಂದಿತ್ತು? ಗರ್ಭವನ್ನು ಪ್ರವೇಶ ಮಾಡಿದ್ನಲ್ಲ ತಾಯಿ ಗರ್ಭವನ ಜೀವ ಪ್ರತ್ಯಕ್ಷ ಗೋಚರವಾಗ್ತಾ ಇದೆಯಲ್ಲ, ಅಲ್ಟ್ರಾಸೌಂಡಿಂಗ್ ತೆಗೆದು ನೋಡ್ತಾ ಇದೀವಲ್ಲ, ಹೇಗೆ ಮಲಗಿದಾನೆ ಚೀಲದೊಳಗೆ ಅಂತ ತೋರಿಸ್ತಾ ಇದ್ದಾರಲ್ಲ, ಯಾಕೆ ಕೊಟ್ಟಾಕ್ಬಿಟ್ಟಿದ್ದಾರೆ ಅಂತ ಮಲಗಿದಾರಲ್ಲ, ಇದು ಮೊದಲನೇ ದಿನ ಹಂಗಿತ್ತ, ಎರಡನೇ ತಿಂಗಳಲ್ಲಿ ಹಂಗಿತ್ತ, ಮೂರನೇ ತಿಂಗಳಲ್ಲಿ ಹಂಗಿತ್ತ, ಹೊಡೆಯುವಾಗ ಹಂಗಿತ್ತ, ಎಲ್ಲ ಮಾರ್ಪಾಡು ಒಳಗೆ ಚೀಲದಲ್ಲಿ ನಡೀತಿದೆಯಲ್ಲ, ಬೈ ನ್ಯಾಚುರಲ್. ನೀನೇನೋ ಉತ್ತರ ಕೊಟ್ಬಿಡ್ತೀಯ ನ್ಯಾಚುರಲ್ ಅಂತ. ಯಾರು ಇದನ್ನು ಮಾರ್ಪಾಡು ಮಾಡ್ತಿರೋನು? ನಮ್ಮ ಗುರುಗಳು ಹೇಳ್ತಾ ಇದ್ದರು, ಕೂದಲು ಹೆಂಗಾಯ್ತು, ಮೂಳೆ ಹೆಂಗಾಯ್ತು, ಮೊದಲನೇ ದಿನ ಒಂದು ರಸರೂಪ, ಎಲ್ರಿಗೂ ಅನುಭವ ಇದೆ. ಮೊದಲನೇ ದಿನ ಜೀವಿ ಪ್ರವೇಶ ಮಾಡುವಾಗ ಒಂದು ರಸರೂಪ ಅಷ್ಟೇ, ಇನ್ನೇನಿಲ್ಲ. ಶಬ್ದ ಕೆಟ್ಟದ್ದು ಅಂತ ತಿಳ್ಕೊಬೇಡಿ, ಇಲ್ಲಿರೋದೆಲ್ಲ ಪುಣ್ಯತಮ ವೀರ್ಯ ಅಂತ ಹೆಸರು. ಅದರೊಳಗೆ ಜೀವ ಇರ್ತಾನೆ, ಸ್ಪರ್ಮ್ ರೂಪದಲ್ಲಿ ಇರ್ತಾನೆ ವೈಜ್ಞಾನಿಕವಾಗಿ ಹೇಳೋದಾದರೆ, ಗೊತ್ತಾಯ್ತಾ? ಅದು ದೇಹದಿಂದ ಇರತಕ್ಕಂಥ ಜೀವಿ ಸ್ಪರ್ಮ್ ಅಂದರೆ, ಒಳಗೆ ಪ್ರವೇಶ ಮಾಡ್ತಾನೆ. ಈ ಒಂದು ಅಂಶ 9 ತಿಂಗಳಾಗತ್ತಲೂ ಇದು ಕೂದಲು ಹೆಂಗಾಯಿತು, ಮೂಳೆ ಹೆಂಗಾಯಿತು, ಯಾವ ಭಾಗ ಶ್ವಾಸಕೋಶ ಆಯಿತು, ಯಾವ ಭಾಗ ಕಿಡ್ನಿ ಆಯಿತು, ಈ ರಸಗಳು ಇದರಲ್ಲಿ ಉತ್ಪತ್ತಿ ಯಾವತ್ತಿಂದ ಆಯಿತು, ಉಸಿರು ಯಾವತ್ತಿಂದ ಆಡಕ್ಕೆ ಶುರು ಮಾಡ್ದ, ಒಳಗೆ ಮಗು ಉಸಿರಾಡಲ್ವಲ್ಲ ಹೇಗೆ ಬರ್ತಿದೆ ಅಂತ ಮೆಡಿಕಲ್ ಸೈನ್ಸ್ ಹೇಳುತ್ತೆ. ಅದು ಹೇಳೋದು ಬೇರೆ, ಇದು ಹೇಳೋದು ಬೇರೆ. ಆದರೆ ಮೆಡಿಕಲ್ ಸೈನ್ಸ್ ಹೇಳೋದು, ಗರುಡಪಾಣ ಹೇಳೋದು, ಎರಡು ಬೇರೆ ಬೇರೆ. ನಾನು ಯಾರು ಹೇಳಿದ್ರು? ಮೆಡಿಕಲ್ ಸೈನ್ಸ್ಗೂ ಇದೇ ಮೂಲ, ಹೇಳುವ ಕ್ರಮ ಬೇರೆ ಅಷ್ಟೆ, ಅವನು ಹೇಳೋ ಕ್ರಮ ಬೇರೆ, ನಾವು ಹೇಳೋ ಕ್ರಮ ಬೇರೆ ಅಷ್ಟೆ. ಕೋತಿ ಅಂತ ಹನುಮಂತನ ಕರಿಬೋದು, ಕೋತಿ ಅಂತ ನಾವು ಕರಿತೀವಿ, ಆದರೆ ನೀ ಮರದ ಮೇಲೆ ಕೂತಿರೋ ಕೋತಿ ಅಂತ ನಾವು ನೋಡಲ್ಲ. ಕಪಿ ಅಂತ ನೀ ಕರೆದೆ, ನಾನಾ ಚೇಷ್ಟೆ ಅಂತ ನಾವು ಕಪಿ ಅಂತ ಕರೆದು. ಕಂ ಸುಖಂ ಪಿಬತೀತಿ ಕಪಿಹಿ ಅಂದರು ಶ್ರೀಮದಾಚ. ಕಂ ಅಂದರೆ ಸುಖ, ಯಾವಾಗಲೂ ನಿರಂತರ ಭಗವತ್ ಸಂಬಂಧವಾದ ಸುಖವನ್ನು ಕುಡಿತಾ ಇರತಕ್ಕಂಥ ಅವನು ಯಾರೋ ಅವನು ಕಪಿ ಅಲ್ವೇ. ಅವರು ಮುಖ್ಯ ಪ್ರಾಣದೇವರು ಪ್ರಥಮ ವರ್ಗ, ನಾವು ಕಪಿಗಳೇ. ನೀನು ಹೇಳ್ತಿರೋದು ಕಪಿ ಮೂತಿ ನೋಡಿ, ಮೂತಿಯಿಂದ ಹೇಳಿದ್ಯೋ ಕಪಿ ಅನ್ನೋದನ್ನು ಗುಣದಿಂದ ಹೇಳಿದ್ಯೋ ಅಂತ ಕೇಳ್ತೇವೆ. ಹಾಗೆ ದೇಹದಲ್ಲಿ ಇರ್ತಕ್ಕಂಥ ಜೀವಿಯನ್ನು ಜೀವಿಯ ಗುಣ ನೋಡಿಕೊಂಡು ದೇಹ ಹೇಳ್ತೀಯೋ, ದೇಹದ ಆಕಾರವನ್ನು ನೋಡಿಕೊಂಡು ಜೀವಿಯ ಗುಣವನ್ನು ಹೇಳ್ತೀಯೋ ಅಂತ. ಬ್ಯೂಟಿಫುಲ್ ಎಕ್ಸಾಂಪಲ್. ಇಂಥದ್ದೆಲ್ಲ ಭಾಳ ಕಷ್ಟ ಅನುಭವಿಸಿದ್ರೆ ಗೊತ್ತಾಗುತ್ತೆ. ದೇಹದ ಲಕ್ಷಣ ದೇಹದ ಗುಣಗಳಿಂದ ಜೀವಿಯನ್ನು ಅಳಿತೀಯೋ, ಜೀವಿಯ ಗುಣದಿಂದ ದೇಹದ ಸಾಧನೆಯನ್ನು ಅಳಿತೀಯೋ ಅಂತ ಕೇಳ್ತೇವೆ. ದೇವನ ನೋಡಿದಾಗ ಇದು ಪುರುಷ ಇದು ಸ್ತ್ರೀ ಅಂತ ಹೇಳೋದು, ಒಳಗಿರೋ ಜೀವಿನ ನೋಡಿ ಇದು ಸ್ತ್ರೀ ಪುರುಷ ಅಂತ ಯಾರು ಹೇಳಲ್ಲ. ಆಚಾರ್ಯ ತಾಳಿ ಕಟ್ಟಬೇಕು ಅಂತಿದ್ದೀನಿ, ಆದರೆ ಕಟ್ಟಕ್ಕೆ ಕೈ ಬರಲ್ಲ. ಯಾಕೆಂದರೆ ದೇಹಕ್ಕೆ ಕಟ್ಟಿದಾಗತ್ತೆ, ಜೀವಿಗೆ ಕಟ್ಟೋಣ ಅಂತ ನನ್ನ ಆಸೆ. ಜೀವಿ ಕಾಣಲ್ವಲ್ಲ ಅಂದರೆ ಕಾಣೋ ತನಕ ಹಿಡ್ಕೊಂಡು ಕೂತಿರು. ಆದರೆ ದೇಹಕ್ಕೆ ಕಟ್ಟಿರ್ತಕ್ಕಂಥ ಈ ಮಾಂಗಲ್ಯ ಬಂಧನ ಸಮಸ್ತ ಸಾಧನೆಗೆ ಕಾರಣವಾಗುತ್ತೆ, ಸ್ತ್ರೀಯರಿಗೆ ಪುರುಷರಿಗೆ. ಪುರುಷರಿಗೆ ತನ್ನ ಸಾಧನೆಗೆ ಕಾರಣಳಾಗ್ತಾಳೆ, ಸ್ವತಃ ಅಧಿಷ್ಠಾನದಿಂದ ಸಾಧನೆ ಸ್ತ್ರೀಯರಿಗೆ ಆಗುತ್ತೆ. ಪರಸ್ಪರ ಸಂಬಂಧವನ್ನು ಕೊಟ್ಟು ಸಾಧನೆ ಮಾಡಿಸ್ತಾ ಇದ್ದಾನೆ. ಪುರುಷ ಧರ್ಮ ಸ್ತ್ರೀ ಧರ್ಮ ಬೇರೆ ಬೇರೆ, ಪುರುಷ ಸ್ತ್ರೀ ಧರ್ಮಗಳ ಸಮ್ಮಿಳನಾತ್ಮಕವಾಗಿರ್ತಕ್ಕಂಥ ಸಾಧನೆ. ಪುರುಷನಿಗೂ ಬೇಕು ಸ್ತ್ರೀಯರಿಗೂ ಬೇಕು, ಅದಕ್ಕೆ ಅರ್ಧನಾರೀಶ್ವರ ಅಂದ ಭಗವಂತ. ಬ್ರಹ್ಮದೇವರ ಅರ್ಧನಾರೀಶ್ವರರು, ಭಗವಂತ ಅರ್ಧನಾರೀಶ್ವರ, ರುದ್ರದೇವರ ಅರ್ಧನಾರೀಶ್ವರ, ಇಂದ್ರದೇವರ ಅರ್ಧನಾರೀಶ್ವರ, ನಾವು ಅರ್ಧನಾರೀಶ್ವರರು. 72,000 ನಾಡಿಗಳಲ್ಲಿ 32,000 ನಾಡಿ ಬಲಗಡೆ ಪುರುಷ ಪ್ರಧಾನವಾದಂಥ ನಾಡಿ ವಾಯುದೇವರು, ಎಡಭಾಗದಲ್ಲಿರ್ತಕ್ಕಂಥ 36,000 ನಾಡಿ ಭಾರತೀ ದೇವರಿಂದ ಅಭಿಮನ್ಯವಾಗಿರ್ತಕ್ಕಂಥ ಸ್ತ್ರೀ ನಾಡಿಗಳು. ದೇಹದಲ್ಲೇ ಪುರುಷ ಸ್ತ್ರೀ ನಾಡಿಗಳು ಸೇರಿ 72,000 ಭೃತಿ ಸಹಸ್ರ ಪ್ರತಿಪಾದ್ಯವಾದ ನಾಡಿಗಳಿಂದ ಇಡೀ ದೇಹದ ವ್ಯಾಪಾರ ನಡೀತಾ ಇದೆ. ಅವೆಲ್ಲ ವಿಚಾರವನ್ನು ತಿಳಿಸೋದೇ ಗರುಡ ಪುರಾಣ. ಇದು ಕೆಟ್ಟ ಪುರಾಣನ ಕೇಳಬಾರ್ದ, ಪಾಪ ಬರುತ್ತಾ? ಇದಂ ಪ್ರೇತಕಲ್ಪಮಿದಂ ಮಹಾಪುಣ್ಯಂ ಅಂದಿದ್ದಾರೆ. ಪ್ರೇತಕಲ್ಪವೇ ಮಹಾಪುಣ್ಯ ಅಂದರು. ಶ್ರವಣ ಆಗಬೇಕಾದ್ರೆ ಜನ್ಮಾಂತರದ ಪುಣ್ಯ ವಿಶೇಷ ಇರಬೇಕು ಅಂದರು. ಯಾರು ನೆಗೆದು ಬೀಳ್ಬೇಕು ಕೇಳಬೇಕು ಅಂತ ಅನ್ನೋದಲ್ಲ. ಅಥವಾ ಇಲ್ಲಿ ನರಕಾವರಣೆ ಮಾಡಿದ್ದಾರೆ, ಗರ್ಗಸ ಹಾಕ್ತಾರೆ, ಕುಡ್ಲಿ ಹಾಕ್ತಾರೆ, ಬೋಂಡುತ್ತಾರೆ, ಕರಿ ನಿಂಗ್ಯಾಕೆ ಭಯ, ನಿಂಗ್ಯಾಕೆ ಭಯ ಅಂತ ನಮ್ಮ ಗುರುಗಳು ಕೇಳಿದರು. ಪಕ್ಕದ ಮನೆಯಲ್ಲಿ ಪೊಲೀಸ್ ಸ್ಟೇಷನ್ ಇದೆ, ಅದಕ್ಕೆ ನಂಗೆ ಭಯ ಆಗ್ತಿದೆ ಆಚಾರ್ಯ ಅಂದರೆ.
ನಿಂಗೆ ಯಾಕೆ ಭಯಪ್ಪ? ಪೊಲೀಸ್ನವ್ರು ಭಯ. ಈಗ ಗಾಡಿ ಮೇಲೆ ಹೋಗ್ತಿರ್ತೀವಿ, ಇನ್ಶೂರೆನ್ಸ್ ಇಲ್ಲ, ಲೈಸೆನ್ಸ್ ಇಲ್ಲ, ರಿಜಿಸ್ಟ್ರೇಷನ್ ಇಲ್ಲ ಗಾಡಿಗೆ, ಯಾವುದೂ ಇಲ್ಲ. ಯಾವ ಸರ್ಕಲಲ್ಲಿ ಪೊಲೀಸ್ ಮುಂದೆ ನಿಂತಿದ್ರು ಒಂಥರ ಆಗುತ್ತೆ, ಎಲ್ ಪಿ ಪಿ ಪಂತನೋ ಏನೋ, ಎಲ್ ಪಿ ಪಿ ಪಂತನೋ ಅಂತ. ಅಂದೇ ಇದ್ರೆ ಬಚಾವ್ ಇರಲಿ ಅಂತೂ ಯಾವತ್ತೋ ಒಂದಿನ ಸಿಕ್ಕಾಕೋತಾನು. ಎಲ್ಲ ಗಾಡಿದು ಕಂಪ್ಲೀಟ್ ಇತ್ತಪ್ಪ ಸೆಟ್ಟು, ಪೊಲೀಸ್ ಮನ್ ಕರೆದ್ರೇನು ಕೂಗಿದ್ರ ಅಂತ ಹೋಗ್ತಾನೆ. ಬೇಕಾದ್ರೆ ಇವನೇನೆ ಭಯ ಏನು? ಗಾಡಿ ಪರ್ಫೆಕ್ಟ್ ಆಗಿದೆ, ಆಲ್ ಡಾಕ್ಯುಮೆಂಟ್ಸ್ ಪರ್ಫೆಕ್ಟ್ ಇದೆ, ಪೊಲೀಸ್ ಮನ್ ಕೂಗಿದ್ರೇನು ಕಳ್ಳನ, ತಲೆ ಹೊಡೆದಿದ್ದೀನ, ಕೂಲಿ ಮಾಡಿದ್ದೀನ, ಕರೆದ್ರೇನಂತ ಪೊಲೀಸ್ ಮನ್ಗೆ ಯಾಕೆ ಭಯ ಅಂತೀವೋ ಇಲ್ಲೋ? ಹಾಗೆ ಸಾಧನದಲ್ಲಿ ಇಳಿದಿರ್ತಕ್ಕಂಥ ಜೀವಿ ಭಗವದ್ ಆಜ್ಞಾಧಾರಕನಾಗಿ ತನ್ನ ವಿಧಿ ನಿಷೇಧ ಬದ್ಧವಾಗಿರ್ತಕ್ಕಂಥ ಸಾಧನೆಯಲ್ಲಿ ತೊಡಗಿದ್ದಾಗ ಭಗವಂತನ ಕಂಡ್ರೆ ಭಯ ಯಾಕೆ? ಭಗವಂತ ಇಟ್ಟಿರೋ ಈ ಡಿಪಾರ್ಟ್ಮೆಂಟ್ಗೆ ಭಯ ಯಾಕೆ? ಯಾರು ಹೋಗ್ತಾರೋ, ಯಾರು ಗರ್ಗಸ ಆಗ್ತಾರೋ, ಯಾರು ಕೊಡ್ಲಿ ಹಾಕಿಸ್ಕೋತಾರೋ, ಯಾರು ಬೋಂಡದಂತೆ ಕರೀತಾರೋ, ಯಾರು ವೈತರಣಿಯಲ್ಲಿ ಬೀಳ್ತಾರೋ, ಇದೆ ಇಲ್ಲ ಅಂತ ಅರ್ಥವಲ್ಲ. ಯಾರು ಹೋಗ್ಬೇಕೋ ಅವ್ರು ಹೋಗ್ತಾರೆ ಅಲ್ವೇ? ಹಾಗನ್ಬಿಟ್ಟು ಪೊಲೀಸ್ ಸ್ಟೇಷನ್ನೇ ಬೇಡ ಆಚಾರ ಅಂದ್ಬಿಟ್ಟು ಎಲ್ಲ ಕಡೆನೂ ಕ್ಲೋಸ್ ಮಾಡಿಬಿಟ್ರೆ ನಾಳೆ ನೀನೇ ಅಲ್ಲಿ ಹೋಗಿ ಕೂತ್ಕೋಬೇಕಾಗತ್ತೆ, ಖಾಲಿ ಇದೆ. ಪೊಲೀಸ್ನವ್ರು ನಿನ್ನೆ ಹಿಡ್ಕೊಂಡ್ಬಿಟ್ಟು ಹೋಗ್ತಾರೆ, ಡಿಪಾರ್ಟ್ಮೆಂಟ್ ಮುಚ್ಚಬೇಕಾಗುತ್ತೆ. ಉಗ್ರವಾದಿಗಳಿದ್ದಾರೆ, ಕಳ್ಳರುಗಳಿದ್ದಾರೆ, ದರೋಡೆಕಾರರಿದ್ದಾರೆ, ಸಣ್ಣ ಸಣ್ಣ ಮನೇಲಿ ಕಳ್ತನ ಮಾಡೋರಿದ್ದಾರೆ ಅಲ್ವೇ, ವ್ಯಾಪಾರದ ದೃಷ್ಟಿಯಲ್ಲಿ ಬಂದು ಮೋಸ ಮಾಡೋರಿದ್ದಾರೆ. ಅವರವ್ರಿಗೆ ತಕ್ಕಂತೆ ಸೆಕ್ಷನ್ ಇದೆ. ಒಂದೇ ಸೆಕ್ಷನ್ ಆದರೂ ಕೂಡ 420 ಚೀಟಿಂಗ್ ಅಂದ್ಬಿಟ್ರೆ 420 ಕಾಮನ್ ಪೀಪಲಿಂದ 500 ರೂಪಾಯಿ ಕದ್ಬಿಟ್ಟಿದ್ದಾನೆ. ಅಲ್ಲಿಂದ ಹಿಡಿದು ವೀರಪ್ಪನವರೆಗೂ ಕೂಡ 420 ಚೀಟಿಂಗೆ. ಆದರೆ ಅದರ ತಾರತಮ್ಯ ಅದೇ ಮಧ್ವಾಚಾರ ಹೇಳಿದ್ದು, ಕಳ್ಳತನದ ತಾರತಮ್ಯ, ತಿನ್ನೋ ತಾರತಮ್ಯ. ಒಬ್ಬರು ಅರ್ಧ ಪಾವಕ್ಕೆ ಅನ್ನ ತಿಂತಾರೆ, ಒಬ್ಬ 3 ಪಾವ್ ಕಲಿಸ್ತಾನೆ. ಇಲ್ಲ ನಿಮಗೆ ರೋಗ ಬಂದ್ಬಿಡುತ್ತೆ ಅಂತಾನೆ, ಅಯ್ಯ ನಂಗೆ ಅನ್ನ ಇಲ್ದಾರೆ ಸತ್ಯ ಹೋಗ್ತೀನಿ ಆಕಯ್ಯ ಅಂತಾನೆ. ಅವನು ಗುಂಡು ಬಡ್ದಾಗಿರ್ತಾರೆ ಒಂದು ಸೇರಿ ಅಕ್ಕಿ ತಿನ್ಕೊಂಡು. ಇನ್ನು ಇಷ್ಟಿಷ್ಟೇ, ಯಾಕೆಂದರೆ ಈಗ 3 ಬೆರಳೆ ಅವರು ಕಲಿಸೋದೇ ಈಗಂತಾರೆ. ಇನ್ನು ಕೆಲವರು ಇಷ್ಟುದ ಚಮಚ ಅದರಲ್ಲಿ ಅಂತಾರೆ, ಹಿಂಗೆ ಮಕ್ಕಳಿಗೆ ತಿನ್ನಿಸ್ದಾಗೆ. ಅದೇ ತಾರತಮ್ಯ. ಯಾಕನ್ನ ಅಂದರೆ ರೋಗ, ಯಾಕನ್ನ ಅಂದರೆ ತಿನ್ನಬೇಡಿ, ಯಾಕನ್ನ ಅಂದರೆ ಡಯಟ್ಟು ಊದ್ಬಿಟ್ಟಿದ್ದಾರೆ ಅದಕ್ಕೆ ಅಂತಾರೆ. ದೇಹ ಡೆವಲಪ್ ಮಾಡೋಕ್ಕೆ ಆಹಾರ, ದೇಹ ಸಣ್ಣಕ್ಕೆ ಮಾಡೋಕ್ಕೆ ಆಹಾರ ಬಿಡೋಣ. ತಿನ್ನಕ್ಕೆ ದೇಹ ಡೆವಲಪ್ಗೆ ಆಹಾರ, ದೇಹ ಸಣ್ಣ ಆಗೋಕ್ಕೆ ಆಹಾರ ಅಲ್ವಾ? ಎಲ್ಲ ತಾರತಮ್ಯವೆ. ಆದ್ದರಿಂದ ಭಗವಂತ ತ್ರಿವಿಧ ಜೀವರಾಶಿಗಳ ಸಾಧನಾನುಗುಣವಾಗಿ ಇಹದ ಸಾಧನೆ ಪರದ ಸಾಧನೆ, ಇಹದ ದೇಹದ ಸಾಧನೆ ಪರದ ದೇಹದ ಸಾಧನೆ ಬಂದೆ ವಿಷಯಕ್ಕೀಗ. ಇಹದ ದೇಹದ ಸಾಧನೆ ಅದನ್ನು ಗರುಡ ಪುರಾಣ ಹೇಳುತ್ತೆ. ಅರ್ಥ ಆಯ್ತಾ? ನಿನ್ನಲ್ಲಿ ಏನೇನು ದೇಹದಲ್ಲಿದೆ, ಅದೆಲ್ಲ ಯಾವಾಗ ಸೃಷ್ಟಿಯಾಯಿತು, ಹೇಗೆ ವಿಭಜನೆ ಆಯಿತು, ಹೇಗೆ ತಾಯಿಯ ಗರ್ಭದಲ್ಲಿ ಇವೆಲ್ಲ ವಿಲಕ್ಷಣತೆ ಆಯಿತು, ಆಮೇಲೆ ಇದು ಗಂಡು ಜೀವ ಹೆಣ್ಣು ಜೀವ ಅಂತ ಯಾಕೆ ಕರೆಸ್ಕೊಂತು, ಗಂಡು ಮಗು ಅಂತೆ ನಿಮಗೆ, ಅಯ್ಯೋಯ್ಯೋ ಭಾಳ ಸಂತೋಷ ಆಯಿತು, ಹಂಚಪ್ಪ ಆಗಲೇ ಪೇಡ ತಂದು ಅಂತಾರೆ. ಹೆಣ್ಮಗು ಅಂದರೆ ಹೆಣ್ಮಗನಾ ಅಂತ ಯಾಕಪ್ಪ ತಾರತಮ್ಯ? ನಮ್ಮ ಶಾಸ್ತ್ರ ಹೇಳುತ್ತೆ ಹೆಣ್ಣಾದ್ರೇನು ಗಂಡಾದ್ರೇನು ಅಂತ. ಆದರೆ ತಾರತಮ್ಯದಲ್ಲಿ ಸ್ವಲ್ಪ ಸಪ್ಪೆ ಮುಖ ಹಾಕೋದು ಇದ್ದೇ ಇರುತ್ತೆ. ಯಾಕೆ ಅನ್ನೋದು ಗರುಡ ಪುರಾಣ ಹೇಳುತ್ತೆ. ಅಶ್ವಪತಿ ಅಂತ ಒಬ್ಬ ರಾಜ ವಸಿಷ್ಠರನ್ನ ಕರೆಸ್ದ. ಸ್ವಾಮಿ ನಂಗೆ ಗಂಡು ಮಕ್ಕಳಾಗಬೇಕು ಅಂದ. ಭಯಂಕರವಾದ ವ್ರತ ಇದೆ ಒಂದು, ಸಾವಿತ್ರಿ ವ್ರತ ಅಂದ. ಈ ಸಾವಿತ್ರಿ ಅಲ್ಲ, ಬ್ರಹ್ಮಪತ್ನಿಯಾದಂಥ ಸಾವಿತ್ರಿಯ ವ್ರತ. ಅದನ್ನು ಮಾಡಿದ್ದಕ್ಕೆ ಇವಳು ಸಾವಿತ್ರಿ ಅಷ್ಟೆ, ಜ್ಯೇಷ್ಠ ಮಾಸದಲ್ಲಿ ಬರೋ ಸಾವಿತ್ರಿ ವ್ರತ ಮಾಡಿದ. ಭಯಂಕರವಾದ ಒಂದು ಹೆಣ್ಣು ಮಗು ಆಯಿತು. ಎದ್ದು ನಿಂತ್ಕೊಂಡು ಕೇಳ್ದ, ಗುರುಗಳೇ ನಿಮ್ಮನ್ನು ಕರೆಸಿದ್ಯಾಕೆ ನಾನು ಅಂದ. ಅಂಥ ಗುರುಗಳು ಅಂಥ ಶಿಷ್ಯ ಇರಬೇಕು ನೋಡಿ, ನಮ್ಗೆ ಯಾಗಾರ ಅಂದರೆ ಗಲ್ಲಿ ಬಿದ್ದು ಓಡೋಟೋಗ್ತೀವಿ ಅಷ್ಟೇ. ನಿಮ್ಮನ್ನು ಕರೆಸಿದ್ಯಾಕೆ ಗಂಡು ಮಗು ಆಗಲಿ ಅಂತ? ನೀವು ಮಾಡಿಸಿದ್ದೇನು ವ್ರತ? ಗಂಡು ಮಗು ಆಗ್ಬೇಕು ತಾನೇ, ಯಾಕೆ ಕಾರ್ಯಕಾರಣ ಸಂಬಂಧ ಆಗಲಿಲ್ಲ ಹೆಣ್ಣು ಮಗು ಆಯಿತು ಅಂದ. ವಸಿಷ್ಠ ಹೇಳಿದ್ರು, ಜಾಸ್ತಿ ಮಾತಾಡಿದ್ರೆ ಶಾಪ ಕೊಟ್ಬಿಡ್ತೀನಿ. ಏನು ಉದ್ದೇಶದಿಂದ ಮಾಡಿಸ್ದಿ? ಗಂಡು ಮಗು ಆಗಬೇಕು. ಗಂಡು ಮಗು ಆಗುತ್ತೆ, ಹೆಣ್ಮಗು ಹುಟ್ಬಿಡ್ತಲ್ಲ ಅಂದೆ. ಈ ಇದರ ಒಂದು ಅದೃಷ್ಟದಿಂದ ನಿಂಗೆ ಗಂಡು ಮಗು ಆಗ ಟ್ರಾನ್ಸ್ಫರ್ ಮಾಡಿಬಿಟ್ರು. ಅರ್ಥ ಆಯ್ತಾ? ಈ ಹೆಣ್ಣು ಮಕ್ಕಳ ದೇಹದಿಂದ ನಿನಗೆ ಮುಂದೆ 100 ಜನ ಗಂಡು ಮಕ್ಕಳಾಗ್ತಾರೆ. ಅವತ್ತೇ ರಿಸಲ್ಟ್ ಹೇಳ್ಬಿಟ್ರು. ಇನ್ನು ಸಾವಿತ್ರಿ ಮಗು ಇದು ಬೆಳೆದಿಲ್ಲ, ಸತ್ಯವನ್ನು ಕಟ್ಕೊಂಡಿಲ್ಲ, ಪಾತಿವ್ರತದ ಮಹಿಮ ತೋರಿಸೇ ಇಲ್ಲ, ಯಮನ ಹತ್ರ ಮಾತೇ ಆಡಿಲ್ಲ, ಸತ್ಯವನ್ ನೆಗದೆ ಬಿದ್ದಿಲ್ಲ, ಇನ್ನೂ ಇವನಿಗೆ 100 ಮಕ್ಕಳು ಆಗತ್ತೆ ಅಂತ ರಿಸಲ್ಟ್ ಭವಿಷ್ಯ ಹೇಳ್ಬಿಟ್ರು. ಅದು ಗುರು. 100 ಮಕ್ಕಳಾಗತ್ತಯ್ಯಾ, ಆದರೆ ಡೈರೆಕ್ಟ್ ನೀನು ಗಂಡು ಮಕ್ಕಳಾಗಲ್ಲ. ನೋಡ್ದಾಗಿದೆ, ಇದನ್ನೇ ಗರುಡ ಪುರಾಣ ಹೇಳೋದು. ಡೈರೆಕ್ಟ್ ಆಗಲ್ಲ ನಿಮಗೆ, ಅದಕ್ಕೆ ನಾನು ಅನುಗ್ರಹ ಮಾಡಿ ಅರ್ಥ ಆಯ್ತೇನೋ, ಈ ಪುಣ್ಯಾತ್ಕಿತ್ತಿಗೆ ಟ್ರಾನ್ಸ್ಫರ್ ಮಾಡಿ ನಿನ್ನ ಕರ್ಮವನ್ನು. ಇವಳ ಅನುಗ್ರಹದಿಂದ, ಈ ಮಗುವಿನ ಅದೃಷ್ಟದಿಂದ ನಿಮಗೆ 100 ಮಕ್ಕಳಾಗುತ್ತೆ.
ಅವರದಾಗಿದ್ದ ಕತೆ ಅದೇ ಗರುಡ ಪುರಾಣ ಹೇಳೋದು. ಈ ದೇಹದಲ್ಲಿ ಮಾಡಿದ ಸಾಧನೆ, ಈ ದೇಹದಲ್ಲಿ ಮಾಡಿದ ಪಾಪಕರ್ಮಗಳು, ಈ ದೇಹದಲ್ಲಿ ಮಾಡಿದ ಪುಣ್ಯಕರ್ಮಗಳು ಎಲ್ಲವೂ ಯಮಮಾರ್ಗಕ್ಕೆ ಟ್ರಾನ್ಸ್ಫರು. ಮುಂದಿನ ಮಾತೃ ಗರ್ಭಕ್ಕೆ ಹೋಗ್ತೀಯಲ್ಲ ಅದಕ್ಕೂ ಟ್ರಾನ್ಸ್ಫರು. ಇಲ್ಲೂ ಸುಖ, ಇಲ್ಲೂ ದುಃಖ. ಯಮಮಾರ್ಗದಲ್ಲೂ ಸುಖ ದುಃಖ, ಮುಂದೆ ಯಾವ ಯೋನಿಗೆ ಹೋಗ್ತೀಯೋ, ನೀಚ ಯೋನಿನೋ ಉತ್ತಮ ಯೋನಿನೋ, ಅಲ್ಲೂ ಸುಖ ದುಃಖ. ಸುಖ ದುಃಖಾತ್ಮಕಂ ಸಂಸಾರ. ಸಂಸಾರ ಅಂದರೆ ಸುಖ ದುಃಖಾತ್ಮಕವೇ ಸಂಸಾರ. ಸುಖವಿಲ್ಲದೆ ಕೇವಲ ದುಃಖ ದುಃಖ ಇರಬೇಕು, ಬೇಕಾದ ಸುಖ ಇರಬೇಕು, ಶಕ್ಯವೇ ಇಲ್ಲ. ಯಾರಾಗ ಅನ್ಕೋತಾರೋ ಅವನಿಗೆ ದೇವರ ಅನುಗ್ರಹ ಆಗಲ್ಲ ಅಂದ್ಬಿಟ್ರು. ಶ್ರೀನಿವಾಸ ಕಲ್ಯಾಣದಲ್ಲಿ ಆ ಗುಟ್ಟನ್ನು ತೋರಿಸ್ಕೊಡ್ತಾರೆ. ತಮ್ಮನ ಮೇಲೆ ರಾಜ್ಯಭಾರ ಹಾಕಿ ಕೂತುಬಿಟ್ಟಿದ್ದಾರೆ ಜನಕ ಮಹಾರಾಜರು ಅಲ್ವೇ. ತಮ್ಮ ಸತ್ತೋದಾಗೆ, ತಮ್ಮ ಹೆಂಡತಿರೆಲ್ಲ ಸತ್ತೋದಾಗೆ, ಅವರೆಲ್ಲ ಸತೀ ಸಮಗಮನವನ್ನು ಮಾಡಿದಾಗೆ ಒಂದು ಕೆಟ್ಟ ಸ್ವಪ್ನ ಬಿತ್ತು. ದುಃಖಂ ಪ್ರದರ್ಶಯ ಮಾತ ರಾಜ್ಯ ಮತ್ತಸ್ಯ ಭೂಪತೆ ಎಂದರು. ವಿಕಾರ ಆಗಿಬಿಡ್ತು ಮನಸ್ಸಲ್ಲಿ. ಬೆಳಗ್ಗೆ ಆಗಿದ್ದು ಗುರುಗಳು ಬಂದರು, ಏನು ಸ್ವಾಮಿ ಹಿಂಗಾಗೋಗಿದೆ ಅಂದರು. ಯೋಚನೆ ಮಾಡಬೇಡಪ್ಪ, ದುಃಖ ಪರಿಹಾರಾರ್ಥವಾಗಿ ಇದ್ದಾನೆ ಸ್ವಾಮಿ, ಕಲ್ಯಾಣ ಮಹೋತ್ಸವವನ್ನು ಕೇಳು, ಆ ದುಃಖ ಹೋಗುತ್ತೆ ಅಂದ. ಆಗೊಂದು ಮಾತು ಹೇಳ, ಈ ದುಃಖ ಯಾಕೆ ಬಂತು ನನಗೆ ಅಂದ. ಅದು ಗುರುಗಳು ಹೇಳಿದ್ರು, ನಿನ್ನ ದೋಷ ಅಂದ. ಏನು ದೋಷ ಅಂದರೆ, ಸುಖಮೇವ ಸ್ಯಾತ್, ನಂಗೆ ಯಾವಾಗಲೂ ಸುಖನೇ ಇರಬೇಕು. ಅರ್ಥಾಯ್ತಾ? ದುಃಖಂ ನೇತ್ರಾಭ್ಯಾಮ್ ನಪಶ್ಯಾಮಿ ಅಂದ. ಕಣ್ಣಿನಿಂದ ನಾನು ನನ್ನ ದುಃಖವನ್ನು ನೋಡಲಾರೆ, ಅದಕ್ಕೆ ನಂಗೆ ಯಾವಾಗಲೂ ಸುಖ ಇರಬೇಕು ಅಂದರು ಅಲ್ವೇ. ಅದಕ್ಕೆ ಶತಾನಂದರು ಹೇಳಿದ್ರು, ಅಸಾಧು ಸಮ್ಮತಂ ವಾಕ್ಯಂ. ಕೇವಲ ದುಃಖ ಕೇವಲ ಸುಖ ಅಂತ ಯಾರಿಗೂ ಇಲ್ಲ. ಶ್ರೀನಿವಾಸ ಕಲ್ಯಾಣದಲ್ಲಿ ಕಥಾರೂಪದಲ್ಲಿ ಹೇಳ್ದ, ಅದಕ್ಕೆ ನಿಂಗೆ ದುಃಖ ಬಂದಿದ್ದು ಅಂದ. ಪ್ರಹ್ಲಾದರಾದರು ದೈತ್ಯ ಬಾಲಕರುಗಳಿಗೆ ಉಪದೇಶ ಮಾಡುವಾಗ ಸಪ್ತಮ ಸ್ಕಂದದಲ್ಲಿ ಇದೇ ವಾಕ್ಯವನ್ನು ಬೇರೆ ಥರ ಹೇಳಿದರು. ಸುಖಂ ಐಂದ್ರಿಕಂ ದೈತ್ಯಾಹ ದೇಹ ಯೋಗೇನ ದೇಹಿನಾಂ ಸರ್ವತ್ರ ಲಭ್ಯತೆ ದೈವ ಯಥಾ ದುಃಖ ಮಯತ್ನತಃ. ಕೇವಲ ಸುಖ ಕೇವಲ ದುಃಖ ಯಾರಿಗೂ ಬರಲ್ಲ. ಸುಖ ದುಃಖಾತ್ಮಕಂ ಸಂಸಾರ, ಸುಖ ದುಃಖಾತ್ಮಕಂ ಅಥವಾ ಅದಕ್ಕಾಗಿಯೇ ಈ ಜನ್ಮ. ಸುಖನೂ ಪಡಿಸ್ತಾನೆ ದುಃಖವನ್ನು ಪಡಿಸ್ತಾನೆ. ಸುಖ ಸುಬುದ್ಧಿ ಸುಜ್ಞಾನ ಸಂಬಂಧ ಅಲ್ವಾ. ದುಃಖ ದುರ್ಬುದ್ಧಿ ಅಜ್ಞಾನ ಆಗಿಟ್ಟಿದ್ದಾನೆ ಚೈನ್ ಸಿಸ್ಟಮ್. ಇವನು ದುಃಖ ಪಡ್ತಾ ಇದ್ದಾನೆ ಅಂದರೆ ದುರ್ಬುದ್ಧಿ ಇದೆ ಅಂತ ಅರ್ಥ, ದುರ್ಬುದ್ಧಿ ಇದೆ ಅಂದರೆ ಅಜ್ಞಾನ ಇದೆ ಅಂತ ಅರ್ಥ. ಇವನು ಸುಖ ಪಡ್ತಾ ಇದ್ದಾನೆ ದೈವ ಸಂಬಂಧವಾಗಿ ಅಂದರೆ ಸುಬುದ್ಧಿ ಇದೆ ಅಂತ ಅರ್ಥ. ವಾದರಾಜ ಗುರು ಸಾರ್ವಭೌಮರು, ಸುಬುದ್ಧಿ ಇದೆ ಅಂದರೆ ನಿಶ್ಚಯವಾಗಿ ಸುಜ್ಞಾನ ಇದೆ ಅಂತ ಅರ್ಥ. ಸುಜ್ಞಾನ ನಮ್ಮಲ್ಲಿದ್ದರೆ ಸುಬುದ್ಧಿ ಇದ್ದೇ ಇರ್ತದೆ. ಸುಬುದ್ಧಿ ಯಾರಿಗಿರುತ್ತೋ ಅವರು ಎಂಥ ಹಿಮವತ್ ಪರ್ವತದ ಮೇಲಿಟ್ಟಿದ್ದರೂ ಸುಖ ಪಡ್ತಕ್ಕಂಥವರಾಗ್ತಾರೆ, ಭಗವದನುಗ್ರಹಕ್ಕೆ ಪಾತ್ರರಾಗ್ತಾರೆ. ದುಷ್ಟಬುದ್ಧಿ ಯಾರಿಗಿದೆಯೋ, ಅಜ್ಞಾನ ಯಾರಿಗಿದೆಯೋ ಅಂದರೆ ಅವನ್ನ ಎಲ್ಲಿ ತಗೊಂಡೋಗಿ ಕೂರಿಸಿದ್ರು ದುಃಖ ಪಡ್ತಾನೆ. ಗೊತ್ತಾಯ್ತಾ? ಸಣ್ಣ ದೃಷ್ಟಾಂತ, ಪಾಂಡವರು ಕಾಡಲ್ಲಿದ್ದಾರೆ, ತಿಂತಾರೋ ಇಲ್ವೋ, ಗತಿ ಇದೆಯೋ ಇಲ್ವೋ, ಗೆಡ್ಡೆ ಗೆಣಸುಗಳನ್ನು ತಿನ್ಕೊಂಡು ಬದುಬೇಕು, ನನ್ನ ಮಕ್ಕಳಿಗೆ ಸರಿಯಾಗಾಯ್ತು ಅಂತ ಇದ್ದಾನೆ ಯಾರು, ದುರ್ಯೋಧನ. ಕಾಡಲ್ಲಿ ಅವರೇನು ಮಾಡ್ತಾ ಇದ್ದಾರೆ ಅಂದರೆ ಪಕಡದಸ್ತಾಗಿ ಅಕ್ಷಯ ಪಾತ್ರೆ ತೊಗೊಂಬಿಟ್ಟು, ಇಲ್ಲಾದರೆ ಗ್ಯಾಸು ಇಜ್ಜಳು ಸೌದೆ ಕರೆಂಟ್ ಹೋಯ್ತು ಸೀಮೆಣ್ಣೆ ಇಲ್ಲ ಹಳದಿ ಕಾರ್ಡು ಹಸಿರು ಕಾರ್ಡು ಬಾಯಿ ಬಡ್ಕೋಬೇಕು. 5 ಲೀಟ್ರ್ ಕೊಡ್ತಾ ಇರೋ ಕಡೆ 1 ಲೀಟ್ರ್ ಹೊಟ್ಟೋಯ್ತು, 4 ಲೀಟ್ರ್ ಈಗ ಅದೇನು ಆಚಾರ ಅಂದರೆ ನಾನು ತೊಗೋತಾ ಇದ್ದೀನಿ ಅದಕ್ಕೆ ಹೇಳ್ತಾ ಇದ್ದೀನಿ. ಎಲ್ಲ ಅನುಭವ ಇರಬೇಕಲ್ಲ, 1 ಲೀಟ್ರ್ ಕಡಿಮೆ ಮಾಡಿಬಿಟ್ರು ಹಸಿರು ಕಾರ್ಡ್ಗೆ. ಯಾಕೆ ನಿಮ್ಗೆ ಹೇಳಿದೆ, ಇದೆಲ್ಲ ಕಾರ್ಪಣ್ಯ. ಅಲ್ಲೇನಿಲ್ಲ, ಕಾಡಲ್ಲಿ ಸಾಮಾನು ಹೋಗ್ಬೇಕಾದ್ದಿಲ್ಲ, ಚೀಲ ಹಿಡ್ಕೊಂಡು ಹೋಗ್ಬೇಕಾದ್ದಿಲ್ಲ, ಯಾವ ತರಕಾರಿಗೂ ಸ್ಟ್ರೈಕ್ ಆಗಿದೆ ಲಾರಿ ಎಲ್ಲ, ಅದನ್ನು ಏನು ಮಾಡೋದು ಆಚಾರ್ಯ, ಆಲೂಗಡ್ಡೆ ಟೊಮೆಟೊನೇ ಗತಿ. ಅದಕ್ಕೆ ಏನು ಅನ್ಕೋಬೇಡಿ, ನಮ್ಮಪ್ಪನ ಶ್ರಾದ್ದ ಟೊಮೆಟೋಲ್ಲೇ ಸಾರು ಹುಳಿ ಮಾಡಿದ್ದೀನಿ, ಸ್ವೀಕಾರ ಮಾಡಿ ಆಶೀರ್ವಾದ ಮಾಡಬೇಕು. ಯಾಕೆಂದ್ರೆ ಏನು ದೇವ್ರು ಕೊಟ್ಟಿದ್ದಾನು ಅದನ್ನು ಮಾಡಿದ್ದೀವಿ. ಅದಿಲ್ಲ, ಮುಟ್ಟುಬಿಟ್ರೆ ಸಕಲ ಭಕ್ಷ ಭೋಜ್ಯ. ಅವತ್ತು ಭಾರತೀ ದೇವರು ಯಾವ ಭಕ್ಷ ಅಂತ ಅನುಸಂಧಾನ ಮಾಡಿ ಪ್ರಾರ್ಥನೆ ಮಾಡಿ ಈಗಂತರ ಭಕ್ಷ ನಡೆಬಿದ್ದು. 80,000 ಜನ ಋಷಿ ಮುನಿ ವರ್ಗದವರಿಗೆ ಬಂಗಾರದ ಬಾಳೆಲೆ ಹಾಕಿ ಬಡಿಸ್ತಾ ಇದ್ದಾರೆ, ಅದನ್ನು ತೊಗೊಂಡೋಗಿ ಬಾಳೆಲೆ ಎಸೀತಾ ಇದ್ದಾರೆ. ನಮ್ಮನೇ ಎದುರಿಗೆ ಹಾಕಬಾರ್ದೆ ಆ ಬಾಳೆಲೆನ? ಸ್ವಚ್ಛ ಭಾರತದಲ್ಲಿ ನಾನು ಸೇರಿದ್ದೀನಪ್ಪ. ಬೇಡದಂತ ಕಸ ತುಂಬಿದೆ ನಮ್ಮೂರಲ್ಲಿ ಅಂತ ನಮ್ಮೂರಲ್ಲಿ ಒಂದು ಹಾಡಾಗ್ತಾನೆ. ಬೆಳಗ್ಗೆ ಆದರೆ ಇದೇ ದೇವರು ನಮಗೆ, ನಾವು ಪೂಜೆ ಕೂತ್ಕೊಂಡು ಅಂದರೆ ಬೇಡದಂತ ಕಸ ತುಂಬಿದೆ, ಬೇಡದಂತ ಕಸ. ಒಂದಿನ ನೋಡಿದೆ, ಎರಡು ದಿನ ನೋಡಿದೆ, ನಮ್ಮ ಗುರುಗಳನ್ನು ಜ್ಞಾಪಿಸ್ಕೊಂಡೆ, ಸ್ವಾಮಿ ಕಿವಿ ಚಿಟ್ಟಿಡ್ದೋಗಿದೆ ಅಂತ ಕನೆಕ್ಷನ್ ಕೊಟ್ಟರು. ಇದು ಊರು, ಊರ ದೇವರ ಮಾಡಬೇಕಣ್ಣ
ತನ್ನೊಳಗೆ ತಾನು ಊರ ದೇವರ ಮಾಡಬೇಕಣ್ಣ. ಶರೀರಕ್ಕೆ ಊರು ಅಂತ ಹೆಸರು, ನಮ್ಮೂರಲ್ವಾ, ನನ್ನ ದೇಹ ಅಂತ ಹೊಡ್ಕೋತೀವಲ್ಲ, ನಮ್ಮೂರಲ್ಲಿ ಬೇಡದಂತ ಕಸ ತುಂಬಿದೆ. ತಿನ್ನಬಾರ್ದೇ ಇದ್ದಿದ್ದು ತುಂಬ್ಕೊಂಡು ಕೂತಿದೆ, ಇರಬಾರ್ದೇ ಇದ್ದಿದ್ದು ತುಂಬ್ಕೊಂಡು ಕೂತಿದೆ. ಇನ್ನು ಬೇಡದಂಥ ವಿಷಯಾಪೇಕ್ಷೆಗಳೆಲ್ಲ ಪರಿಪೂರ್ಣವಾಗಿ ಕಸ ತುಂಬ್ಕೊಂಡು ಕೂತಿದೆ. ಏನೋ ಯಾವುದೋ ಎರಡು ಕಸ ದೇಹದಿಂದ ಆಚೆ ಹೋಗುತ್ತೆ, ಬೆಳಗಾಗಿದ್ರೆ ತಮಗೆ ತೊಗೊಂಡೋದ್ರೆ ಅದು ಆಟೋಮೆಟಿಕ್ಕಾಗಿ ಹೋಗುತ್ತೆ. ಆದರೆ ಬೇಡದಂಥ ಕಸ ವಿಷಯಾಪೇಕ್ಷೆಗಳು ಇದೆಯಲ್ಲ, ಭಗವಂತನಿಗೆ ಒಲ್ಲದಂಥ, ವಿಧಿ ನಿಷೇಧಕ್ಕೆ ಸಂಬಂಧವಿಲ್ಲದಂಥ, ದುಃಖಕ್ಕೆ ಕಾರಣವಾಗುವಂತಹ, ಪಾಪಭೋಗವನ್ನು ಭೋಗಿಸ್ತಕ್ಕಂಥ ಕರ್ಮಗಳು ಕೂತಿದೆಯಲ್ಲ, ಅದು ಏನು ಮಾಡಿದ್ರೆ ಹೊರಟೋಗುತ್ತೆ? ತಮಗೆ ತೊಗೊಂಡೋದ್ರೆ ಹೊರಟೋಗುತ್ತಾ? ಒಂದು ತಮಗೆ ನೀರು ತೊಗೊಂಡೋಗಿ ಶುದ್ಧಿ ಮಾಡ್ಕೊಂಬಂದ್ಬಿಡ್ತೀವಲ್ಲ, ಹಾಗೆ ಆಚ್ಕೋಗಿ ಬಂದುಬಿಟ್ರೆ ಅಲ್ಲೆಲ್ಲೋ ಕೂತ್ಕೊಂಡ್ಬಿಟ್ಟು ನಂಗೆ ಬೇಡದೇ ಇದ್ದಿದ್ದು ವಿಷಯ ಎಲ್ಲ ಇದೆ ಎಲ್ಲ ಆಚ್ಕೋಗ್ಲಿ ಅಂದ್ರೆ ಹೊರಟೋಗ್ಬಿಡ್ತಾ? ದೇಹದಿಂದ ಆಹಾರಕ್ಕೆ ಸಂಬಂಧಪಟ್ಟದ್ದು ಹೋಗುತ್ತೆ ಕರಡು ಪುರಾಣ. ಆಹಾರದಿಂದ ಲಬ್ಧವಾದಂಥ ಜ್ಞಾನ ಇದೆಯಲ್ಲ ಅದಾಯ್ತಾ, ಅದು ತೊಳ್ಕೊಂಡ್ರೂ ಹೋಗಲ್ಲ, ತಮಗೆ ತೊಗೊಂಡೋದ್ರು ಹೋಗಲ್ಲ. ಮತ್ತು ಅದೇಂಗೆ ಹೋಗುತ್ತೆ ಅಂದರೆ ಅದು ಉಪದೇಶದಿಂದ ಹೋಗುತ್ತೆ, ಅನುಷ್ಠಾನದಿಂದ ಹೋಗುತ್ತೆ, ದೇವರ ಅನುಗ್ರಹದಿಂದ ಹೋಗುತ್ತೆ, ದೊಡ್ಡವರ ಉಪದೇಶದಿಂದ ಹೋಗುತ್ತೆ, ಸಜ್ಜೀವರಾಶಿಗಳ ಸಂಘದಿಂದ ಹೋಗುತ್ತೆ. ಅದನ್ನೆಲ್ಲ ಮಾಡು ಅಂತ ಗರುಡ ಪುರಾಣ ಹೇಳುತ್ತೆ. ಅದನ್ನೆಲ್ಲ ಮಾಡದೇ ಇರೋರಿಗೆ ಒಂದು ಡಿಪಾರ್ಟ್ಮೆಂಟ್ ಇಟ್ಟಿದ್ದೀನಿ, ಬಾಳನ್ನ ನೋಡ್ಕೋತೀನಿ ಅಂತ, ಅಷ್ಟು ಇನ್ನೇನಿಲ್ಲ. ಅದರಲ್ಲಿ ನಾವು ಯತ್ಕಿಂಚಿತ್ ಸಾಧನ ವರ್ಗದಲ್ಲಿ ಸೇರಿ ಪ್ರಯತ್ನ ರೂಪದಲ್ಲಿ ನಾವು ನಡೆದಾಗ ನರಕಾದ್ಯನರ್ಥಗಳಿಗೆ ನಾವ್ಯಾಕೆ ಹೆದರಬೇಕು ಅಲ್ವಾ? ಎಲ್ಲಿ ಬಾಯಗಳು ಹರಿಯ ಬಕುತರಿಗೆ ಇಲ್ಲ, ಇಲ್ಲವೋ ಕಾಣೋ ಎಂದಿಗಾದರೂ ಮರುಳೆ. ಎಲ್ಲಿ ಬಾಯಗಳು ಹರಿಯ ಬಕುತರಿಗೆ ಇಲ್ಲ, ನಾಮ ಒಂದೇ ಯಮನಾಳ್ಗಳ ಒದೆದು ಅಜಾಮಿಳನಿಗೆ ಸುಕ್ಷೇಮವಿತ್ತ. ಹರಿನಾಮ ಕೀರ್ತನೆ ಅನುದಿನ ಮಾಡ್ಪಗೆ ನರಕ ಭಯಗಳು ಉಂಟೆ. ಎರಡು ಎಕ್ಸಾಂಪಲ್ ಕೊಡ್ತಾರೆ. ಕುಲಿಶಕ್ಕೆ ಎದುರಿಹ ಗಿರಿಯುಂಟೆ, ಇಂದ್ರದೇವರ ವಜ್ರಾಯುಧಕ್ಕೆ ಹೆದರದೇ ಇರೋ ಯಾವ ಪರ್ವತ ಇದೆ? ಹಾಗೆ ಭಗವಂತನ ನಾಮ. ನಮ್ಮ ಗುರುಗಳು ಹೇಳಿದ್ರು, ಭಗವಂತನ ತಂಕ ಯಾಕೆ ಹೋಗ್ತೀಯೋ, ಅವನ ಕಂಬದಲ್ಲಿ ಪ್ರತ್ಯಕ್ಷೀಕರಿಸ್ಕೊಂಡ ಪ್ರಹ್ಲಾದರಾಜರ ಮೂರನೇ ಅವತಾರವಾದಂಥ ರಾಘವೇಂದ್ರ ಸ್ವಾಮಿಗಳ ದೃಷ್ಟಿ ಬಿದ್ದರೆ ಅಗಾದ್ರಿ ಸಂವೇದನ ದೃಷ್ಟಿ ವಜ್ರ ಕ್ಷಮಾ ಸುರೇಂದ್ರೋ. ಅಗಾದ್ರಿ ಸಂವೇದನ ದೃಷ್ಟಿ ವಜ್ರ, ರಾಯರ ದೃಷ್ಟಿ ಬಿದ್ರೇನೆ ಪಾಪಗಳು ಎಂಬತಕ್ಕಂಥ ಪರ್ವತಗಳು ಕತ್ತರಿಸಿ ಹೊರಟೋಗುತ್ತೆ ಅಂದರು. ಇನ್ನು ಅವ್ರ ತಾತನ ವಿಚಾರ ಹೇಳೋದೇನು, ದೇವ್ರ ವಿಚಾರ ಆಯ್ತಾ. ನಾಮ ಒಂದೇ ಯಮನಾಳ್ಗಳನ್ನು ಒದೆದು ಏನು ಮಾಡಿದ್ದ ಅಜಾಮಳ, ಅದೇ ಭಾಗವತ. ಅದನ್ನು ಏನು ಮಾಡ್ದ ಅಂತ ತಿಳಿಸೋದೆ ಗರುಡ ಪುರಾಣ. ಮಾಡದೇ ಇದ್ರೆ ಏನಾಗುತ್ತೆ ಅಂತ ಹೇಳೋದೇ ಗರುಡ ಪುರಾಣ. ಅವನು ಆಗೋದ ಉದ್ಧಾರ, ನಾವು ಸಿಕ್ಕಾಕೊಂಡು ಕೂತಿದ್ದೀವಲ್ಲ, ಆದ್ದರಿಂದ ಈ ಡಿಪಾರ್ಟ್ಮೆಂಟ್. ಆದರೆ ಈ ಡಿಪಾರ್ಟ್ಮೆಂಟ್ ಯಾಕೆ ಇಟ್ಟಿದ್ದಾನೆ ಅಂದರೆ, ಮೂರು ಜೀವರಾಶಿಗಳನ್ನು ಇಲ್ಲಿ ಕರ್ಕೊಂಬರ್ತಾನೆ ಬಂದೆ. ಈಗ ಪೇಟಿಕಕ್ಕೆ ನರಕಾದ್ಯನರ್ಥಗಳಿದೆಯಲ್ಲ, ವೈತರಣಿ ಇದೆಯಲ್ಲ ಅಂತ ನರಕಗಳ ಕರ್ಕೊಂಬಂದು ಮೂರು ಜನ ನಿಲ್ಲಿಸ್ತಾನೆ. ನಮ್ಮ ಗುರುಗಳು ಚೆನ್ನಾಗಿ ಹೇಳೋರು, ಒಬ್ಬಂಗೆ ನೋಡಪ್ಪ ಇಂಥದ್ದು ನೋಡು ಅಂತಾನೆ, ಇನ್ನೊಬ್ಬಂಗೆ ನೋಡಿದೆಯೋ ಅಂತಾನೆ, ಇನ್ನೊಬ್ಬಂಗೆ ಒಳಗೊಂದ್ಸರಿ ಹದ್ದುಬಿಟ್ಟು ಹಿಂಗೆ ಇಡ್ತಾನೆ, ಇನ್ನೊಬ್ಬಂಗೆ ಪೂರ್ತಿ ಒಳಗಾಕ್ಬಿಡ್ತಾನೆ. ಪೂರ್ತಿ ಒಳಗಾಕೋದು ಅಸ್ತಿತ್ವವನ್ನು ಒಪ್ಪದೇ ಇರತಕ್ಕಂಥ ಭಗವಂತನ ದ್ವೇಷಗಳಿಗೆ. ಇದು ಸಮಾಜದ ವಿರೋಧ ಕೆಲಸ ಅಲ್ಲ, ಸಮಾಜಕ್ಕೆ ನಾವೇನು ಟೋಪಿ ಹಾಕ್ತಿಲ್ಲ, ಸಮಾಜ ನೋಡಿದ್ರೆ ಗೊತ್ತಾಗುತ್ತೆ ಕೆಟ್ಟ ಕ್ರೂರತ್ವ. ನೂರಾರು ಜನನ ಕುನಿ ಮಾಡಿಬಿಡ್ತಾನೆ, ಇದ್ದಕ್ಕಿದ್ದಾಗೆ ಎಲ್ಲಿ ಯಾರು ಪ್ರಾರ್ಥನೆ ಮಾಡ್ತಿರ್ತಾರೋ ಅಲ್ಲೊಂದು ಬಾಂಬ್ ಹಾಕ್ಬಿಡ್ತಾನೆ. ನೋಡ್ತಾ ಇಲ್ಲ ಏನು ಮಾಡಿದ್ರು ಇವನಿಗವರು, ಅವನಿಗೇನು ಮಾಡಿದ್ರು ಇವರೆಲ್ಲ, ರೈಲಲ್ಲಿ ಹೋಗ್ತಿರೋರು, ಬಸ್ಸಲ್ಲಿ ಹೋಗ್ತಿರೋರು, ಬೀದಿಲಿ ಹೋಗ್ತಿರೋರು, ಅರ್ಥ ಆಯ್ತು, ಮಾರ್ಕೆಟಲ್ಲಿ ತರಕಾರಿ ವ್ಯಾಪಾರ ಮಾಡ್ತಿರೋರು, ಏನು ಮಾಡೋ ಅಲ್ಲೊಂದು ಬಾಂಬ್ ಹಾಕ್ದ, ಸಾವಿರ ಜನ ಸಾಯಲ. ಅವ್ರೇನು ಮಾಡಿದ್ರು ಇವನಿಗೆ, ಮತ್ತು ಯಾಕೆ ಸಾಯಿಸ್ತಾ ಅಂದರೆ, ಯಾವುದೋ ದ್ವೇಷವನ್ನು ಯಾರ ಮೇಲೋ ತೋರಿಸ್ಕೊಂಡು ಅಟ್ಟಹಾಸ ಮಾಡ್ತಾರೆ ಅಂಥವ್ರನ್ನ ಒಳಕಾಕದಕ್ತಾನೆ. ಸರ್ಕಾರದಿಂದ ನಾವು ಬಚಾವ್ ಆಗ್ಬೋದು, ಈ ಸರ್ಕಾರದಿಂದ ಬಚಾವ್ ಆಗೋಕ್ಕಾಗಲ್ಲ, ಇದೇ ನರಕ. ಅದು ಇರಬೇಕಾ ಬೇಡವಾ, ಅದೆಲ್ಲ ಸುಳ್ಳು,
ನರ್ಕ ಅಂತ ಹೇಳ್ಬಿಟ್ಟು ಭಯ ಹುಟ್ಟಿಸ್ಬಿಡ್ತೀರಿ. ಎಕ್ಸಾಂಪಲ್ ಕೊಡಲ್ಲ, ರೇಷ್ಮೆ ಹುಳು ಇದೆ, ಅದನ್ನು ಪರ್ಪಸ್ಸಾಗಿ ಮರಳು ನೀರಲ್ಲಿ ಹಾಕಿ ಬೇಯಿಸ್ತೇವೆ ಹುಳುನ, ರೇಷ್ಮೆ ತೆಗಿತೇವೆ, ರೇಷ್ಮೆ ಪಂಚೆಗಳು ಮಗುಟುಗಳು ಸೀರೆಗಳು ಎಲ್ಲ ಮಾಡಿಕೊಂಡು ಮದುವೆಗೆ 15,000 ರೂಪಾಯಿನ ರೇಷ್ಮೆ ತಂದಿದ್ದೀವಿ ನಮ್ಮ ಮಗಳಿಗೆ ಅಂತ. ಇನ್ನೊಬ್ಬರು ಬೋಡ್ಕೊಳ್ಳಿ, ನಾವು 50,000 ತಂದಿದ್ದೀವಿ, ಹೆಂಗಿದೆ ನೋಡಿ ಅಂತ ಸಂತೋಷ ಪಡ್ತೀವಿ. ಶ್ರೀಮದಾಚಾರ್ಯ ಹೇಳಿದ್ರು, ನಿನ್ನ ಸಂತೋಷಕ್ಕೆ ಕಾರಣವಾದ ಈ 50,000 ರೇಷ್ಮೆ ಸೀರೆ ಇದೆಯಲ್ಲ, ಅದರ ಹಿಂದೆ ಎಷ್ಟು ಹುಳ ತನ್ನ ಪ್ರಾಣ ಕೊಟ್ಟಿದೆ, ಎಷ್ಟು ಹುಳನ ಸಂಹಾರ ಮಾಡಿ ಸುಖ ಪಡ್ತಿದ್ಯಾ ಅಂತ ನೋಡಪ್ಪ ಅಂದರು. ತಪ್ಪ ಶ್ರೀಮದಾಚಾರ್ಯ ಹೇಳಿದ್ದು, ಇದೇ ದೇವರು ಹೇಳಿದ್ದು, ಇದೇ ವಾಯುದೇವರು ಹೇಳಿದ್ದು, ಇದೇ ಇವತ್ತು ಪ್ರಪಂಚದಲ್ಲಿರೋದು. ನೀ ಸುಖ ಪಡಬೇಕಾದ್ರೆ ಹಿಂದೆ ಎಷ್ಟು ಜನ ಕಷ್ಟಪಟ್ಟಿದ್ದಾರೆ ಯೋಚನೆ ಮಾಡಿದ್ದೀಯಾ? 50, 100 ಎಸ್ಬಿಟ್ಟು ಹಸ್ತೋತ್ಕ ಬರೆದು ಊಟಕ್ಕೆ ಹೋಗಿ ಕೂತ್ಕೊಂಡ್ಬಿಡ್ತೀವಿ. ಅಡುಗೆವನಿಗೆ ಅವತ್ತು ಬೆಂಕಿನೋ ಮರಳೋ ನೀರೋ ಬಿದ್ದು ಕಾಲು ಸುಟ್ಕೊಂಡ್ಬಿಟ್ಟಿದ್ದಾನಪ್ಪ ಅಂತ ಇಟ್ಕೊಳ್ಳಿ. ಅದು ನಿಂಗೆ ಗೊತ್ತಾಗುತ್ತಾ? ಏನು ಸರ್, ಏನು ಒಡೆ ಇದು? ಅದೇ ಏನು ರಾಯರ್ ಮಾಡ್ರಿ, ಒಂದೊಂದೇ ಒಡೆ ಹಾಕ್ತಾರೆ. ಬೇಡ, ಮನೇಲಿ ಮಾಡ್ಕೊಂಡು 80 ಒಡೆ ತಿನ್ನು. ಬೇಡಂದ್ರಪ್ಪ, ಬೆಳಗ್ಗೆ ರಾಯರ್ ಮಠಕ್ಕೆ ಹೋಗ್ತೀಯಲ್ವೋ, ಆವಾಗ ಅಚ್ಚೇರ್ ಉದ್ದಿನ ಬೆಳೆ ನೆನೆ ಹಾಕ್ಬಿಟ್ಟು ಹೋಗು, ರಾಯರ್ ಮಠದಲ್ಲಿ ಊಟ ಮಾಡ್ಕೊಂಡು ಬಾ, ನೆಂದಿರುತ್ತೆ, ಮಿಕ್ಸಿಗೆ ಹಾಕು ಅನ್ಸು, ರಾತ್ರಿ ಪೂರ್ತಿ ಕರೀತಾ ಇರೋ ತಿಂತಾ ಇರೋ, ಬೆಳಗ್ಗೆ ತಮಗೆ ತೊಗೊಂಡು ಹೋಗ್ತಾ ಇರೋ. ಯಾಕೆ ಬಡ್ಕೋತಿ ರಾಯರ ಮಠಕ್ಕೆ ಹೋದ್ರೆ ಒಂದೇ ಒಡೆ ಒಂದೇ ಒಡೆ ಅಂತ? 100 ಜನ್ಮದ ಆ ಒಡೆ ತಿನ್ನೋ ಯೋಗನ ಒಂದು ಒಡೆಯಲ್ಲಿ ಕಳಿಸ್ತಾರೆ ರಾಯರು ಅಂತ ತಿಳ್ಕೊ ಅಂತ. ಅನುಸಂಧಾನ ಅನ್ನೋದು ಮಧ್ಯಮತದಲ್ಲಿ ಅದೊಂದು ವಿಶಿಷ್ಟವಾದಂಥ ಪದ್ಧತಿ. ಯಾಕೆ? ಸತ್ಯವಾದ ಪ್ರಪಂಚವಾದ್ದರಿಂದ ಅನುಸಂಧಾನ. ನಿರ್ಗುಣ ನಿರಾಕಾರ ನಿಷ್ಕ್ರಿಯ ಅಂದ್ರಲ್ಲ, ಅನುಸಂಧಾನ ಏನು ಬಿಡ್ಕೋಬೇಕು ಆಚಾರ್ಯ? ಇಲ್ಲೇನೂ ಇಲ್ಲ, ಅನುಸಂಧಾನ ಮಾಡ್ಕೊಳ್ಳಿ. ಆದರೆ 2 ಒಡೆ ಹಾಕಿದ್ದಾರೆ, ತಿನ್ನಿ. ಏನು ಅನುಸಂಧಾನಪ್ಪ ಅದು? ಏ ನೀವು ಹೇಳಿ, ಇಲ್ಲದ ವಸ್ತುವಿನಲ್ಲಿ ಅನುಸಂಧಾನನ, ಇರೋ ವಸ್ತುವಿನಲ್ಲಿ ಅನುಸಂಧಾನನ, ಸಾಮಾನ್ಯ ವಸ್ತುವಿನಲ್ಲಿ ಅನುಸಂಧಾನನ, ವಿಶೇಷ ವಸ್ತುವಿನಲ್ಲಿ ಅನುಸಂಧಾನನ, ವಿಶೇಷ ವಸ್ತುವಿನಲ್ಲಿ ಅನುಸಂಧಾನನ, ವಿಲಕ್ಷಣ ವಸ್ತುವಿನಲ್ಲಿ ಅನುಸಂಧಾನನ. ಶಬ್ದ ಅರ್ಥ ಆಯ್ತಾ? ಕೇಳ್ತಾ ಹೋದರೆ ಒಳಗೆ ಆನಂದ ಆಗಬೇಕು. ಭಗವಂತನ ವಿಷಯ ಯಾವತ್ತೋ ಪಾರಾಯಣ ಮಾಡಿ, ಎಲ್ಲೋ ಕೇಳಿ, ಎಲ್ಲೋ ಪ್ರವಚನ ಮಾಡಿ, ಮಾರನೇ ದಿನ ಸುಖ ಆಗತ್ತೆ ಅಂತ ಯಾವ ಜ್ಞಾನಿಗಳು ಹೇಳಿಲ್ಲ. ಎಲ್ಲಿ ಭಗವಂತನ ಸ್ಮರಣೆ, ಅವನ ಗುಣಮಹಾತ್ಮ್ಯಗಳನ್ನು ಚಿಂತನೆ ಮಾಡ್ತೇವೋ, ಅಟ್ ಎ ಮೊಮೆಂಟ್, ಕ್ಷಣದಲ್ಲಿ ಸುಖ ಆಗಬೇಕು. ಅದಿಲ್ಲದ್ರೆ ಜ್ಞಾನಿಗಳು ಯಾಕೆ ಆನಾಮ ಇಟ್ಕೊಂಡು ನೇತಾಡ್ತಾರೆ? ಇಲ್ಲೆಲ್ಲ ಕಷ್ಟಪಟ್ಬಿಡು, ವೈಕುಂಠ ಲೋಕಕ್ಕೆ ಬಾ, ನಿಮಗೆ ಸುಖ ಕೊಡ್ತೀನಿ. ಇಲ್ಲೆಲ್ಲ ಸುಖ ಪಟ್ಬಿಡು, ಬಾ, ನರಕಕ್ಕೆ ಹುಯ್ತೀನಿ. ತಗೊಂಡೇ ಮಾಡಬೇಕು. ಇಲ್ಲೇ ನರಕ, ಇಲ್ಲೇ ಸ್ವರ್ಗ, ಅತ್ರೈವ ಸ್ವರ್ಗ ಅತ್ರೈವ ನರಕ, ಶ್ರೀಮದ್ ಭಾಗವತ ಕಪಿಲಗೀತೆ. ಎಲ್ಲೋ ಇಲ್ಲ ನರಕ ಪುಣ್ಯಗಳು, ಇಲ್ಲೂ ಅನುಭವಿಸ್ಬೇಕು, ಅಲ್ಲೂ ಅನುಭವಿಸ್ಬೇಕು, ಅದು ಮಾಡ್ಕೋಬೇಡ. ಇಲ್ಲೂ ದುಃಖವನ್ನು ಬಿಡಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡು, ಯಮ ಮಾರ್ಗದಲ್ಲೂ ದುಃಖವನ್ನು ಬಿಡಿಸ್ಕೊಳ್ಳೋಕ್ಕೆ ಪ್ರಯತ್ನ ಪಡು. ಆಚಾರೆ, ಇದೆಲ್ಲ ಒಪ್ಪಿದ್ರೆ ತಾನೇ ನಿಮಗೆ ಯಮ ಯಮಸಭೆಗಳು ಲೋಕಗಳು ಆ ದೇಹಗಳು ಎಲ್ಲ ಒಪ್ಪಿದ್ರೆ ತಾನೇ ಹಿಂದೆ ನಮ್ಮದಲ್ಲಿ ಜನ್ಮಾಂತರ ಇಲ್ಲ, ಯಮ ಇಲ್ಲ, ಲೋಕ ಇಲ್ಲ, ಯಾವುದೂ ಇಲ್ಲ. ಸಾಲ ಮಾಡು, ತುಪ್ಪ ಹೊಡಿ, ತಿನ್ಬಿಡು, 5 ಕೋಟಿ ಸಾಲ ಮಾಡಿ ನುಂಗ್ಬಿಡು, ಟೋಪಿ ಹಾಕ್ಬಿಟ್ಟು ಬರ್ತಾಯ್ತಾ, ಸತ್ತೋಗ್ಬಿಡು, ಯಾವನೂ ಕೇಳೋಷ್ಟಿಲ್ಲ. ಮಗನೋ ಕೇಳಿದ್ರೆ ಮೇಲೆ ತಳಗೆ ನೋಡ್ತಾನೆ. ನಮ್ಮ ತಿಮ್ಮಪ್ಪ ಮಾಡಿದ್ದು ಅದೇ, ಮದುವೆಗೆ ಸಾಲ ಮಾಡ್ದ, ಸಾಕ್ಷಿ ಯಾರನ್ನ ಹಾಕಿಸ್ತಾ, ಬ್ರಹ್ಮದೇವ್ರದ್ದು ಹಾಕಿಸ್ತಾ. ಮುಂದೆ ಏನಾದ್ರು ಸಾಕ್ಷಿ ಕೇಳಿದ್ರೆ 4 ಮುಖ ಇತ್ತ ಕಡೆ ಇತ್ತ ಕಡೆ ನೋಡ್ತಾ ಇದ್ರು, ಯಾರನ್ನು ಕೇಳಿದ್ರು ನೋಡಿ, ತೋರಿಸ್ಕೊಟ್ಟ ಹಂಗಿರು ಅಂತ. ಅಲ್ಲೇ ಇನ್ನೊಂದು ರುದ್ರದೇವರ ಸೈನ್ ಹಾಕಿಸ್ದ, ಅವ್ರು ಬಂದ್ರೆ ಮದುವೆ ಮಾಡ್ಕೊಂಡು ಅವ್ನು ಎಲ್ಲೋ ಹೋದ, ನನ್ನ ತಂಟೆ ಬಂದ ಅಂದರೆ ಅಷ್ಟೇ ಅಂತಾನೆ. ಶಿವಾಯಿನ್ಮ ಅಂದ ಓಡೋದ. ಇನ್ನು ಮೂರನೇದು ಅಶ್ವತ್ಥ ವೃಕ್ಷ, ಗಾಳಿಗೆ ಬೀಸ್ತಾ ಇರುತ್ತೆ, ನಂಗೋದಕ್ಕೆ ಏನು ಸಂಬಂಧ, ನಂಗೋದಕ್ಕೆ ಏನು ಸಂಬಂಧ. ನೋಡಿ ಕೂಟ ಸಾಕ್ಷಿಗಳು ಹೇಗಿದೆ, ಕಲಿಯುಗದಲ್ಲಿ ಕೂಟ ಸಾಕ್ಷಿಗಳ ವ್ಯವಹಾರ ಮಾಡ್ತಾರೆ. ಆದರೆ ಸಜ್ಜೀವ ರಾಶಿಗಳು ಕೂಟ ಸಾಕ್ಷಿಗಳಿದ್ದರೂ ಧರ್ಮದಿಂದ ನಡ್ಕೊಂಡು ತೀರಿಸ್ತಾರೆ. ಅನ್ವಯ ವ್ಯತಿರೇಕ. ಯಾವನೋ ಸಾಕ್ಷಿ ಹೇಳಿ ಸೈನ್ ಹಾಕಿಲ್ಲ, ಒಂದು ಇಲ್ಲ, ಯಾಕ್ರಿ ಕೊಡ್ಬೇಕು ಅವ್ರಿಗೆ ಅಂತ ಒಬ್ಬ ಹೇಳ್ತಾನೆ. ಇನ್ನೊಬ್ಬರು ಸತ್ತು ನಂಗೆ ಬೇಡ, ಅವರ ಋಣ ನನಗೆ ಬೇಡ, ಜನ್ಮಾಂತರದಲ್ಲಾರೋ ದೇಹ ಎತ್ತಿ ಅವ್ರನ್ನು ತೀರಿಸ್ಬೇಕಾಗತ್ತೆ. ಅದೇ ಗರುಡ ಪುರಾಣ. ಗರುಡ ಪುರಾಣದಲ್ಲಿ ಇನ್ನೇನು ಹೇಳಿಲ್ಲ, ನಮ್ಮ ವ್ಯವಹಾರವನ್ನೇ ಹೇಳಿರೋದು. ಈ ದೇಹಕ್ಕೆ ಬಂದಾರಿಂದ ಹಿಡಿದು ಇನ್ನೊಂದು ಸಾರಿ ಮಾತೃ ಗರ್ಭಕ್ಕೆ ಬರೋವರೆಗೂ ಏನೇನು ಮಾಡ್ತೀವಿ ಅನ್ನೋದನ್ನು ಚರ್ಯ ಹೇಳೋದಕ್ಕೆ ಗರುಡ ಪುರಾಣ ಹೊರಟಿರೋದು. ಯಾಕೆ ತಿಳ್ಕೊಬಾರ್ದ ಅದನ್ನು? ಏನಾಗ್ತೀವಿ, ಏನು ಮಾಡ್ತೀವಿ ಅಂತ ತಿಳ್ಕೊಬಾರ್ದ? ತಿಳ್ಕೊಂಡು ಸೆಟ್ರೇಟ್ ಮಾಡ್ಕೋಬಾರ್ದ? ಹೇಳಿ ನೀವೇ. ಆಫೀಸಲ್ಲಿ ಒಂದು ವ್ಯತ್ಯಾಸ ಆಗೋಯ್ತು, ಅಥವಾ ಕ್ಯಾಶಿಯರಿಗೆ 10 ರೂಪಾಯಿ ಡಿಫರೆನ್ಸ್ ಬಂದ್ಬಿಡ್ತು,
ತೆಗಿತಾನೆಲ್ಲ ಟಕು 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 ಅಂತ ಹಿಂದೆಂದಲ್ಲ. ಎಲ್ಲಿ ಯಾವುದು ಡೆಬಿಟ್ ಕ್ರೆಡಿಟಲ್ಲಿ ವ್ಯತ್ಯಾಸ ಆಗಿದೆ? ರೆಸಿಪ್ಟ್ ಆ್ಯಂಡ್ ಪೇಮೆಂಟ್ಸ್ ಡೇ ಬುಕ್ ಆದಮೇಲೆ ಕ್ಲೋಸ್. ಇಲ್ಲ ಕೈಯಿಂದ 10 ರೂಪಾಯಿ ಹಾಕಿ ಹೋಗು, 10 ರೂಪಾಯಿ ಆದರೆ ಹಾಕ್ಬಿಡ್ತಾನೆ, 10,000 ಆದರೆ ಹೋಗಿ ಬರ್ತೀನಿ ನಾಳೆ ಬಂದು ನೋಡ್ತೀನಿ ಅಂದ್ರೆ ಮಗನೇ ಇನ್ನು ಮಾಡಿಬಿಟ್ಟು ಆಮೇಲೆ ಹಚ್ಕೋಬು ಅಂತ ಮ್ಯಾನೇಜರ್. ಅವನು ಇರಬೇಕು ಇವನ ಜೊತೆಗೆ, ಮ್ಯಾನೇಜರು ಕೂಡ ತೊಗೊಳ್ಳಲ್ವ ಸಂಬಳ ಅಂತಾರೆ. ಒಂದೆಲ್ಲೋ 0 ವ್ಯತ್ಯಾಸ ಆಗೋಗಿ ಹಿಂಗೆ ಆಗೋಗ್ಬಿಟ್ಟಿದೆ ಅಂತ ಆಮೇಲೆ ಅಂದರೆ ಯಾಕೆ ಹೊಡೆದು ಇಂತ ಕೇಳ್ತಾರೆ. 1,000 ತೆಗೆದ್ರೆ 1,000 ತೆಗೆದ್ರೆ 1,000, 1,000 ಆ್ಯಡ್ ಮಾಡಿದ್ರೆ 10,000, 1,000 ಇನ್ನೊಂದು ಬಿದ್ದುಬಿಡ್ತು ಅಂದರೆ ಇನ್ನು ಮುಂದೆ ಕೊಟ್ಟೋಗುತ್ತೆ. 0 ಬೀಳಲಿಲ್ಲ ಅಂದರೆ 1 ರೂಪಾಯಿಗೆ ಆಗೋಗುತ್ತೆ. ಆಗುತ್ತಾ ಹೇಳಿ? ಅಲ್ಲೆಲ್ಲ ಮೈ ಮೇಲೆ ಪ್ರಜ್ಞೆ ಇದ್ದು ಆ ಅಫಿಷಿಯಲ್ಲಾಗಿ ಏನು ಸಾಧನೆ ಮಾಡಬೇಕು ಅವತ್ತವತ್ತ ಕಾರ್ಯವನ್ನು ಮಾಡಿ ಸ್ವಾಮಿ ಕೃತಕೃತ್ಯನಾದಪ್ಪ. ಅಪಮಾನವಾದರೆ ಒಳ್ಳೀತು, ಅಪಮಾನದಿಂದ ತರಳ ಧ್ರುವರಾಯಗೆ ಕಪಟ ನಾಟಕ ಸೂತ್ರಧಾರಿ ಅಪರೋಕ್ಷ ತಾನಾದ. ಹಾಗಾದ್ರೆ ನಿಮ್ದೇನಪ್ಪ ಅಂದರು ಪುರಂದರದಾಸರು, ನನಗೆ ಕಾನನ ಚರರಾಧ್ಯ ಪುರಂದರ ವಿಠಲ ನನಗಿನ್ನೇನು ಬೇಡ ಎಂದೆಂದು ಅಪಮಾನವೇ ಇರಲಿ. ಕೇಳ್ಕೊಂಡು ಹೋಗೋಕ್ಕಾಗತ್ತೇನಪ್ಪ? ಬ್ಯಾಂಕ್ಗೆ ಕೆಲಸ ಹೋಗೋನು ಸ್ವಾಮಿ, ಇವತ್ತು ಲೆಕ್ಕ ವ್ಯತ್ಯಾಸ ಆಗಲಿ, ಎಲ್ಲರೂ ಉಗಿಲಿ, ಬರದೇ ಇರಲಿ, ಎಲ್ಲ ಹಾಳಾಗಿ ಹೋಗಲಿ, ಒಳ್ಳೇದಪ್ಪ ಅಪಮಾನ ಆಗಲಿ ಅಂತ ಕೇಳ್ಕೊಂಡು ಹೋಗ್ತಾರ. ಆದರೆ ಆಚಾರ್ಯ ಹೇಳ್ತಾರೆ, ಶ್ರೀಪತಿರ್ ಮಾನದೋನಃ, ಸ್ವಾಮಿ ನನಗೆ ಮಾನದಿಂದ ಕಾಪಾಡಪ್ಪ ಅಂದರು. ಪ್ರಾರ್ಥನೆ ಮಾಡ್ಕೊಂಡು ಹೋಗಂದ್ರೆ ಅಪಮಾನವಾದರೆ ಒಳ್ಳೆಯಿತ್ತು ಅಂದ್ರಲ್ಲ, ಅದು ಹೆಂಗೆ? ಅದಕ್ಕೆ ಅರ್ಥ ಏನು? ನಂಗೆ ಅಪಮಾನ ಇರಲಿ ಅಂದರು, ಎಸ್ಪೆಷಲಿ ನಂಗೆ ಯಾವಾಗಲೂ ಅಪಮಾನವೇ ಇರಲಿ ಅಂದರು. ಏನಾರು ಅರ್ಥ ಆಗುತ್ತಾ? ಒಂದು ಕನ್ನಡ ಪ್ರಾಕೃತ ಭಾಷೆಯಲ್ಲಿ ಪ್ರಯೋಗ ಮಾಡಿರ್ತಕ್ಕಂಥ ವ್ಯಕ್ತಿಯ ಉದ್ದೇಶವೇ ಅಷ್ಟು ಸ್ಫುಟವಾಗಿ ನಮಗೆ ಅರ್ಥವಾಗಲ್ಲ ಅಂದಾಗ ಇನ್ನು ಬ್ರಹ್ಮಮೀಮಾಂಸಾ ಶಾಸ್ತ್ರದಲ್ಲಿ ಏನು ಅರ್ಥವಾದೀತು? ಆದ್ದರಿಂದ ಪುರಾಣಗಳ ಅರ್ಥ ಇದೆಯಲ್ಲ ಬಹಳ ಬಹಳ ಕಷ್ಟ. ಯಾಕೆ ಅಂದರೆ ನಮ್ಮ ಗುರುಗಳು ಹೇಳೋರು, ಶಾಸ್ತ್ರ ಗ್ರಂಥಗಳಿಗೆ ಟೀಕಾ ಟಿಪ್ಪಣಿಗಳು ವ್ಯಾಖ್ಯಾನಗಳಿವೆ. ಗೊತ್ತಿಲ್ಲ ಅಂದರೆ ಆ ವಾಕ್ಯಕ್ಕೆ ಏನು ಜ್ಞಾನಿಗಳು ಮಾಡಿದ್ದಾರೆ ಅಂತ ನೋಡಿ ಕಾಮೆಂಟ್ರೀಸನ್ನು ವ್ಯಾಖ್ಯಾನ ಮಾಡ್ತೇವೆ. ಪುರಾಣಕ್ಕೆ ಯಾರೂ ಕಾಮೆಂಟ್ರಿ ಬರೆದಿಲ್ಲ, ಬರೆದಿದ್ದಾರೆ ಶ್ರೀಮದಾಚಾರ್ಯರು. ಅನ್ವಯ ಮಾಡ್ಕೊಳ್ಳೋಕ್ಕೂ ಹಚ್ಕೊಡೋನ್ ಬೇಕಲ್ಲ. ಪುರಾಣ ಸ್ಥಾನ ಪಾಂಥಾನಾಂ ಆ ಭಾಷಾ ತ್ರೈವೇದಿನ ಭವತ ಸುಸಖಾ ಚಕ್ರೆ ಶ್ರೀಮದ್ ಭಾಗವತ ನಿರ್ಣಯ. ಭಾಗವತ ನಿರ್ಣಯ ಇದೆ, ಭಾರತಾತ್ಮ ನಿರ್ಣಯ ಇದೆ, ಆದರೆ ಬೇಸಿಕ್ ಮೇಲೆ ಈ ಪುರಾಣವನ್ನು ಹೇಳು ಅಂದರು. ತ್ರಿಭಾಷಾಂ ಯೋ ನ ಜಾನಾತಿ ರೀತಿನಾಂ ಶತಮೇವ ಚ ವ್ಯತ್ಯಾಸಾದಿ ಸಪ್ತಭೇದಾಂ ಯೋ ವೇದಾರ್ಥಂತು ವದೇ ಸಯಾತಿ ನರ್ಕಂ ಗೌರಮನ್ಯತಾ ಜ್ಞಾನ ಸಂಭವಂ. ಎಲ್ಲ ತಿಳ್ಕೋಬೇಕು. 7 ಭೇದ ಕೂತಿದೆ, 3 ಭಾಷೆ ಕೂತಿದೆ. 3 ಭಾಷೆ ಅಂದರೆ ತೆಲುಗು ತಮಿಳು ಇಂಗ್ಲೀಷು ಕನ್ನಡ ಅಂತಲ್ಲ, ಆ ಭಾಷೆ ಬೇರೆ, ಸಮಾಧಿ ಭಾಷೆ, ದರ್ಶನ ಭಾಷೆ, ಮುಖ್ಯ ಭಾಷೆ, ವ್ಯತ್ಯಾಸ, ದೇಶ ವ್ಯತ್ಯಾಸ, ಕಾಲ ವ್ಯತ್ಯಾಸ, ವ್ಯಕ್ತಿ ವ್ಯತ್ಯಾಸಗಳನ್ನು ಮಾಡಿ ಹೇಳ್ಬಿಟ್ಟಿರ್ತಾರೆ. ಅದು ಎಲ್ಲಿ ಹೇಳಿದ್ದಾರೆ ಅಂತ ನೋಡಬೇಕು. ಗುರುಗಳು ಅನುಗ್ರಹಕ್ಕೆ ಪಾತ್ರರಾಗಬೇಕು, ತಿಳ್ಕೊಂಡು ಅದನ್ನು ಜೋಡಣೆ ಎಂಬತಕ್ಕಂಥದ್ದು ಮಾಡಬೇಕು. ಅದು ಯಾಕೆ ಹಾಗೆ ಮಾಡ್ದ ಅಂದರೆ, 3 ವಿಧ ಜೀವರಾಶಿಗಳಿದಾರಲ್ಲಪ್ಪ, ಒಂದೇ ಭಗವಂತನ ವ್ಯಾಪಾರ 3 ಥರ ಅರ್ಥ ಆಗಬೇಕಲ್ಲಪ್ಪ. ಅಲ್ರಿ, ಆ ಬಲಿ ಮನೆಗೆ ಬಂದು ಅವ್ನು ತುಳಿದುಬಿಟ್ಟು ಕೇಳಕ್ಕೆ ಬಂದವನು ಅವನ್ನೇ ತುಳಿದುಬಿಟ್ರೆ ಇದೆಂತಾದ್ರೆ ಈ ಸೆಕ್ಷನ್ ಅಂದರೆ, ಅಂಡ ಬ್ರಹ್ಮಾಂಡವ ಅಳೆದು 3 ಅಡಿ ಮಾಡಿ. ಶ್ಲೋಕ ಹೇಳಿದ್ರೂ ಸಂತೋಷ ಆಗಬೇಕು, ಶಾಸ್ತ್ರಗಳಲ್ಲಿ ತರ್ಕಪರ್ಕಗಳಿದ್ರೂ ಸಂತೋಷ ಆಗಬೇಕು, ವ್ಯಾಕರಣ ವಿಶೇಷ ಹೇಳಿದಾಗಲೂ ಸಂತೋಷ ಆಗಬೇಕು, ಕನ್ನಡ ಸಾಹಿತ್ಯದಂತೆ ಪ್ರಾಕೃತ ಭಾಷೆಯಲ್ಲಿ ಹೇಳ್ತಕ್ಕಂಥ ದೇವರ ನಾಮದಲ್ಲೂ ತಕ್ಷಣ ಸಂತೋಷ ಆಗಬೇಕು, ದೊಡ್ಡವರ ಹತ್ರ ಮಾತಾಡ್ತಿರುವಾಗ ಮಾತಿಗೆ ಸಂತೋಷ ಆಗಬೇಕು. ಎಂಥ ಮಾತಾಡಲಾ ಅವ್ರ ಹತ್ರ ಅನಿಸುತ್ತೆ ಆಚಾರೆ ಅನ್ನೋಲ್ವ ಎಷ್ಟೋ ಜನ, ಇನ್ ಕೆಲವರಾಗಲ್ಲ ಬಂದ್ಬಿಟ್ಟಪ್ಪ ಮಾತು ಅಂದರೆ ಓಡಗಣ ಅನಿಸುತ್ತೆ ಆಚಾರ್ಯ ಅಂತ. ಎಲ್ಲ ಅನುಭವ ಜಗತ್ತಲ್ಲಿರೋದೆ, ಯಾವುದೇ ಏನು ಹುಟ್ಟಿಸ್ಕೊಂಡಾಡ್ತಾ ಇಲ್ಲ. ಕೆಲವರು ಮಾತು ಕೇಳಲ ಅನಿಸುತ್ತೆ, ಕೆಲವರು ಉಪದೇಶ ಅಪ್ಯಾಯತೆ ಇರುತ್ತೆ, ಕೆಲವರು ನೋಡ್ಲ ಅನಿಸುತ್ತೆ, 3 ವ್ಯತಿರೇಕ ಇರುತ್ತೆ. ಮೂತಿ ನೋಡೋಕ್ಕೆ ಅಸಹ್ಯ ಅಂತಾರೆ, ಇನ್ನೊಬ್ಬರನ್ನಾಗಲ್ಲ ನೋಡ್ಲ ಅನಿಸುತ್ತೆ ಆಚಾರೆ, ಅವ್ರ ಹತ್ರ ಮಾತಾಡಲ ಅನಿಸುತ್ತೆ. ಅದಕ್ಕೆ ದಿನ ಅವ್ರ ಮನೆಗೆ ಹೋಗಿ ಅವ್ರ ಹತ್ರ ಮಾತಾಡ್ತೀನಿ, ಆದರೆ ಸ್ವಾಮಿ ಕಾರ್ಯ ಸ್ವಕಾರ್ಯ ಹಾಗೆ ಮಾತಾಡಿಕೊಂಡು ಬರ್ತೀನಿ, ಹಾಗೆ ಒಂದು ಲೋಟ ಬಿಸಿ ಬಿಸಿ ಕುಡ್ಕೊಂಡು ಬರ್ತೀನಿ. ಕೊಡ್ತಾರೆ ಪಾಪ, ದಿನಾ ಕೊಡ್ತಾರೆ ಆಚಾರ್ಯ, ಇಲ್ಲ ಅಂದಲ್ಲ. ಅವರೇನೋ ಧರ್ಮ ಮಾಡ್ತಾರೆ, ನೀನು ಅದನ್ನು ವ್ಯತ್ಯಸ್ತವಾಗಿ ತಿಳ್ಕೊಂಡಿದ್ದಾರೆ. ಬಿಟ್ಟಿಯಾಗಿ ಕುಡಿಯಕ್ಕೆ ಓದಿ, ನಿಮ್ಮನೆಗೆ ಯಾವತ್ತು ಕರೆದು ಕೊಡೋದು ಅವನಿಗೆ, ಇಲ್ಲಪ್ಪ ನಮ್ಮ ಮನೆಯವ್ರು ಯಾರನ್ನು ಒಳಗೆ ಸೇರಿಸಲ್ಲ ಅಂತ. ಕೊಡೋ ಸಂಪ್ರದಾಯವೇ ಇಲ್ಲ ಅಂತ ಅದನ್ನೇ ಇಲ್ಲಿ ಗರುಡ ಪುರಾಣ ಹೇಳೋದು. ಕೊಡೋ ಸಂಪ್ರದಾಯ ಇಲ್ಲ ಅಂದಿಲ್ಲ, ಅದು ಯಾಕೆ ಬಂತು? ಸ್ವರೂಪ. ಯಾಕೆ ಬಂತು? ನಿನ್ನ ಪ್ರಾಚುರ್ಯ. ಕೊಡೋ ಸ್ವಭಾವ ಅವ್ರಿಗೆ ಯಾಕೆ ಬಂತು? ಪ್ರಾಚುರ್ಯ. ಇನ್ನೊಬ್ಬರು ಕೊಟ್ಟು ತಿನ್ನಬೇಕು ಅನ್ನೋ ಬುದ್ಧಿ ಯಾಕೆ ಬಂತು? ಸಾತ್ವಿಕ ಪ್ರಾಚುರ್ಯ. ಕೊಡಲೇಬಾರ್ದು ಇನ್ನೊಬ್ಬರು. ನಾನು ಯಾರ್ದೋ ಮನೆಗೆ ಹೋಗಿದ್ದೆ, ನನ್ನ ಅನುಭವ ಇವು
ಜಗತ್ತಿನೆಲ್ಲ ಪರೋಕ್ಷ ಜ್ಞಾನ ಆಗೋಗಿದೆ, ದೇವ್ರದೊಂದಿಲ್ಲ ಅಷ್ಟೇ. ಯಾರ್ದೋ ಮನೆಗೆ ಹೋಗಿದ್ದೆ, ರವೆ ಉಂಡೆ ಅದೆಲ್ಲ ತಿಂತಾ ಇದ್ರು. ತಿನ್ನಿ ನಾ ನಿನ್ನ ಕೈ ಕಿತ್ಕೊಂಡ್ಬಿಡ್ತೀನಿ. ನಾನು ಬಂದೆ ಅಂದ್ಬಿಟ್ಟು ಆ ಟೇಬಲ್ ಮೇಲೆ ಇಟ್ಟು ಅವತ್ತಿನ ಪೇಪರ್ ಅದ್ರ ಮೇಲೆ ಇಟ್ಟರು. ನಾನು ಸುಮ್ಮನೆ ಇರಬೇಕೋ ಇಲ್ವ ಹಾಳಾಗೋಗ ಪೇಪರ ಅಂತ ಹಿಂಗೆ ಕೈದೆ ರವೆ ಉಂಡೆ ಹಿಂಗೆ ಕಸ್ಕೊಂಡ್ಬಿಡ್ತಿದ್ದೆ ನಾನು, ತಿನ್ಬಿಡ್ತಿದ್ದೆ. ಗೊತ್ತಾಯ್ತಾ, ಮೈಲ್ಗೆ ಅನ್ನೋದು ನಾವೇನು ತಿನ್ನಲ್ಲ. ಅದರಲ್ಲಿ ನಿಂದೇನು ಗ್ಯಾಸೋ ಪಾಸೋ ಏನು ನಾನು ಯಾಕೆ ತಿನ್ನೋಣ? ನಮ್ಮ ಗ್ಯಾಸೇ ನಮಗೆ ಜಾಸ್ತಿ ಆಗಿರುವ, ಹೊಟ್ಟೆ ತುಂಬ ತುಂಬಿಕೊಂಡಿದೆ. ಇನ್ನು ಹಿಂಗೆ ಗ್ಯಾಸ್ಗೆ ಹೋಗೋಣ ಯಾಕೆ? ಅದಾದ ಮೊದಲೇ 25 ವರ್ಷ ಶುಗರು, ನಿನ್ನ ರವೆ ಉಂಡೆ ಕಟ್ಕೊಂಡು ನಾ ಏನು ಮಾಡಲಿ? ಆದರೆ ಸರಿ, ನೀವು ರವೆ ಉಂಡೆ ಯಾವತ್ತು ತಿಂತೀರಿ? ನಮ್ಮ ಶುಗರ್ ಬೇರೆ ಇದೆ. ಒಂದು ಟ್ಯಾಬ್ಲೆಟ್ ಹಾಕಿ ನನ್ನ ಹೆಂಡತಿ ನೀರಲ್ಲಿ ಕರಗಿಸಿ ಅದಕ್ಕೆ ರವೆ ಹಾಕಿ ಕುರಿದು ತುಪ್ಪ ಹಾಕಿ ಒಂದೇ ಒಂದು ಮಾಡಿರ್ತಾಳೆ. ಇಲ್ಲ, ಶುಗರ್ ಲೆಸ್ ಆಗಿ ರವೆ ಉಂಡೆ ತಿನ್ನಬೇಕು. ರವೆ ಉಂಡೆ ಅಂದರೆ ರವೆ ಉಂಡೆನೆ ಅದು, ಶುಗರ್ ಇರಲ್ಲ. ಇಲ್ಲ ಮಾತ್ರೆ ಕರಗ ಹಾಕಿ ಮಾಡಿ ಅಂಥದ್ದು ಏನು ಚಪಲ ಅಂತ. ರೋಗಾನುಭವವೆಲ್ಲ ಉಗ್ರ ತಪವು, ತಿನ್ಸಾಯ್ತಾ ಇದ್ದು ಒಂದು ರೋಗ ಕೊಟ್ಟ ಸ್ವಾಮಿ ನೀನೇ ಬಿಡಿಸ್ತಿ ಅಂತ ಹೇಳು. ಬರುತ್ತಾ ಮನಸ್ಸು? ಎಷ್ಟು ದಿನ ತಿಂದರೂ ಅಷ್ಟೇ, ತಿಂದಿದ್ದು ತಿಂದಿದ್ದೆ, ಕುಡಿದಿದ್ದೆ. ಇನ್ನೂ ಎಷ್ಟು ಹಂಡೆ ಕಾಫಿ ಕುಡಿಬೇಕು ಅಂತಾರೆ ಎಷ್ಟೋ ಜನ, ಬಾಯಲ್ಲಿ ಅಂತಾರೆ, ಅವತ್ತೇ ಒಂದು ತಮಗೆ ಕುಡಿದ್ಬಿಟ್ಟಿರ್ತಾರೆ. ಇನ್ನೂ ಆಚಾರ್ಯೇ ದೇವರು ಇಟ್ಟಿದ್ದಾನೆ, ಇನ್ನೂ ಎಷ್ಟು ಹಂಡೆ ಕಾಫಿ ಕುಡಿಬೇಕು ಅಂತ. ನಾನು ಅದೇ ಅಂದಿದ್ದು, ದಿನಕ್ಕೆ ಅರ್ಧ ಪಾವಕ್ಕಿ ಅಂತ ಇಟ್ಕೊಂಡ್ರು ಕೂಡ ಈಗ ನಂಗೆ 66 ವರ್ಷ, ಎಷ್ಟು ಅನ್ನ ತಿಂದಿದ್ದೀನಿ, ಇನ್ನೂ ಎಷ್ಟು ತಿನ್ನಬೇಕು ಏನು? ಇಷ್ಟನ್ನ ತಿಂದು ದೇಹ ಹೋಗಿರುತ್ತೆ. ಆ ದೇಹ ಹೋದ ಮೇಲೆ ಅವನ ನಿಮಿತ್ತವಾಗಿ ಇಷ್ಟಪ್ಪ ಪಿಂಡ ಇಡಿ ಅಂದರೆ ಅಯ್ಯ ಅವನು ಫೇಯ್ತಿ ನಾವು ದೋಸ್ತಿ ಹಿಂಸತ್ತಾನೆ ಪಾಪ, ಇವನು ಹೊಟ್ಟೆಗೆ ಮಣ ಅನ್ನ ಬೇಕು. ಇದಾಯ್ತೇನು? ಅದೇ ತಿಂದು ದೇಹಕ್ಕೆ ಹೋದ ಮೇಲೆ ಒಂದು ಇಷ್ಟಪ್ಪ ಪಿಂಡ ಇಡೆಯ ಇಷ್ಟೇದಪ್ಪ ಅಂದರೆ ಇಡಬೇಕು ಆಚಾರೆ, ಅದೀನು ಈ ಪಿಂಡ ಅವನು ಬಂದು ತಿಂತಾನೆ ಅಂತಾನೆ, ನೀನೇ ತಿಂದ್ಬಿಡಪ್ಪ ಅಂದೆ. ನೋಡು ಒಂದು ಸ್ವಲ್ಪ ಹೊತ್ತು ಯಾರು ಬರೆದೇ ನೀನೇ ತಿಂದ್ಬಿಡು ಅಡಂದು. ಹಾಸ್ಯ ಕುಚೋದ್ಯ ಇಂಥವ್ರಿಗೆಲ್ಲ ವಿಶೇಷ ನರಕ ಇಟ್ಟಿದ್ದಾನೆ. ಯಾರು ಹಾಸ್ಯ ಕುಚೋದ್ಯ ಮಾಡ್ತಾರೆ, ಯಥಾರ್ಥವನ್ನು ಕುಚೋದ್ಯ ಮಾಡಿದರೆ, ನಿಜವಾಗಲೂ ಒಬ್ಬಳ ಸುಂದರಿ ಅವಳನ್ನು ಕುರೂಪಿ ಅಂತ ವರ್ಣನೆ ಮಾಡಿದರೆ ಅರ್ಥಾಯ್ತೇನು? ಹಾಸ್ಯ ಅಲ್ವಾ ಅದು, ಕುಚೋದ್ಯ ಅಲ್ವಾ? ನಿಜವಾಗಲೂ ಒಬ್ಬಳು ಕುರೂಪಿ ಅವಳನ್ನು ಸುಂದರಿ ಅಂತ ವರ್ಣನೆ ಮಾಡಿ ಕಿತ್ಕೊಂಡ್ರೆ ಅವಳ ಹತ್ರ, ಅದು ಹಾಸ್ಯ ಕುಚೋದ್ಯ ಅಲ್ವಾ? ಹಾಗೆ ಗುಣ ಇರೋರಲ್ಲಿ ಅವಗುಣ, ಅವಗುಣ ಇರೋರಲ್ಲಿ ಗುಣವಂತ. ದಾನಿಯನ್ನು ದಾನ ಮಾಡದೇ ಇರೋ ಜಿಪುಣ, ಜಿಪುಣವನ್ನು ಮಹಾದಾನಿ ಅಂತ ಹೇಳಿದ್ರೆ ಆ ಅವಸ್ಥೆ ನೀನು ಅನುಭವಿಸು ಅಂತ ತಾನೇ ದೇವರು ಕೊಡೋದು, ಅದೇ ಗರುಡ ಪುರಾಣ. ಅಂದರೆ ಈ ಪುರಾಣ ಇದು ಇಲ್ಲಿ ಯಾವುದು ಸುಳ್ಳಿಲ್ಲ. ಪುರಂದರದಾಸರು ಹೇಳ್ತಾರೆ, ಸುಳ್ಳು ನಮ್ಮಲ್ಲಿಲ್ಲ ಅವಯ್ಯ, ಸುಳ್ಳೇ ನಮ್ಮ ದೇವರಯ್ಯ. ನೋಡೋರಿಗೆ ಸುಳ್ಳೇ ನಮ್ಮ ದೇವರು ಅಂದಾಗೆ ಅದೆಲ್ಲ ಅರ್ಥ. ಸುಳ್ಳು ನಮ್ಮಲ್ಲಿಲ್ಲ ಅವಯ್ಯ, ಸುಳ್ಳೇ ನಿಲ್ಲಿಸ್ಬಿಡು. ನಮ್ಮ ದೇವರು, ನಮ್ಮ ದೇವರು ಯಾರು? ನಮ್ಮ ದೇವರು ಅಂದರೆ ನಮ್ಮ ಬಿಂಬ. ನಮ್ಮ ಬಿಂಬ ಸುಳ್ಳೇ ಅಂದರೆ ನಾವು ಬದುಕಿರೋದೇ ಸಾಕ್ಷಿ. ಬಿಂಬ ಇದ್ದರೆ ತಾನೇ ಪ್ರಪಂಚ ಪ್ರತಿಬಿಂಬದ ವ್ಯಾಪಾರ. ಬಿಂಬ ಇಲ್ಲದೆ ಹೋದರೆ ಈ ದೇಹ ಎಲ್ಲಿರುತ್ತೆ? ಆ ಭವನು ತೊಲಗೆ ತಾ ಹರಿ ತೊಲಗುವ ಕರ್ಣಾಭಿಮಾನಿಗಳು ಸುರರು ದೇಹವ ಬಿಡಲು ಕುರುಡಕ್ಕೆ ಉಡಾಮೂಕರೆಂದೆನಿಸುವರು. ಪರಮ ಮುಖ್ಯ ಪ್ರಾಣ ತೊಲಗಲ ದೇಹವನು ಅರಿತು ಪೆಣನೆಂದು ಹೇಳುವರು ಬುಧ ಜನರು. ಶೂದ್ರಣ ಆದರೂ ಆಗ್ಬೋದು, ವೈಶ್ರಣ ಬೇಕಾರಾಗ್ಬೋದು, ಕ್ಷತ್ರಿಯರದಾಗ್ಬೋದು, ಬ್ರಾಹ್ಮಣರದಾಗ್ಬೋದು, ಆಫ್ರಿಕನ್ನವ್ರದ್ದಾಗ್ಬೋದು, ಜರ್ಮನಿದಾಗ್ಬೋದು, ಪ್ರಾಣ ಹೋಯಿತು ಅಂದರೆ ಹೆಣ. ಯಾವ ಹೆಣ ಅದು? ಜರ್ಮನ್ ಹೆಣ. ಇದ್ಯಾವ ಹೆಣ? ರಷ್ಯನ್ ಹೆಣ ಅಷ್ಟೇ. ಯಾವ್ದು ಬೇಕೋ ವಿಶೇಷಣ ಸೇರಿಸಿ. ಹೆಣ ಅಂದರೆ ಮುಗಿದೋಯ್ತಲ್ಲ, ನಿರ್ಜೀವ ಅಂತ. ಜೀವವಿಲ್ಲದ ದೇಹ 9:35 ಸರ್ವಚೇಷ್ಟಾಪ್ರದವಾಗಿರ್ತಕ್ಕಂಥ ದೇಹ 9:36 ಹೊರಗೆ ಬಿಡ್ತಲ್ಲ, ಏನಿಲ್ಲ ಆ ದೇಹದಲ್ಲಿ ಅಂತ ಪ್ರಶ್ನೆ ಮಾಡಿದರು ವಾದರಾಜರು. ಹೇಳ್ತಾರೆ, ದೇಹವಲ್ಲದೆ ಜೀವ ಬೇರೆ ಇಲ್ಲೆಂಬೆನೆ. ಪದ ನೋಡ್ರಿ, ದೇಹವಲ್ಲದೆ ಜೀವ ಬೇರೆ ಇಲ್ಲೆಂಬೆನೆ ಮೋಹದ ನಿನ್ನ ಸತಿ. 9:35 ಮೋಹಕ್ಕಾಗಿ ಹಾವಭಾವ ವಿಲಾಸಗಳಿಂದ ಇದ್ಲಲ್ಲಪ್ಪ. ಅರ್ಥಾಯ್ತೇನು? ಅದಕ್ಕೆ ಹೇಳ್ತಾ ಇದ್ದಾರೆ, ನಿನ್ನ ಸತಿ ಸಾಯಲೇಕೆ ಆಹಾ ಎಂದೆಳುವೆಲ್ಲೋ ಎಲೆ ವಾದಿಯೇ ಹೋಗ್ಬಿಟ್ಟಿಯದೇ ಅಂತೀಯಲ್ಲಪ್ಪ. ಭಾರ್ಯ ದುಃಖಂ ಪುನರ್ ಭಾರ್ಯ ಆಯ್ತಾ? ಭಗವಂತ ಭಗವಂತನ ಭಕ್ತರ ಬಗ್ಗೆ ಏನು ದುಃಖ ಪಟ್ಟಿಯಪ್ಪ ಅಂತ. ದೇವರು ಕೊಟ್ಟ ಬೇಕಾದ ಭೋಗ ಮಾಡಿ, ಹರಿ ಕೊಟ್ಟ ಕಾಲಕ್ಕೆ ಉಣಲಿಲ್ಲ, ಕೊಡದಿದ್ದ ಕಾಲಕ್ಕೆ ಬಾಯಿ ಬಿಡುವಲ್ಲೋ ಪ್ರಾಣಿ ಅಂದರು. ಕೊಟ್ಟ ಕಾಲಕ್ಕೆ ಏನು ಸಂತೋಷಪಟ್ಟು, ಕಿತ್ಕೊಂಡು ಕಾಲಕ್ಕೆ ಬಾಯಿ ಬಿಡ್ಕೊಂಡು. ಅದಕ್ಕೆ ಜನಕ ಮಹಾರಾಜರು ಹೇಳಿದ್ದು, ಯಾವಾಗಲೂ ಸುಖ ಬೇಕು ನಂಗೆ ದುಃಖ ಬೇಡ ಅಂದರೆ ಅಸಾಧ ಸಮತಮ್ಮ ವಾಕ್ಯ. ಆ ವಾಕ್ಯನೇ ನಮ್ಮಲ್ಲಿ ಇರ್ಕೊಡ್ದು. ನಮ್ಮ ಕರ್ಮಾನುಸಾರವಾಗಿ ಗುಣವೈಷಮ್ಯ ದೂರವಾದ ಭಗವಂತ ಯಾವ ಸುಖ ಕೊಡ್ತಾನೋ, ಯಾವ ದುಃಖ ಕೊಡ್ತಾನೋ, ಯಾವ ಕರ್ಮವನ್ನು ಮುಂದೆ ಮಾಡಿ, ಎಷ್ಟು ಅವನು ದಯಾವಂತ.
ನಮ್ಮ ಭಗವಂತ ಕರ್ಮವನ್ನು ಮುಂದೆ ಮಾಡ್ತಾನೆ. ನನ್ನ ಭಕ್ತನಾದರೆ ನನ್ನ ಜ್ಞಾನ ಕೊಟ್ಟು ಕಾಪಾಡ್ತೇನೆ. ಜ್ಞಾನ ಇದ್ದ ಕರ್ಮ ಅನ್ಸೋದು ದೊಡ್ಡದು, ಜ್ಞಾನ ಇಲ್ಲದೆ ಕರ್ಮ ಅನುಭವಿಸೋದು ದೊಡ್ಡದು, ಜ್ಞಾನ ಐತಾರ್ಥ ಜ್ಞಾನ ಮಾಡ್ಕೊಂಡು ಕರ್ಮ ಅನುಭವಿಸೋದು ದೊಡ್ಡದು. ಯಥಾರ್ಥ ಜ್ಞಾನ ಸಹಿತವಾದ ಕರ್ಮ ಭೋಗವ, ಅಯಥಾರ್ಥ ಜ್ಞಾನ ಸಹಿತವಾದ ಕರ್ಮ ಭೋಗವ, ಜ್ಞಾನರಹಿತವಾದಂಥ ಕರ್ಮ ಭೋಗ, ಮೂರು ಎಲ್ಲ ಚಾರ್ಜ್ ಶೀಟ್ಗಳು ಇವೆ. ಯಾವ್ದು ಬೇಕೋ ನೀನೇ ಆರಿಸ್ಕೊ ಅಂತಾನೆ. ಯಾಕೆ ಆರಿಸ್ಕೊ ಅಂತ ಹೇಳ್ತಾನೆ ಅಂದರೆ, ಸಾತ್ವಿಕ ರಾಜಸ ತಾಮಸ ಅನ್ನೋ ಸ್ವರೂಪದಲ್ಲಿ ಕೂತಿದೆಯಲ್ಲಪ್ಪ ನಿಮಗೆ ಅಂತಾನೆ. ಇದು ಮಧ್ಯ ಮತದಲ್ಲಿ ದೊಡ್ಡ ಗಂಡಾಂತರ ಅಂತೆ. ಇದು ಅನಾದಿ ಕಾಲದಿಂದ ಜೀವರುಗಳು ಇರೋದೇ ಹೀಗೆ ಅಂತ ಮಧ್ವಾಚಾರ್ಯ ಹೇಳಿದ್ದು. ಮಧ್ವಾಚಾರ್ಯ ಕೊಟ್ಟಿದ್ದು ಸ್ವರೂಪ. ಹಾಗೆ ಸ್ವರೂಪ ಕೊಡೋದಾದರೆ ಎಲ್ಲರೂ ಸಾತ್ವಿಕ ಸ್ವರೂಪನೇ ಮಾಡಿಬಿಡ್ತಿದ್ರು. ದುರ್ಯೋಧನ ಹತ್ರ ಬಂದು ದೇವರು ಪಾಂಡವರ ಪರವಾಗಿ ಕೇಳ್ತಾ ಇದ್ದೇನೆ, ಐದು ಹಳ್ಳಿ ಕೊಡಯ್ಯ, ಬೇಡ ಒಂದು ಹಳ್ಳಿ ಕೊಡಯ್ಯ ಅಂದ. ನೋಡಿದ್ರೆ ಹೆಂಗಿದೆ ಇದೆಲ್ಲ, ಏನು ತೋರಿಸ್ಕೊಡುತ್ತೆ? ದುರ್ಯೋಧನ ಗುಣವನ್ನು ಪ್ರಕಟಪಡಿಸಲಿಕ್ಕೆ ಸ್ವಾಮಿ ನಾಟಕ ಆಡ್ದ. ಐದು ಹಳ್ಳಿ ಹಾಕ್ರೇಬೇಕು, ಗರುಡಶೇಷ ರುದ್ರಾದಿಗಳನ್ನ ಒತ್ತ ಹೊಡೆದು ಬಂದ ರಾಕ್ಷಸ ಯಾಗ ಮಾಡಿರೋರಿಗೆ ನೀ ಕೊಡೋ ಸಾಡೆ ಸಾತ್ ಒಂದು ಹಳ್ಳಿಯಿಂದ ಅವ್ರಿಗೇನ ಬೇಕಾಗಿದೆ? ಅನ್ಯಮಿಂದ್ರಂ ಕರಿಷ್ಯಾಮಿ ಇನ್ನೋ ವಿಶ್ವಾಮಿತ್ರರಿಗಿಂತ ಭೀಮಸೇನ ದೇವರ ಹತ್ತತ್ತನ. ಯಥಾರ್ಥ ಪ್ರಮೇಯಗಳನ್ನ ತಿಳ್ಕೊಳ್ಳಿ, ಕತೆ ಹಾಕಿ ತಿಳ್ಕೊಬೇಡಿ. ಅಂತೂ ಇಂಥ ಕುಂತಿ ಮಕ್ಕಳಿಗೆ ರಾಜ್ಯ ಇಲ್ಲ ಅಂತ ಯಾವನ ಹೇಳಿದ್ರೆ ನೀನು ಯಾಕೆ ಹೇಳ್ತಿ? ಕುಂತಿ ಮಕ್ಕಳಿಗೆ ರಾಜ್ಯ ಇಲ್ಲ, ಬ್ರಹ್ಮಾಂಡ ಇದೆ ಅಂತ ಅರ್ಥ. ಬ್ರಹ್ಮಾಂಡ ಇದೆ ಅಂತ ಏನರ್ಥ ಅಂದರೆ, ಗರುಡಶೇಷ ರುದ್ರಾದಿಗಳನ್ನ ಒತ್ತ ಹೊಡುತ್ತಂದರು. ಧನಂಜಯ ಆ ತಂದಿರತಕ್ಕಂಥ ಕಪ್ಪದ ಮೇಲೆ ಕೂತ್ಕೊಂಡಂತೆ ಗಾಂಡಿವ ಹಿಡ್ಕೊಂಡು ನಮ್ಮ ಅರ್ಜುನರು, ಅದಕ್ಕೆ ಧನಂಜಯ ಅಂತ ಹೆಸರು. ಗೊತ್ತಾಯ್ತಾ? ಯಾರವರು ಅಂದರೆ ನಮ್ಮ ಗುರುಗಳು ಹೇಳ್ತಿದ್ರು, ಯಾರು ಭೂಮಿಯನ್ನು ಒದ್ರೆ ತಪ್ಪಾಯಿತು ಅಂದ್ಕೊಂಡು ಗಂಗಾದೇವಿ ಚಿಂಬೇಕು ಅಂತ ಮಕ್ಕಳು, ಆದರೆ ಕಾಡಲ್ಲಿ ಬಾಯಾರಿಕೆ ನೀರು ತಗೊಂಬಂತೋದ್ರೆ ನೀರು ಸಿಗಲಿಲ್ಲ ಅಂತ. ಭೀಮಸೇನ ದೇವರಂತ ಮಗ ಇದ್ದರೂ ನೀರಿಲ್ಲ, ಯಾಕೆ ಅಂದರೆ ಅವನ ಚಿತ್ತ ರುಜುಗಳಾದರೂ ಕೂಡ ಅವನ ಚಿತ್ತಕ್ಕೆ ಅನುಸಾರವಾಗಿ ಕೆಲಸ ಮಾಡ್ತಾರಪ್ಪ. ಚಿತ್ತವೃತ್ತಿ ಅನುವೃತ್ತಿ ಮಾನ್ಯುವ ಮಧುವಿಜಯ, ಭಗವಂತನ ಚಿತ್ತಕ್ಕೆ ಅನುವೃತ್ತಿಗಳಾಗಿ ನಡೆಯುವವರೇ ರುಜುಗಳು. ಬಾಕಿಯವ್ರ ಚಿತ್ತ ಏನು ನಡೀತೆ? ಹರಿಚೇತ ಸತ್ಯ ನಮ್ಮ, ಹರಿಚೇತ ಸತ್ಯ ನರಚೇತಕ್ಕೆ ಬಂದದ್ದು ಲವಲೇಶ ನಡೆಯ. ಮದುವೆ ಆಗೋ ಬಯಸೋದು ನರಚಿತ್ತ, ಮದುವೆ ಆಗದೇ ಇರೋದು ಅವನ ಚಿತ್ತ. ಏನು ಸುಂದರವಾಗಿದ್ದಿರಲ್ಲ, ಯಾಕೆ ಮದುವೆ ಆಗಲಿಲ್ಲ? ಇದ್ದೆ ಏನು ವಯಸ್ಸಿನಲ್ಲಿ ದುಡ್ಡಿರಲಿಲ್ವ? ಅಯ್ಯೋ ಬೇಕಾದಾಗಿದೆ ಆಚಾರ, ಕೋಟ್ಯಾಂತರ ರೂಪಾಯಿ ಇದೆ. ಮತ್ತೆ ಯಾಕೆ ಮದುವೆ ಆಗಲಿಲ್ಲ? ಏನಪ್ಪ ಯಾಕೆ ಆಗಲಿಲ್ವೋ ಗೊತ್ತಿ, ಹುಡುಕ್ಲಿಲ್ವ? ಹುಡುಕಿದ್ವು, ನಿಮ್ಮ ಅಮ್ಮ ಅಪ್ಪ ಪ್ರಯತ್ನ ಮಾಡಲಿಲ್ಲ, ಪಟ್ಟರು. ಆದರೆ ಯಾಕೆ ಆಗಲಿ, ಏನಪ್ಪ ಗೊತ್ತಿಲ್ಲ ಮದುವೆ ಆಗಲಿಲ್ಲ. ಇನ್ನೇನು ಹೇಳ್ಕೊತಾನೆ? ಇನ್ನು ಕೊನೆಯದು ಕೇಳಬೇಕಷ್ಟೆ, ನೀನು ಗಂಡೋ ಹೆಣ್ಣೋ ಅಂತ. ಯಾಕೆ ಅವನ ಕೇಳಿ ಬಯಸ್ಕೋಬೇಕು ಹೇಳಿದ್ದೀವಿ. ಅವನು ಹೇಳ್ತಾನೆ, ಆಮೇಲೆ ಇನ್ನೆಲ್ಲಿಗೆ ಹೋಗುತ್ತೆ ಮಾತು? ಹೀಗೆ ಮಾತು ಬೆಳೆಯೋದು, ಎಷ್ಟು ಮಾತಾಡಬೇಕು ಅಷ್ಟೇ ಮಾತಾಡಬೇಕು. ಯಾವ ಮಾತಾಡೋದ್ರಿಂದ ಪುಣ್ಯ ವೃದ್ಧಿ ಆಗುತ್ತೆ ಅನ್ನೋದು ತಿಳ್ಕೊಂಡು ಮಾತಾಡಬೇಕು. ಯಾವ ಮಾತು ಮುಂದುವರಿಸೋದ್ರಿಂದ ಪಾಪ ಸಾಧನೆ ಆಗುತ್ತೋ ಸೋತ್ತಮರ ದ್ರೋಹವಾಗುತ್ತೋ ಆ ಮಾತನ್ನು ನಾಡಬೇಡ. ಅದಕ್ಕೆ ಪುರಂದರದಾಸರು ಎಚ್ಚರಿಕೆ ಕೊಡ್ತಾರೆ, ಚಾಡಿ ಹೇಳಲು ಬೇಡ ನಾಲಿಗೆ, ಪರರ ದೂಷಿಸ ಚಾಚಿಕೊಂಡಿರುವಂಥ ನಾಲಿಗೆ. ಏನು ಇಷ್ಟುದ್ದ ಇದೆಯಾ ನಮ್ಮ ನಾಲಿಗೆ? ಇಲ್ವಲ್ಲ. ಚಾಚಿಕೊಂಡಿರುವಂಥ ಅಂದ್ರಲ್ಲ ಅಂದರೆ ಮಾತಿನ ನಾಲಿಗೆ, ಆ ಸಣ್ಣ ನಾಲಿಗೆ ಆದ್ರೂ ಕೂಡ ಮಾತಿನ ನಾಲಿಗೆ. ಏನು ರಾತ್ರಿ ಎಲ್ಲ ಮಾತಾಡ್ತಾ ಇದ್ರಿ ಅಂದ್ರೆ ಅಷ್ಟು ಮಾತಾಡ್ತಾ ಇದೆ ನಾಲಿಗೆ, ಅಷ್ಟುದ್ದ ಬೆಳಗಿನ ಜಾವದವರೆಗೂ ಕೂಡ. ಏನು ಅಂದರೆ ಎಲ್ಲ ಲೋಕವೇ ಬೇಡದಂತ ಕಸ ತುಂಬಿ, ಅದೇನೆ ಈ ಗರುಡ ಪುರಾಣ ಅಂದರೆ ಅದೇ ಗರುಡ ಪುರಾಣ. ಬೇಡದೇ ಇರೋ ಕಸಗಳು ತುಂಬ್ಕೊಂಡು ಬುರುಡೆ ಕೆಟ್ಟಿದೆ, ಮೈ ಕೆಟ್ಟಿದೆ, ಆಮೇಲೆ ಡಯಟ್. ಅದಕ್ಕೆ ನೀವು ಅನ್ನ ತಿನ್ನಬೇಡಿ, ಕ್ಯಾಟ್ ರೂಟ್ ತಿನ್ನಿ, ಬೀಟ್ ರೂಟ್ ತಿನ್ನಿ. ಆ ಬೀಟ್ ರೂಟೇ ಗರುಡ ಪುರಾಣ, ಕ್ಯಾರೇಟೇ ಗರುಡ ಪುರಾಣ. ಏನು ನಿನ್ನ ಸಾಧನೆ ಕ್ಯಾರೇಟ್ ಅಂತಾರಲ್ಲ, ಅದೇ ಇಲ್ಲಿ ಹೇಳೋದು. ಏನು ಸಾಧನೆ ಮಾಡಿದ್ದೀನಿ? ಬೀಟ್ ರೂಟ್ ಅಂದರೆ ಯಮ ಮಾರ್ಗ, ಒದ್ದೇಳ್ಕೊಂಡು ಹೋಗ್ತಾನೆ, ಬಿಡ್ತಾನ? ಯಮನಲ್ಲಿ ಕಾಣೆನೆಂದು ಹೇಳಬೇಡ, ಯಮನೇ ರಾಮಚಂದ್ರ ಸಂದೇಹ ಬೇಡ. ನಂಬಿದ ವಿಭೀಷಣಗೆ ರಾಮನೋ ಆದ, ನಂಬದ ರಾವಣಗೆ ಯಮನಾದ. ನೋಡಿದ್ರ ಅದೃಷ್ಟ ಅಂತ? ನಂಬಿದ ಸುಗ್ರೀವಗೆ ರಾಮನೋ ಆದ, ನಂಬದ ವಾಲಿಗೆ ಯಮನಾದ. ಹೇಳ್ಕೊಂಬಿಡ್ತೀವಿ, ವಾಲಿ ನಂಬಿಲ್ವಾ ರಾಮನ್ನ? ಮತ್ತೆ ಯಾಕೆ ಪ್ರಯೋಗ ಮಾಡಿದ್ರು ಪುರಂದರದಾಸರು ಗೊತ್ತಿಲ್ಲ. ಸುಗ್ರೀವನೇ ರಾಮನ ದ್ರೋಹ ಮಾಡಿದ್ದು, ವಾಲಿ ದ್ರೋಹ ಮಾಡಿಲ್ಲ. ತಳ್ಟಲ್ಕ ಆಗೋಗ್ಬಿಟ್ಟಿದೆ ನೋಡಿ, ಹೆಂಗ್ ಟೋಪಿ ಹಾಕ್ಬಿಟ್ರು ಪುರಂದರದಾಸರು. ನಂಬಿದ ಸುಗ್ರೀವನಿಗೆ ರಾಮನು ಆದ, ನಂಬದ ವಾಲಿಗೆ ಯಮನಾದ. ವಾಲಿ ನಂಬಿಲ್ವಾ ರಾಮನ್ನ? ರಾಮನಿಗೆ ದ್ರೋಹ ಮಾಡದ್ನಾ?
ಹೇಳ್ದ ಈಗಲೂ ಹೇಳು ನಿಮಿಷ ಮಾತ್ರದಲ್ಲಿ ರಾವಣನ ತಂದು ನಿನ್ನ ಪದಕ ಹಾಕ್ತೀನಿ ಇಂದ ಅಲ್ವಾ ಹಾಗಾದ್ರೆ ಬದುಕಿಸ್ಲ ಅಂದ ಬೇಡ ಅಂದ ಸಚ್ಚಿದಾನಂದ ವಿಗ್ರಹ ಸ್ವರೂಪಿಯಾಗಿರ್ತಕ್ಕಂಥ ನಿನ್ನ ಗುಣಕಥನ ವೈಭವವನ್ನು ನಿನ್ನ ರೂಪದರ್ಶನವನ್ನು ಮಾಡ್ತಾ ಯಾರಿಗುಂಟು ಯಾರಿಗಿಲ್ಲ ಇಂಥ ಸಾವು ಅಂದ ನೋಡಿ ಯದಿ ಇಚ್ಛೋಸಿ ನೀ ಬಯಸಿದ್ರೆ ಬದುಕಿಸ್ತೀನಿ ಇಂದ ಬೇಡ ಅಂದ ಮೃತಪುತ್ರ ಎಂದೋ ಸತ್ತೋಗಿದ್ದಾನೆ ಕೃಷ್ಣ ರೂಪದಲ್ಲಿ ಆ ತಂದ್ಕೊಡು ಒಂದು ಎಟ್ಕ ಟಕ್ ಅಂತ ನಿಲ್ಲಿಸ್ಬಿಟ್ಟ ಅದೇ ರೂಪದಲ್ಲಿ ತಂಗಿ ಮಗ ಹೊರಟೋದ 16 ವರ್ಷಕ್ಕೆ ಅಭಿಮನ್ಯು ವೀರಾಭಿಮನ್ಯು ಅಣ್ಣ ಅಂದ್ಲು ಪಾದದ ಮೇಲೆ ಹಾಕಿ ಏನು ಮಾಡಕ್ಕ ಮತ್ತಮ್ಮ ಅವನ ಆಯಸ್ಸು ಅಷ್ಟೇ ಯಾರೂ ಕೊಡೋಕ್ಕಾಗಲ್ಲ ಅಂದ ಅಲ್ವೇ ಯಾರು ಹೇಳೋರು ಭಗವಂತನಿಗೆ ಅದಕ್ಕೋಸ್ಕರನೇ ಯಾರು ನಿನ್ನ ಬುದ್ಧಿಯೊಳು ಎನಗೂ ಆಣೆ ರಂಗ ನಿನಗೂ ಆಣೆ ಎನಗೂ ನಿನಗೂ ಇಬ್ಬರಿಗೂ ಭಕ್ತರಾಣೆ ಅಂತ ದೇವ್ರಿಗೆ ಹೇಳೋರು ಯಾರೀ ತಿಳಿಯೋದು ನಿನ್ನಾಟ ತಿರುಪತಿಯ ವೆಂಕಟ ಅವನು ಮಾಡ್ದಂಗೆ ಕರ್ತುಂ ಅಕರ್ತುಂ ಅನ್ಯತಾಕರ್ ಆದ್ರೆ ಅವನು ಸುಮ್ಸುಮನೆ ಮಾಡ್ತಾನೆ ಅಂದರೆ ನಿನ್ನ ಕರ್ಮ ಮುಂದಿಟ್ಟು ಮಾಡ್ತಾನೆ ಗುಣವೈಷಮ್ಯ ದೂರ ತನಗೆ ತೋಚದಂಗೆ ಮಾಡೋದಿಲ್ಲ ಆದ್ದರಿಂದ ಒಂದಳ್ಳಿ ಕೊಡು ಅಂದ ಅದು ದುರ್ಯೋಧನ ಹೇಳ್ದ ನೀ ಸರ್ವ ಪ್ರೇರಕ ಅಲ್ವಾ ಅಂದ ಆದ್ರೆ ನಂಗೆ 5 ಹಳ್ಳಿ ಕೊಡು ಪ್ರೇರಣೆ ಮಾಡು ಪ್ರೇರಣೆ ಮಾಡಿದ್ರೆ ಕೊಡ್ತೀನಿ ನೀ ಮಾಡಿಲ್ಲ ನಾ ಕೊಟ್ಟಿಲ್ಲ ಅಂದ ಇದೇ ನಮ್ಮದು ಕಲಿಯುಗದ ಧರ್ಮ ಮಾಡಿಸೋದಿದ್ರೆ ದೇವ್ರು ಮಾಡಿಸ್ತಾನೆ ಆದ್ರೆ ಪಾನಿಪುರಿ ಯಾಕೋ ತಿಂತ ಇದ್ದೇನೆ ದೇವ್ರು ತಿನ್ನಿಸ್ತಾ ಇದ್ದಾನೆ ನಾನು ಸ್ವತಃ ಅವನು ತಿಂತ ಬಿಂಬ ತಿಂತ ಇದೆ ಪ್ರತಿಬಿಂಬ ಅಗೀತಾ ಇದೆ ಬಿಂಬ ತಿಂತ ಇರೋದ್ರಿಂದ ಪ್ರಬಿಂಬ ಯದಾ ಅಷ್ಟನಾತಿ ನನಗೇನು ಪ್ರಮಾಣ ಕೊಡೋಕೆ ಬರಲ್ವಾ ಯದಾ ಅಷ್ಟನಾತಿ ತದಾ ಅಷ್ಟನಾತಿ ಯದಾ ವಕ್ತಿ ತದಾ ವಕ್ತಿ ಅವನು ಮಾತಾಡ್ತಾ ಇದ್ದಾನೆ ನಾವು ಮಾತಾಡ್ತಾ ಇದ್ದೀವಿ ಅವನು ಮಾತಾಡದೇ ಇದ್ದರೆ ಎದ್ದೆದ್ದು ವಿಭೂತಿ ಮತ್ಸತ್ವಂ ಗೀತಾ ಅವನು ಮಾತಾಡದೆ ಹೋದ್ರೆ ನಾವೇನು ಮಾತಾಡ್ತೀವಿ ಏನಿಲ್ಲ ಕೂತಿರು ಇದ್ದಕ್ಕಿದ್ದಾಗೆ ನಾಲ್ಗೆ ಹೋಗ್ಬಿಡ್ತು ಅಂತ ಇದ್ಕೊಳ್ಳಿ ನಿನ್ನೆ ರಾತ್ರಿ ತನಕ ಮಾತಾಡ್ತಿದ್ರು ಆಚಾರ್ಯ ನಮ್ಮ ಯಜಮಾನರು ಅದು ಏನೋ ಊರು ಮಾತೆಲ್ಲ ಆಡ್ತಾ ಇದ್ರು ಬೆಳಗಾಗ ಹೋಗ್ತೀವಿ ಯಾಕೋ ಹೀಗೆ ಆಗೋಗಿದೆ ಎಲ್ಲಿಗೆ ಹರಿಸ್ಕೊಳ್ಳಿ ಹೇಳಿ ಸಾಯಿಬಾಬಂಗೆ ಹರಿಸ್ಕೊಳ ಇಲ್ಲ ಬ್ರಹ್ಮಾಂಡ ಗುರುಜಿ ಹತ್ರ ಹೋಗ್ಲ ಏನು ಕೇಳ್ಕೊಳ್ಳಿದ್ದಕ್ಕೆಲ್ಲ ಉತ್ತರ ಕೊಡ್ತಾರಂತೆ ಅವರು ಅಲ್ಲಿಗೆ ಹೋಗ್ಲ ಎಲ್ಲಿಗೆ ಹೋಗಿ ಯಾವ ಜ್ಯೋತಿಷಕ್ಕೆ ಹೋಗಲಿ ಲಕ್ಷಾಂತರ ರೂಪಾಯಿ ದುಡ್ಡಿದೆ ಯಾವ ಹೋಮ ಬೇಕಾದ್ರೂ ಮಾಡ್ತೀನಿ ಮೃತ್ಯುಂಜಯ ಮಾಡ್ಲಾ ಕೂಷ್ಮಾಂಡ ಮಾಡ್ಲ ಬದನೆಕಾಯಿ ಹೋಮ ಮಾಡ್ಲ ಗಣಾಹೋಮ ಮಾಡ್ಲ ಅದೇನೋ ಪವಮಾನ ಹೋಮ ಅಂತಲ್ಲ ಅದು ಮಾಡ್ಲ ಏನು ಮಾಡಿದ್ರು ನಿನ್ನ ನಾಲ್ಗೇನು ಬರೋಲ್ಲ ಯಾಕೆ ಹಿನ್ನೆಲೆ ತನಕ ಇತ್ತು ಅಂದ್ರೆ ಇರೋ ತನಕ ಏನು ಮಾಡಿದೆ ಅಂತ ಕೇಳ್ತಾನೆ ಸ್ವಾಮಿ ಕೊಟ್ಟಿದ್ನಲ್ಲ ನಾಲ್ಗೆ ನಾರಾಯಣ ಎನ್ನ ಬಾರದೆ ನಿನ್ನ ನಾಲಿಗೆ ಏಳು ಮುಳ್ಳು ಮುರಿದಿ ಹೂದೇ ಕಲ್ಲು ಜಡಿದಿ ಹೂದೇ ನಾರಾಯಣ ಎನ್ನ ಬಾರದೆ ಯಾಕನ್ಲಿಲ್ಲಪ್ಪ ಇಲ್ಲ ಮನುಷ್ಯ ಜನ್ಮ ಬಂದಿರಲಿಲ್ಲ ಅದಕ್ಕೆ ಅನ್ನಲಿಲ್ಲ ಅಂದರೆ ನರ ಜನ್ಮ ಬಂದಾಗ ನಾಲಿಗೆ ಇರಲಿಲ್ಲ ಅಂದರೆ ಸ್ಟ್ರೋಕ್ ಹೊಡಿಲ್ದೇ ಇದ್ದಾಗ ನಾಲಿಗೆ ಇರುವಾಗ ಕೃಷ್ಣಾಯನ ಬಾರದೆ ಭಾರವ ಹೊರುವಾಗ ಮೇಲುಸಿರು ಬಿಡುವಾಗ ಚೆನ್ನಾಗಿ ತಿನ್ಬಿಟ್ಟು ಕೊತ್ತಮಾಗ್ಬಿಡೋದು ಆಮೇಲೆ ರಾಮ್ಬಾಬಾ ಹೇಳ್ತಾ ಇದ್ದಾನೆ ಯಾಕೆ ಅಂತ ಇಸ್ತರಸ್ಕರು ಅಂತ ನಾವು ಈ ಮುಂಡೇದಕ್ಕೆ ಈಗಂದ ನಿಧಾನ ಕಿಡ್ಕೊತೆ ಈಗ ಅವನು 50 ಸರಿ ಮಾಡ್ತಾನೆ ನಿಮಿಷಕ್ಕೆ ನಿಂಗಾಗತ್ತಾ 10,000 ಜನ ಸೇರಿಬಿಟ್ಟಿರ್ತಾರೆ ಅವನು 2 ಕೈಲಿ ನಡೀತಾನೆ ನೀ ಹೇಳು ದೇಹನ ಅದು ನೋಡ್ಬಿಡು ಎಲ್ಲ ರಾಮ್ಬಾಬ್ ಗುರುಜಿ ನಮಗೆಲ್ಲ ಯೋಗ ಮಾಡಿಸ್ತಾ ಇದ್ದಾರೆ ಎಲ್ಲ ಡಯಟ್ ಮಾಡಿಬಿಟ್ಟು ಸಣ್ಣ ಆಗ್ಬಿಡ್ತೀನಿ ಯಮ ಮಾರ್ಗಕ್ಕೆ ಹೋಗೋ ಕಾಲಕ್ಕೆ ಬರೀ ಮೂಳೆ ಹಾಸಿಗೆ ಮೇಲೆ ಇರ್ತೀನಿ ನ್ಯಾಚುರಲ್ಲಾಗಿ ಮೂಳೆ ಮಾಡಿಬಿಡ್ತಾನೆ ಯಾಕೆ ಒದ್ದಾಡ್ತೀಯ ಒಟ್ಟಿದ್ದ ಕಸವು ಸುಟ್ಟು ಹೋಗುವ ಹಾಗೆ ಸುಟ್ಟು ಪೋಪುದಿ ದೇಹವು ಕಟ್ಟಿದ ಮನೆಯನ್ನು ಬಿಟ್ಟು ಹೋಗುವ ಹಾಗೆ ಕಟ್ಟಿದ ಮನೆಯನ್ನು ಬೆಂಗಳೂರಲ್ಲಿ ಕಟ್ಟಿದ್ದ ಡೆಲ್ಲಿಗೆ ಟ್ರಾನ್ಸ್ಫರ್ ಆಗೋಯ್ತು ಮನೆಯನ್ನು ತೊಗೊಂಡು ಹೋದ್ರೆ ಏನು ಅಂತ ಮನೆ ತೊಗೊಂಡು ಹೋಗಲ್ಲ ಮನೆ ಬಾಡಿಗೆ ತೊಗೊಂಡು ಹೋಗ್ತೀನಿ ಮನೆ ಇಲ್ಲೇ ಬಿದ್ದಿರುತ್ತೆ ನಂಗೇನು ಮನೆ ಕಟ್ಕೊಂಡ ವಾಸ ಮಾಡೋ ಯೋಗ ಇಲ್ಲ ಡೆಲ್ಲಿಗೆ ಹೋದ ಅಲ್ಲೇ ಕಂತೆ ಹೋಗಿದ್ಬಿಟ್ಟ ಎಲ್ಲೋದ್ರೆ ಸಾಲಾರ್ ಜಂಗಲ್ ಹೊಟ್ಟೋದ್ರೆ ಒಂದು ರಸ್ತೆಯಲ್ಲಿ ಕೇರಾಪುಟ್ಟು ಮಾತಲ್ಲಿ ಹುಟ್ಟ ಯಾವ ಮೃತ್ಯು ಎಲ್ಲಿರುತ್ತೋ ಯಾರಿಗೆ ಗೊತ್ತು ಮನೆಯೊಳಗಿದೆಯಾ ಮನೆ ಹೊರಗಿದೆಯಾ ಇದನ್ನು ನಂಬಲ್ಲ ವಾದರಾಜರು ಹೊರಗೆ ಅವತಾರ ಮಾಡಿದ್ರೆ ವಾಗೀಶ ತೀರ್ಥರು ನಮಗೆ ಕೊಡು ಅಂದರು ಒಳಗಾದರೆ ನೀನೇ ಇಟ್ಕೊಂಡ್ರು ಹೌದೋ ಇಟ್ ಇಸ್ ಟ್ರೂ ಅಂತಾನೆ ನಡೀತೋ ಆಕತೆ ಅಂತ ಈ ಮುಂಡೆದು ಹೊರಗೆ ಸಾಯ್ತೋ ಒಳಗೆ ಸಾಯ್ತೋ ನೋಡ್ಕೋಬೇಡ್ವೆ ವಾದರಾಜರು ಹೊರಗುಟ್ಟಿದ್ರು ವಾದರಾಜರೇ ಒಳಗುಟ್ಟಿದ್ರು ವಾದರಾಜರೇ
ವಾದಿ ಮಧ್ವಃ ಯಸ್ಯ ರಾಜಃ ವಾದಿ ರಾಜ ಅವರು ಅವರು ಹೊರಗೆ ಹುಟ್ಟೋದ್ರಿಂದ ಅವ್ರಿಗೇನು ಜ್ಞಾನ ಕಡಿಮೆ ಆಗಲ್ಲ, ಮನೆಯೊಳಗೆ ಹುಟ್ಟೋದ್ರಿಂದ ಏನು ಕಡಿಮೆ ಆಗಲ್ಲ. ಮುಂಡೇದೆ ನೀ ಮನೆಯಲ್ಲೇ ಸಾಯ್ತೀವೋ ರೈಲ್ ಕೆಳಗೆ ಸಾಯ್ತೀವೋ ಆಚಾರ್ಯ, ನಮ್ಮ ಪಾಡು ನಾವು ಹೋಗ್ತಿದ್ವು ಆಚಾರ್ಯ, ವಿಮಾನ ತಲೆ ಮೇಲೆ ಬಿದ್ದು ಸತ್ತೋಗೋದೆ ಇಲ್ವಾ ಎಷ್ಟೋ ಜನಕ್ಕೆ ಇಲ್ವೇನ್ರಿ. ಚುನಾವಣಾ ಪ್ರಚಾರಕ್ಕೆ ಹೋಗಿದ್ಲು ಪುಣ್ಯಾತ್ ಕಿತ್ತಿ ಒಬ್ಬಳು ಅಲ್ವೇ, ಭೂಲೋಕದ ರಂಬೆ ಅಲ್ಲೇ ಗೋವಿಂದ ಜೊತೆಯಲ್ಲೇ ಅಲ್ವೇ, ಹೆಸರು ಅದೇ ಹೆಸರೇ. ನೋಡ್ತಾ ಇಲ್ಲ ಪೇಪರಲ್ಲಿ ಯಾರ್ಯಾರು ಹೆಂಗೆ ಹೋಗ್ತಾ ಇದ್ದಾರೆ ಅಂತ. ನಾಳೆ ನಾವೆಂಗೆ ಹೋಗ್ತೀವಿ ಇನ್ನೂ ಭಯ ಯಾಕೆ ಹುಟ್ಟಿಲ್ಲ ಅಂತ ಕೇಳ್ತಾ ಇದ್ದಾರೆ. ವಾರಣಾಸಿಗೆ ಹೋಗಿ ದೂರ ಬಳಲೇಕೆ, ವಾರಣಾಸಿಗೆ ಹೋಗಿ ಮೂತು ಮೂತಿ ತಿಮ್ಮದು ಹೇಳ್ತಾರೆ ಪುರಂದರದಾಸ. ಮೂತು ಮೂತಿ ತಿಮ್ಮಿತಾರೆ ಹಿಂದೆ ವಾರಣಾಸಿಗೆ ಪೋ. ಅವ್ರಿಗೇನು ವಾರಣಾಸಿ ಕಂಡ್ರೆ ದ್ವೇಷವೇ, ಅಥವಾ ಅವ್ರಿಗೆ ಐ ಡಿ ಕಾರ್ಡ್ ಯಾರೋ ಕೊಟ್ಟಿರಲಿಲ್ಲ ಅಂತ ಕೋಪವೆ, ಅಥವಾ ಅವರೇನಾದ್ರು ಆ ವಾರಣಾಸಿ ಒಳಗೆ ಹೋಗಿ ವಿಶ್ವೇಶ್ವರನ ದೇವಸ್ಥಾನದ ಗುಡಿ ಒಳಗೆ ಬಿಡಲಿಲ್ಲ ಅಂತ ಕೋಪವೆ. ವಾರಣಾಸಿಗೆ ಹೋಗಿ ದೂರ ಬಳಲೇಕೆ, ನೀರಾಕಾವಡಿ ಪೊತ್ತು ತಿರುಗಲೇಕೆ. ನೀರಾಕಾವಡಿ ಅಂದರೆ ಮನಚಂಗ ಅಥವಾ ಕಟೌತಿಮೆ ಗಂಗಾ. ಇಲ್ಲಿದ್ದಾಳೆ ಗಂಗಾ, ಶಾಸ್ತ್ರ ಗಂಗಾ, ವೇದ ಗಂಗಾ, ಪುರಾಣ ಗಂಗಾ, ಅನುಭವ ಗಂಗಾ, ರೂಪ ಗಂಗಾ ಎಲ್ಲ ಹೃದಯದಲ್ಲಿದೆ. ಈ ಗಂಗಾ ಇಲ್ಲೇ ಇಟ್ಕೊಂಡು ಚಿಂತನೆ ಮಾಡೋದು ಬಿಟ್ಬಿಟ್ಟು ನೀರಾಕಾವಡಿ ಪೋತು ಬಳಲೇಕೆ. ಅಲ್ಲೋಗಿ ಒಂದು ಗಂಗೆ ತುಂಬಿಕೊಂಡು ಅದನ್ನು ಕೃಷ್ಣಾಂಜನದಲ್ಲಿ ಹಾಕಿ ಅದೆಲ್ಲ ಬಂದೋಬಸ್ತ್ ಮಾಡಿ ಸರಿ ಇದೆಲ್ಲ ತೊಟ್ಟಿಗೆ ಬಿಡುತ್ತೆ. ಅವ್ರು ಸೀಲ್ಡ್ ಮಾಡಿಟ್ಟಿರ್ತಾರಲ್ಲ, ಯಾಕೆ ತುಂಬಿರ್ತಾರೋ ಗೊತ್ತಿಲ್ಲ. ಗಂಗೆಗೆ ದೋಷ ಇಲ್ಲ ಆಚಾರೆ, ತಂದಿಲ್ಲಿ ಒದ್ದಾಡ್ಕೊಂಡು ಊರಿನವ್ರಿಗೆಲ್ಲ ಗಂಗಾ ಸಾಮರಾಧನೆ ಅಂತ ಹಂತೀಯಲ್ಲ, ಯಾಕೆ ಕಷ್ಟಪಡ್ತೀನಿ ಕೇಳ್ತಾ ಇದ್ದಾರೆ ಅಲ್ಲ. ಊರು ತಪ್ಪದೆ ದೇಶಾಂತರಬೇಕೆ, ದಾರಿಗೆ ಸೋಪಾನ ವಲ್ಲವೇ ಹರಿನಾಮ ನಾರಾಯಣಯನ್ನ ಬಾರದೇ. ಬರೀ ಕನ್ನಡ ದೇವ್ರ ನಾಮ ಅಂದ್ಬಿಡ್ಬೇಡಿ, ಶ್ರುತಿ ಕೊಡ್ಲ, ಶಾಸ್ತ್ರ ಕೊಡ್ಲ, ರಾಮಾಯಣ ಕೊಡ್ಲ, ಭಾರತ ಕೊಡ್ಲ, ಹೇ ಜಿಕ್ವೆ ರಸಸಾರಜ್ಞೆ ಸರ್ವದಾ ಮಧುಪ್ರಿಯೇ ನಾರಾಯಣಾಖ್ಯ ಪೀಯೂಷಂ ಪಿಬ ಜಿಕ್ವೆ ನಿರಂತರಂ. ಅದ್ರ ಕನ್ನಡಿ ಕರೆಸಿಲ್ಲ ಪುರಂದರದಾಸರು ಯಾವುದು ಹರಿದಾಸ ಸಾಹಿತ್ಯದಲ್ಲಿ ಸೊಕ್ಕಪೋಲ ಕಲ್ಪಿತವಾಗಿ ಹೇಳಿಲ್ಲ. ಗೊತ್ತಾಯ್ತೇನು? ಯಾಕೆಂದ್ರೆ ಈ ಕೆಲವು ಹಾಡುಗಳು ಈಗ ಬರ್ತಾ ಇರುತ್ತೆ. ಬಸ್ ಸ್ಟ್ಯಾಂಡಿನಲ್ಲಿ ರಾಘವೇಂದ್ರ ನಿಂತಿತು ಬಸ್ಸು ರಾಘವೇಂದ್ರ, ಬಿಚ್ಚಿದ ರುಂಡೆ ರಾಘವೇಂದ್ರ, ಮುಗ್ಗಲು ಬಂತು ರಾಘವೇಂದ್ರ, ಮಳೆಯ ಕಾಟವು ರಾಘವೇಂದ್ರ. ಸಾವಿರ ನುಡಿ ಮಾಡಿಬಿಡ್ತೀನಿ ನಾನು. ಬ್ರಹ್ಮ ಪಿಶಾಚಿಯು ರಾಘವೇಂದ್ರ, ಮುಸಲ್ಮಾನ ದೊರೆ ರಾಘವೇಂದ್ರ. ಮುಸಲ್ಮಾನ್ ದೊರೆನೇ ಇವರು, ಎಲ್ಲಿಗೆ ನಿಲ್ಲಿಸ್ಬೇಕು ಏನೇ ಏನಿಲ್ಲ. ಇಂಥ ದೇವ್ರ ನಾಮಗಳೇ ಬರ್ತಾ ಬರ್ತಾ ನುಂಗೇಶ್ ಬಿಟ್ಲ ಅಂತ ಅವರು ಏನಿದೆ ಎಲ್ಲ ನುಂಗ್ಬಿಡೋದು ಪ್ರಮಾಣಿಗಳನ್ನೆಲ್ಲ. ಸುಮ್ಮನೆ ಮಾಡಿಟ್ಬಿಟ್ಟು ಪ್ರಿಂಟ್ ಹೊಡಿಸ್ಬಿಟ್ಟು ಇದು ಹೇಳ್ಕೊಳ್ಳಿ ನಿಮ್ಗೆ ಒಳ್ಳೇದಾಗುತ್ತೆ. ಆ ಟಿ ವಿಲಿ ತೋರ್ಸೋಕ್ಕೂ ನೀವಿಲ್ಲಿ ಮಾಡೋಕ್ಕೂ ಸರಿಯಾಗಿದೆ. ಅದಕ್ಕೆ ಅವನು ಹುಲಿಕಲ್ ನಟರಾಜ ನಮಗೆ ಸಮಾಧಿ ಮಾಡಿಬಿಡ್ತಾನೆ. ಎಲ್ಲರೂ ಹೇಳಿದೆ ವಡೆ ಮಾಡಬೇಕು ಅಂತ, ಯಾವುದ್ರಿ ಪಿತೃಪಕ್ಷ ಯಾವುದ್ರಿ ಗ್ರಾಣ? ಗ್ರಾಣ ಕಾಲದಲ್ಲಿ ನಾನು ಹಿಡಿದ ಕಾಲದಲ್ಲಿ ಎಂಟು ಮಸಾಲೆ ಹೊಡೆದೆ ಏನೂ ಆಗಲಿಲ್ಲ ನನಗೆ. ಏನು ಬಂದು ಹಿಡ್ಕೊಂಬಿಡ್ತಾನ ರಾವುಕೇತು ಬಂದು ಕುತ್ತಿಗೆಗೆ? ಏನ್ರಿ ಉತ್ತರ ಕೊಡ್ತೀರಿ? ಅನುಭವಿಸ್ತಾ ಇದ್ದೀವಿ. ಅಂಥವ್ರ ಮಧ್ಯೆ ಇದ್ದು ಸಾಧನೆ ಮಾಡಬೇಕು. ಕೊಳತ ದೇಹ, ಕೊಳತ ಸನ್ನಿವೇಶ, ಆದರೆ ಸಂಪಾದನೆ ಮಾಡೋದು. ಈ ಲೋಕದ ಪದಾರ್ಥದಲ್ಲಿ ವಿಷ್ಣುಗೆ ಸಂಬಂಧಪಟ್ಟ ರಸವನ್ನು ಸಮರ್ಪಣೆ ಮಾಡಿ ಭಗವಂತನಿಗೆ ಜ್ಞಾನಕ್ಕೆ ಕಾರಣವಾಗೋ ಹಾಗೆ ಮಾಡಿಕೊಂಡು ಆ ಪದಾರ್ಥವನ್ನು ತಿನ್ನಬೇಕು. ಈ ಕೊಳತ ಶರೀರದಲ್ಲಿ ಅಪ್ರಾಕೃತವಾದ ಜ್ಞಾನ ಸಂಪಾದನೆ ಮಾಡಬೇಕು. ನಿಮಗೇನು ರುಜುಗಳ ದೇಹ ಬರಲ್ಲ, ಕೊಡ್ತಾನ ಯಾವುದಾದ್ರು ಒಂದು ಜನ್ಮದಲ್ಲಿ ರುಜುಗಳ ದೇಹ, ಸಾತ್ವಿಕ ಪರಮ ಮಹತ್ತತ್ವದ ಪ್ರಾಚುರ್ಯ ದೇಹ ಬರುತ್ತ ನಿಮಗೆ. ಯಾವ ಭೀಷ್ಮಾಚಾರ್ಯರು ಶರ್ಮಂಚದ ಮೇಲೆ ಮಲಗಿದ್ರು ರಕ್ತ ಮಾಂಸನೇ ಈಚೆಗೆ ಬರ್ತಾ ಇದ್ದಿದ್ದು, ಕೆಂಪೆಣ್ಣೆನೆ ಬೇರೆ ಏನಿಲ್ಲ. ಅವ್ರಿಗೇನಾರಿತ್ತ? ಅವ್ರದ್ದು ಅದೇನೆ ಗಂಗಾಪುತ್ರ. ಏ ಗಂಗಾ ನದಿ ಹರಿತಿತ್ತು ಅವ್ರ ಮೈಯಿಂದ ಅಂದ್ರೆ ಯಾರು ಏನಿಲ್ವಲ್ಲ. ಅವ್ರಿಗೂ ತರ್ಪಣನೇ ಕೊಟ್ಟಿದ್ದು ಅಲ್ವೇ. ಆದರೆ ಅವ್ರಿಗೆ ತರ್ಪಣ ಕೊಡೋಕ್ಕೆ ಅಂತ ಬಂದರು ಧರ್ಮರಾಜರು, ಕಾಸು ಕೊಡಲ್ಲ ಅಂದರು. ಕಾಸು ಕೊಡಲ್ಲ ಅಂದರು ಭೀಮಸೇನದೇವರು. ಯಾಕೆ ಅಂದರು? ಪಾಪಿಗಳು ಸಹವಾಸ ಮಾಡಿದ್ರು, ಅವ್ರಿಗೆ ತರ್ಪಣ ಕೊಡಬೇಕಾದಿಲ್ಲ ಅಂದರು. ಹೇ ನಂಗೆ ಹೋಗ್ಬೇಕಲ್ಲಪ್ಪ ಅಂದರು. ನಿಂಗೇನು ಹೋಗೋದು? ನಮ್ಮ ಸ್ವಾಮಿ ಇಡೀ ಜಗತ್ತಿಂದ ಅವ್ರಿಗೆ ಭೀಷ್ಮ ತರ್ಪಣ ಕೊಡಿಸ್ತಾನೆ, ನೀ ಏನು ಕೊಡಬೇಕಾದ ಗೆಡ ಔಟ್ ಅಂದರು.
ನೋಡ್ರಾಗಿದೆ, ಇಡೀ ಜಗತ್ತಿನ ಕೊಡಿಸ್ತಾನೆ ನಂಬಿದ್ದಕ್ಕೆ. ನಾವು ನಮ್ಮ ಅಪ್ಪಂಗೆ ಮಾತ್ರ ತರ್ಪಣ ಕೊಡ್ತೀವಿ, ಪಕ್ಕದ ಮನೆಯವರು ಪಕ್ಕದ ಮನೆ ಗುಂಡೂರಾವು ಅವ್ರಿಗೆ ತರ್ಪಣ ಇಲ್ಲ. ಅವ್ರು ಭಾಳ ನಮಗೆ ಬೇಕಾಗಿದ್ರ ಅನು ಬಂದು ಆತ್ಮ ಬಂದು ಅಂತ ಇಟ್ಕೊಂಡು ಒಂದು ಪಿಂಡ ಇಡು ಬೇಕಿದ್ರೆ. ಸುಮ್ ಸುಮ್ಮನೆ ಪಕ್ಕದ ಮನೆ ಗುಂಡೂರಾಯರು ಪಕ್ಕದ ಮನೆ ಕಮಲಮ್ಮ ತರ್ಪಯಾಮಿ ತರ್ಪಯಾಮಿ ಅಂದರೆ ಹುಚ್ಚ ಅಂತಾರೆ. ಹಾಗೆ ಇಡೀ ಜಗತ್ತಿನ ಸಂಬಂಧ ಕೊಡ್ತೇನೆ ಭೀಷ್ಮಾಚಾರ್ಯರಿಗೆ, ಯಾಕೆ ಅಂದರೆ ಅವ್ರ ತರ್ಪಣ ಅಂತ ಅದು ಅದು ಗರುಡ ಪುರಾಣ. ನಾವು ನಮ್ಮ ಅಪ್ಪಂಗೆ ಮಾತ್ರ ತಾತಂಗೆ ಮಾತ್ರ ಮುತ್ತಾತಂಗೆ ತರ್ಪಣ ಕೊಟ್ಟರೆ ನಮ್ಮ ಭೀಷ್ಮಾಚಾರ್ಯ ಯೋಗ್ಯತೆ ಅಂತ ಅದು ಅಂದರೆ ಜಗತ್ತಿನಲ್ಲಿರೋ ಭಕ್ತರುಗಳಿಂದ ತರ್ಪಣ ಕೊಡಿಸ್ತಾನೆ ನಮ್ಮ ಸ್ವಾಮಿ, ಅವನ ಅನುಗ್ರಹಕ್ಕೆ ಪಾತ್ರನಾದರೆ. ಯಾಕೆ ಅಂದರೆ ಭೀಷ್ಮಾಚಾರ್ಯ ಮಕ್ಕಳಿಲ್ಲ ಮದುವೆ ಇಲ್ಲ, ಅದು ಹೆಂಗಾಯಿತು, ಅವ್ರಿಗೆ ಯಾರು ತರ್ಪಣ ಕೊಟ್ಟರು, ನೀನೇನು ಕೊಡೋದು, ನಾ ಬೇರೆ ವ್ಯವಸ್ಥೆ ಮಾಡ್ತೀನಿ ಅಂದ. ಯಾವ ದುರ್ಯೋಧನಾದಿಗಳ ತರ್ಪಣವೂ ಮೂಸ್ ನೋಡಲಿಲ್ಲ ಭೀಷ್ಮಾಚಾರ್ಯ ಅಂತ ಹೇಳಿ ಬಯಸಿದ್ರ, ಏನಪ್ಪ ಹೋಗ್ತಾ ಇದ್ದೀನಿ ನಂಗೆ ಮದುವೆ ಇಲ್ಲ ಮಕ್ಕಳಿಲ್ಲ, ನೀವೆಲ್ಲ ನಂಗೊಂದು ಗತಿ ಕಾಣಿಸಿ ಒಂದು ಪಿಂಡ ಇಟ್ಟು ತರ್ಪಣ ಕೊಟ್ಬಿಡ್ರಪ್ಪ ಅಂದ್ರ. ಇಲ್ಲಿ ಸಜ್ಜೀವ ರಾಶಿಗಳೇ ಆ ಮಾತಾಡಲ್ಲ, ಕೊಡ್ತಾನೋ ಬಿಡ್ತಾನೋ ಮಗನ ನಂಬ್ಕೊಂಡು ಕೂತಿರ್ತೀವಿ, ಕೊಡ್ತಾರೋ ಬಿಡ್ತಾರೋ. ನಿತ್ಯೋಪಾವಾಸವಿದ್ದು ಹಸಿದು ಬಳಲ ಲೇಕೆ, ಎಲ್ಲಿ ಬಿಟ್ಟಿರ್ತೀನೋ ಅಲ್ಲಿಗೆ ಬರ್ತೀನಿ, ಯಾವತ್ತು ಅದು ಮರ್ತೋಗುತ್ತೋ ಪುರಾಣ ಬಿಟ್ಬಿಡ್ತೀನಿ. ಇದು ನಮ್ಮ ಗುರುಗಳ ಅನುಗ್ರಹ. ನಿತ್ಯೋಪಾವಾಸವಿದ್ದು ಹಸಿದು ಬಳಲ ಲೇಕೆ, ಮತ್ತೆ ಚಳಿಯೋಳು ಗಂಗೆ ಮುಳುಗಲೇಕೆ. ಬದ್ರಿ ತಂಕ ಹೊಟ್ಟೋಗ್ತೀವಿ, ಅಲಕ್ಕಿಂದ ನೋಡಿದಟ್ಟಿಗೆ ಹೊಗೆ ಹೇಳ್ತಾ ಇರುತ್ತೆ, ಮರಳೋದಲ್ಲ ಝೀರೋ ಬಿಲೋ ಕೊಟ್ಟೋಗಿರುತ್ತೆ ಅದು. ಐದುವರೆಗೆ ಹೋಗ್ತೀವಿ ಇಲ್ಲಿ ನೀವು ಅಂದ್ಕೊಂಡು ಏನಾದ್ರು ಒಂದು ತಮಗೆ ಹುಯ್ಕೊಳ್ಳೇಬೇಕು ಅಂತ ಹೆಂಡತಿ ಬರ್ತಾಳೆ ಅತ್ಲಕ್ಕೆ, ಶುಗರ್ ಪೇಷಂಟು ಏನೋ ಮುಳುಗ್ತಾರಂತೆ ಇಲ್ಲೇ. ಆಗ ಅದ್ರೊಳಗೆ ಕೊಟ್ಟೋಗಿ ನಮ್ಮ ತಲೆ ಮೇಲೆ ಚಪ್ಪಡಿ ಎಳೆದ್ಬಿಟ್ಟು ಹೊಟ್ಟೋಗಿ, ಯಾವ ಬದ್ರಿ ನಾರಾಯಣ ಹೇಳಿದಾನೆ ಎಂದಟ್ಟಿಗೆ ಸುಮ್ಮನೆ ಪ್ರೋಕ್ಷಣೆ ಮಾಡ್ಕೋತೀರಿ ಅಂತೀಗ. ಇಲ್ಲಿಂದ ಹೋಗಿದ್ದ ಏನೋ ಅಲಕ್ಕನಿಂದ ಮಾಡಿಬಿಡ್ತೀನಿ ಅಂತ. ಮತ್ತೆ ಚಳಿಯೋಳು ಗಂಗೆ ಮುಳುಗಲೇಕೆ, ಹಸ್ತವ ಪಿಡಿದು ಮಾಡುವ ಜಪ ತಪವೇಕೆ. ಅನ್ಯತ್ರ ಮನಸ್ಸಿಟ್ಟು ಕೈ ಮಾತ್ರ ತಿರುಗಿಸ್ತಕ್ಕಂಥ, ಬೆರಳು ಮಾತ್ರ ತಿರುಗಿಸ್ತಕ್ಕಂಥ ನಿನ್ನ ಗಾಯತ್ರಿ ಜಪ ತಗೊಂಡು ದೇವರೇನೋ ಮಾಡ್ತಾನೆ ಅಂದರು. ಹಸ್ತವ ಪಿಡಿದು ಎಷ್ಟಾಯ್ತಂತೆ ಸ್ಕೋರು, 92 ಕಾಲೌಟ. ಅಯ್ಯೋ ಅವ್ರ ಮನೆ ಹಾಳಾಗ ಅಂದರೆ, ನಾ ಮೊದಲೇ ಹೇಳಿದ್ದೆ ಮುಂಡೆ ಮಕ್ಕಳು ಹೋಗಬೇಡಿ ಸೌತ್ ಆಫ್ರಿಕಾಕ್ಕೆ ಅಂತ, 92 ಕಾಗ್ಬಿಡೋದೆ. ಹಸ್ತವ ಪಿಡಿದು ಮಾಡುವ ಜಪ ತಪವೇಕೆ, ಎಂಥ ಮಾತ್ರೆ, ಮುಕ್ತಿಗೆ ಸೋಪಾನ ಮುಕ್ತಿಗೆ ಸೋಪಾನ ಹರಿನಾಮವಲ್ಲವೇ. ಸಾಯೋ ಕಡೆಗಾಲದಲ್ಲಿ ಭಕ್ತಿಯಿಂದ ಒಮ್ಮೆ ನಾರಾಯಣ ಅಂತ ನಮ್ಮ ಬಾಯಿನಲ್ಲಿ ಬಂದರೆ ಸಕಲ ಪಾಪಗಳು ಪರಿಹಾರ ಅಂದರು. ಅಯ್ಯೋ ಬಂದೇ ಬರುತ್ತೆ ಬಿಡಿ, ಬರಬೇಕಲ್ಲ, ಪಕ್ಕದ ಮನೆ ನಾರಾಯಣಾಚಾರ್ಯಕ್ಕೆ ದುಡ್ಡು ಕೊಟ್ಟಿದ್ದೇ ಅವ್ನು ಕೊಟ್ಟಿಲ್ಲ ಅಂತ ಬೇಕಾದ್ರೆ ಹೋಗ್ಬೋದು, ನಾರಾಯಣ ಅಂತ ಬರೋದಿಲ್ಲ ಅಂದ. ಅದನ್ನೇ ಅಂತ್ಯಕಾಲ ವಿಶೇಷ ಶ್ರೀಮದಾಚಾರ್ಯ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ ತಾನೇ ಬರೋದು, ಈ ದೇಹದಿಂದ ಪ್ರಾಕ್ಟೀಸ್ ಮಾಡಿದ್ರೆ ತಾನೇ ಅಂತ್ಯಕಾಲಕ್ಕೆ ಬರೋದು, ಆ ದೇಹದಲ್ಲಿ ಪ್ರಾಕ್ಟೀಸ್ ಮಾಡಿದ್ರೆ ತಾನೇ ಮುಂದಿನ 4 ದೇಹದಲ್ಲಿ ಬರೋದು ನಾರಾಯಣ ಅಂತ. ಯಮಮಾರ್ಗದಲ್ಲಿ ಹೋಗ್ತಾ ಇರೋ ಕಾಲಕ್ಕೆ ಅವನೇನಾದ್ರು ನಾರಾಯಣ ಅಂದ ಅಂದರೆ ಯಮದೂತರು ಆಶ್ಚರ್ಯ ಪಡ್ತಾರಂತೆ, ಏನಪ್ಪ ಯಾವನ್ನು ಹೇಳ್ಕೊಂಬಂದ್ಬಿಟ್ಟು ನಾವು ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ಪಾಪ ನೀವು ಗರುಡ ಪುರಾಣ ಅಂದಿಟ್ಟಿಗೆ ಎಷ್ಟು ಹೆದರ್ಬಿಡ್ತೀರೋ ನಾವು ಅಷ್ಟು ಸಂತೋಷ ಪಡ್ತೀವಿ. ಯಮ ಮಾರ್ಗದಲ್ಲಿ ಯಾವನಾರು ನಾರಾಯಣ ಅಂದರೆ ಹೆದರ್ತಾರಂತೆ ಯಮದೂತರು ಅಂತಿದೆ ಆ ಶ್ಲೋಕ, ಯಾಕೆ ನಿಮಗೆ ಬರಲ್ಲ? ಪಕ್ಕಕ್ಕೆ ನಿಂತ್ಕೋತಾರಂತೆ, ಅಪ್ಪ ಹುಷಾರು ಏನು ನಾರಾಯಣ ಅಂತ ಇದ್ದೀ ನೀ ಯಾರು ಏನೇನು ಮಾಡಿದೆ ಅಂತ ಕೇಳ್ತಾರಂತೆ ಯಮದೂತರು. ಅಲ್ಲೇ ಸಾಷ್ಟಾಂಗ ನಮಸ್ಕಾರ ಮಾಡಿ ನಿಂತ್ಕೋತಾರಂತೆ, ಸ್ವಾಮಿ ನಿಮ್ಮ ಅನುಗ್ರಹ ಅಂತ. ಅಂದರೆ ಯಮದೂತರುಗಳು ಕೂಡ ವಿಷ್ಣು ಭಕ್ತರುಗಳೇ, ಅವರು ನಾರಾಯಣನ ಭಕ್ತರುಗಳೇ ಅಲ್ಲೇ. ಅವರಲ್ಲಿ ಕ್ರೂರತ್ವವನ್ನು ಪ್ರಕಟಪಡಿಸ್ತಾರೆ. ಯಮ ಒಬ್ಬನೇ, ದುಷ್ಟ ಯಮ ಯೋಗ್ಯ ಯಮ ಅಂತಿದ್ದಾರ, ಸುಂದರ ಯಮ ಕುರೂಪಿ ಯಮ ಅಂತಿದೆಯಾ, ಎರಡೂ ವರ್ಣನೆ ಮಾಡ್ತಾರೆ. ಒಬ್ಬನೇ ಯಮ ಎರಡು ರೂಪ ತಗೋತಾನೆ, ತಾಮಸರಿಗೆ ಒಂಥರ ದರ್ಶನ ಕೊಡ್ತಾನೆ, ನರಸಿಂಹ ಇದ್ದಾನೆ ಅವನೇ ಕೃಷ್ಣ ಅವನೇ ರಾಮ, ಪ್ರಹ್ಲಾದರಾದ್ರೆ ಹುರ್ರ ಅಂದ, ಇದಕ್ಕೆಲ್ಲ ಎದರಲ್ಲ ನಾನು ಅಂದ ಆ ಹುಡುಗ. ನಿನ್ನ ಮೀಸೆ ನಿನ್ನ ಕೋರೆ ಅಲ್ಲು ಅರ್ಥ ಆಯ್ತಾ, ನಿನ್ನ ಆರ್ಬಡೇ ಇವಕ್ಕೆಲ್ಲ ಏ ಮೂರು ಕಾಸಿನ ಬೆಲೆ ಇಲ್ಲ ಅಂದ. ಕಿಸ್ಬಾಯ್ ದಾಸ ಕೂತ್ಕೋ ಸುಮ್ಮನೆ ಅಂದ, ಪುಸ್ ಅನ್ಬಿಟ. ಎರಡನೇ ಕೃಷ್ಣಗೆ ಇಡೀ ಬ್ರಹ್ಮಾಂಡದ ಸ್ಫೋಟನ ಹೊಡೆದೋಯ್ತು ಹಂಗಿದ್ಬಿಟ್ಟು. ದಂಬೋಲಿ ತೀಕ್ಷ್ಣ ನಕ್ಕ ಸಂಭೇದಿತೇಂದ್ರ ರಿಪು ಕುಂಭೀಂದ್ರ ಪಾಯಿ ಕೃಪಯ ಸ್ತಂಭಾರ್ಬಕಾ ಸಹನ ಡಿಂಬಾಯ ದತ್ತವರ ಗಂಭೀರ ನಾದನ್ ಹರೇ ಅಂಬೋದಿ ಜಾನು ಸರಣ ಅಂಬೋಜ ಭೂಪವನ
ಕುಂಭೀನ ಶೇಷಕಗರ. ಹೇಗಿದೆ ನರಸಿಂಹ? ಹಾಗೆ ಅಂಡ ಬ್ರಹ್ಮಾಂಡವನ್ನಳೆದು ಮೂರಡಿ ಮಾಡಿ ನೀನೇ ಬಲಿಯನ್ನು ಪಾತಾಳಕ್ಕೆ ತುಳಿದಂಥ ಶ್ರೀಹರಿ ಯಾಕೆ ಬಾರನು ಶ್ರೀನಿವಾಸ ಅಂತ ನಮ್ಮ ವಿಜಯದಾಸರು ಬ್ರಹ್ಮರಥೋತ್ಸವವನ್ನು ಕರೀತಕ್ಕಂಥವರಾಗಿದ್ದರು. ಈಗ ಆ ಬ್ರಹ್ಮೋತ್ಸವ ನೋಡಬೇಕು, ಅದಕ್ಕೆ ಸ್ವತಃ ಕೀಲಿ ಕೊಟ್ಟುಬಿಟ್ಟಿದ್ದಾರೆ. ಯಾರು ಹೇಳಿದ್ರು ಸುಮ್ಮನೆ ಅಗ್ಗ ಇಟ್ಕೋಬೇಕಷ್ಟೇ, ಮುಂಡೆವೆಲ್ಲ ಶುಗರ್ ಪೇಷೆಂಟ್ಗಳಲ್ವೇ, ಕಾಲ ಮೇಲೆ ಯಾರು ತುಳಿದ್ಬಿಟ್ರೆ. ಬ್ರಹ್ಮರಥೋತ್ಸವಕ್ಕೆ ಹೋಗಿದ್ದೆ ಕಾಲು ತೆಗೆದುಬಿಟ್ರು ಅಂದರೆ ಪಾಪ ಅವನು ಕೆಟ್ಟ ಹೆಸರಲ್ವ, ಅದಕ್ಕೆ ಅವನು ಡುಗ್ಗು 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 ಅಂತ ಹೋಗ್ತಿರ್ತಾನೆ. ಮತ್ತು ಏನು ಅಂದರೆ ದೂರದಿಂದ ನೋಡ್ಬಿಡು ರಥಸ್ತಂ ಕೇಶವ ಆಯ್ತು ಬಿಡು ಪುನರ್ಜನ್ಮ ನಮ್ಮ ವಿದ್ಯತೆ ಒಟ್ಟಾಗ ಮನೆಗೆ ಅಂತ. ಅದಕ್ಕೆ ಈ ಸರಿ ಎಷ್ಟು ಅನುಕೂಲ ಮಾಡಿಕೊಟ್ಟಿದ್ದ, ಯಾವ ಬ್ರಹ್ಮೋತ್ಸವ ಗುಡ್ಡು ಗುಡ್ಡು ಅಂತ ಹೋಗುತ್ತೆ ಲೆಕ್ಕ ಹಾಕೊಳ್ಳಿ. ತಿಮ್ಮಪ್ಪ ಅಷ್ಟು ಮಾಡಿಬಿಟ್ಟಿದ್ದಾನೆ ಕಲಿಯುಗದಲ್ಲಿ, ನನ್ನ ಭಕ್ತರಿಗೆ ಏನೂ ಆಗಬಾರ್ದು, ಊಟ ಆಗಬೇಕು, ರೂಮ್ ಸಿಗಬೇಕು, ಪ್ರಥಮ ದರ್ಶನ ಆಗಬೇಕು, ಆ ವರ ದೇವ್ರನ್ನ ಕೇಳೋರೇ ಇಲ್ಲ. ನೋಡಿದ್ರೆ ಪುರಾಣದಲ್ಲಿ ಪ್ರಥಮ ದರ್ಶನ ಅಂದ ದರ್ಶನವೂ ಇಲ್ಲ, ಪ್ರಥಮ ಮಂಗಳಾರತಿ ಇಲ್ಲ, ಅದೂ ಇಲ್ಲ. ಇವನು ಹುಂಡಿ ಕಟ್ಟಿಸ್ಕೊಂಡು ಗನ್ಮ್ಯಾನು, ಅಲ್ಲಿ ಹುಂಡಿನೇ ಇಲ್ಲ, ಸೇವಾನೇ ಇಲ್ಲ. ವರದೇವ್ರಿಗೆ ಯಾರು ಕಲ್ಯಾಣೋತ್ಸವ ಮಾಡಿಸ್ತಾರೆ? ಎಲ್ಲ ತಿಮ್ಮಪ್ಪಂಗೆ ಸಾಯ್ತಾರೆ ವರ್ಷಗಟ್ಟಲೆ. ವರದೇವ್ರಿಗೆ ಕಲ್ಯಾಣೋತ್ಸವ ಕೊಟ್ಟಿದ್ದು 3 ವರ್ಷ ಆಯಿತು ಅಂತ ಯಾರು ಅಂತಾರ? ಯಾವ ಕ್ಷಣಕ್ಕೆ ಬೇಕಾದ್ರೂ ಬರೆಸ್ಬೋದು. ಪಾಪ ಅರ್ಚಕ ಬಡ್ಕೋತಿರ್ತಾನೆ, ಹಾಕ್ರಿ ದಕ್ಷಿಣ, ಅಲ್ಲೂ ಫೋಟೋ ಇಟ್ಬಿಟ್ಟಿರ್ತಾರೆ ಮೇಲೆ, ಎಲ್ಲೋದ್ರೂ ಫೋಟೋ, ಪುರಾಣ ಹೇಳಿದ್ರು ಮೇಲೊಂದು ಫೋಟೋ ಇಟ್ಬಿಟ್ಟಿರ್ತಾರೆ, ಆಚಾರ್ಯ ಏನಾರು ಹೇಳಿದ್ರೆ ಅದರೊಳಗೆ ಬಿದ್ದಿರಬೇಕು ಅಂತ. ಗೊತ್ತಾಯ್ತಾ? ಹಾಗೆ ನಿತ್ಯೋಪ ಮುಕ್ತಿಗೆ ಸೋಪಾನ, ಮುಕ್ತಿಗೆ ಸೋಪಾನ, ಹರಿನಾಮ ವಲ್ಲವೇ ನಾರಾಯಣ ಎನ್ನ ಬಾರದೇ. ಸತಿ ಸೂತರನು ಬಿಟ್ಟು ಯತಿಗಳ ಆಶ್ರಮ ಬೇಕೆ. ಏನೋ ಪೀಠಾಧಿಪತಿಗಳು ಪರಂಪರೆ ಬಂದಿದೆ, ವಿಧಿ ಇಲ್ಲ, ಮಠ ನಿಲ್ಲಿಸ್ಕೊಡ್ದು ತಗೋತಾರಪ್ಪ ಅವರು. ನಾಳೆ ತೊಗೊಂಬಿಡ್ತೀನಿ ಆಚಾರೆ, ಹೆಂಡತಿ ಸರಿ ಇಲ್ಲ ಅಂದ್ರೆ ತಗೋ ಯಾರು ಬೇಡ ಅಂದರು. ಆಮೇಲೆ ಗೊತ್ತಾಗುತ್ತೆ, ನಮ್ಮ ಗುರುಗಳು ಹೇಳ್ತಿದ್ರು, ಬ್ಯೂಟಿಫುಲ್ ಎಕ್ಸಾಂಪಲ್ ಕೊಡ್ತಿದ್ರು. ನನ್ನ ಹೆಂಡತಿನ ಮಾತಾಡಿಸ್ಬಾರ್ದು ಅಂತ ಆತ್ಮಪಿಂಡ ಹಾಕ್ಕೊಂಡೆ, ನನ್ನ ಹೆಂಡತಿ ಹತ್ರ ಮಾತು ಬಿಟ್ಟೆ, ಆದರೆ ಪುರಾಣಕ್ಕೆ ಕೂತ್ಕೊಂಡ ಮೇಲೆ 100 ಜನ ಹೆಂಗಸ್ಬೇಕು, ಅಮಲಾಬಾಯಿ ಆರೋಗ್ಯವೇ, ಕೋಮಲಾಬಾಯಿ ಆರೋಗ್ಯವೇ, ಏನು ಬಂತು ಈ ಸನ್ಯಾಸಕ್ಕೆ ಬೆಂಕಿಬೀಳ ಅಂದರು. ಆರಾಧನೆ ಇವತ್ತು ಜ್ಞಾಪಿಸ್ಕೊತಾರೆ. ನನ್ನ ಗುರುಗಳು ಹೇಳಿದ ಮಾತು, ಪಿಂಡ ಹಾಕ್ಕೊಂಡು ಹೆಂಡತಿ ಹತ್ರ ಮಾತು ಬಿಟ್ಟನೇ ದಿನ ಹೆಂಗಸ್ರ ಹತ್ರ ಮಾತು ಬಿಟ್ಟಂಗಾಯ್ತೇನೋ, 50 ಜನ ಹೆಂಗಸರು ಆರೋಗ್ಯ ವಿಚಾರ ಮಾಡಿದೆ, ಹೆಂಡತಿ ಆರೋಗ್ಯವಾಗಿದ್ದಾಳ ಅಂತ ಕೇಳಲಿಲ್ಲ ಅಷ್ಟೇ, ತಪ್ಪ ಸರಿನಾ ಅಂತ ಕೇಳಿದ್ರು. ಕೈ ಮುಗಿದ್ಬಿಟ್ಟೆ, ಕಟ್ಕೊಂಡು ಹೆಂಡತಿಗೆ ಮಾತಾಡಿಸ್ತಿರೋಕ್ಕೆ ಆತ್ಮಪಿಂಡ ಹಾಕ್ಕೊಂಡೆ, ಅಕ್ಕಪಕ್ಕ ಇರೋ ಹೆಂಗಸರಿಗೆಲ್ಲ ಆರೋಗ್ಯವೇ ಅಂದೆ. ಯಾಕೆಂದ್ರೆ ಅವಳು ಸೇವಾ ಕೊಡಬೇಕಲ್ಲ, ಪಾತ್ ಪೂಜೆ ಭಿಕ್ಷೆ. ಅರ್ಥ ಆಯ್ತೇನಪ್ಪ ನಾ ಹೇಳಿದ್ದು? ಏನು ಸಾಧನೆ, ಅವನು ಮಾಡಿಸ್ಬೇಕಷ್ಟೇ. ಮಹಾನುಭಾವರು ಹಾಗೇ ಇದ್ದರು, ಅವರ 60 ವರ್ಷದ ಜೀವಮಾನದಲ್ಲಿ 2 ಭಿಕ್ಷಾ ಆಗಿರೋದು. ಒಂದು ಹುಲ್ಕುಂಟಾಚಾರ್ಯ ಶ್ರೀನಿವಾಸಾಚಾರ್ಯರು ಅಂತ ನಮಗೆ ಗೊತ್ತಿರೋದವರೇ, ಗೊತ್ತಾಯ್ತಾರೆ, ಅವರ ತಾಯಿ ನಾಗಮ್ಮ ಅಂತ, ಅವರು ಒಳ್ಳೆ ಪತಿವ್ರತೆ ಪಾಪ, ಶ್ರೀಪಾದಂಗಳವರ ಪತ್ನಿ, ಪೂರ್ವಾಶ್ರಮದಲ್ಲಿ ಸುವರತಿ ಇಂದ್ರರು. ಆಕೆ ಶ್ರೀಗಳವರನ್ನೇ ನಾವು ಹೋದ ಮೇಲೆ ನೀನು ಭಿಕ್ಷೆಗೆ ಕರಿಬೇಕು ಅಂತ ಮಗನ ಹತ್ರ ಭಾಷೆ ತಗೊಂಡಿದ್ದು ಪುಣ್ಯಾತ್ಕೀರ್ತಿ. ಅದಕ್ಕೋಸ್ಕರ ವಿಧಿ ಇಲ್ಲದೆ ನಾನು ಅಡುಗೆ ಮಾಡಾಕದೆ ಅವ್ರು ಭಿಕ್ಷೆಗೆ ಹೋಗಿದ್ದೆ. ಅವ್ರ ಮನೆ ನಾನು ಸ್ವಾಮಿ ಅಟ್ಟೆ. ಇಡೀ 60 ವರ್ಷದಲ್ಲಿ 2 ಭಿಕ್ಷ ನಂಬ್ತೀರ ಯಾರು? ಈ ಕಾಲದಲ್ಲಿ ನಾನು ಆಶ್ರಮ ತಗೊಂಡ್ರೆ ಎಷ್ಟು ಭಿಕ್ಷೆ ಮಾಡ್ಬೋದು? ನೀವೆಲ್ಲ ಒಂದೊಂದು ಭಿಕ್ಷೆ ಮಾಡಿಸ್ತೀರಾ? ಹೋದಾಯ್ತಲ್ಲ, ಇದನ್ನ ಗ್ಯಾರಂಟಿ ಇಟ್ಕೊಂಡು ತಗೊಳಕ್ಕಾಗತ್ತೆ ಹೇಳಿ ನೀವೇ, ಇದು ಸುಖ ಅಲ್ವೇ? ಸತಿ ಸೂತಾರನು ಬಿಟ್ಟು ಯತಿಗಳ ಆಶ್ರಮ ಬೇಕೆ, ವ್ರತ ಕೃಚ್ಛ ನೇಮ ನಿಷ್ಠೇಯಾತಕೆ, ಕ್ಷಿತೆಯೊಳಗೆ ನಮ್ಮ ಪುರಂದರ ವಿಠಲನ. ಪದ ನೋಡಿ, ಅತಿಶಯದಿಂದಲೊಮ್ಮೆ, ಅತಿಶಯದಿಂದಲೊಮ್ಮೆ ನೆನೆದರೆ ಸಾಲದೆ ನಾರಾಯಣ ಎನ್ನ ಬಾರದೇ. ಕೂತಾಗನ್ನು ನಿಂತಾಗನ್ನು ಬಾರುವ ಹೊರುವಾಗ ಮೇಲುಸುರು ಬಿಡುವಾಗ ಕೃಷ್ಣಾಯನ ಬಾರದೆ. ಆಗಲೂ ಟೈಮ್ ಇಲ್ಲ ಅಂದರೆ ಮಡದಿ ಮಕ್ಕಳ ಜೊತೆ ಅಕ್ಕರದಿ ನಲಿವಾಗಲೊಮ್ಮೆ ಕೃಷ್ಣಾಯನ ಬಾರದೆ. ಇನ್ನೇನ್ರಿ ಕೊಡ್ತಾನೆ ಸ್ವಾಮಿ, ಎಷ್ಟು ಅವಕಾಶ ಕೊಟ್ಟರು ನಮ್ಮ ಮನೆ ಬರದೇ ಆದರೆ, ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಅದನ್ನು ಪೀಠಿಕಾ ಪ್ರಕರಣ ಮುಗೀತು. ಇಂಥ ಇಹದ ಪರದ ಸಾಧನೆಯ ಕೊಂಡಿ ನಮ್ಮ ಗರುಡ ಪುರಾಣ. ಆದ್ದರಿಂದ ಎಷ್ಟು ನಿಷ್ಠೆಯಿಂದ ಕೇಳ್ತೇವೆ ಅಷ್ಟು ಭಯ, ಪಶ್ಚಾತ್ತಾಪ, ಪ್ರಾರ್ಥನೆಯನ್ನು ದೇವರಲ್ಲಿ ಮಾಡಿಕೊಳ್ತಕ್ಕಂಥ ಸಂಬಂಧ ಸಿಗುತ್ತೆ. ಆ ಸಂಬಂಧ ಸಿಗದೇಟ್ಗೆ ಆರು ಸಂಗಡ ಬಾಗು